ఇంకా సూర్యుడు లేడు, ఇన్న సూర్యను ఇల్ల, చంద్రుడు లేడు, చంద్రును ఇల్ల, భూమి లేదు, భూమి ఇల్ల, ఇంకా మానవ జాతి లేదు, ఇన్న మనుష్య సంకులం ఇల్ల, మానవుడు ఇంకా పాపం చేయలేదు, మనుషు నిన్ను పాపనే మాడిల్ల. కానీ ఆ పాపానికి ప్రాయశ్చిత్తంగా అమూల్యమైన రక్తం చిందించడానికే యేసుప్రభు మాత్రం ముందుగానే నియమించబడిపోయాడు. మానవుల పాపగల క్షమాపణ కోసుకర అమూల్యవాదంత రక్త యేసుక్రీస్తుని దాగిరబోకంతేడు. యేసుక్రీస్తునను జగదుత్పత్తికి మొదలు నియమించిదనే మానవ ఆవిర్భావం ముందా, ప్రభువైన యేసు నియమింపబడ్డం ముందా, మనుష్యన హుట్టువికే మొదల యేసుక్రీస్తును రక్త సురసులు కోసుకర నేమ్సల్పడవంతద్దు మొదల. యేసుప్రభువారిని దేవుడు నియమించటం ముందా, మానవ జాతి ఆవిర్భావం ముందా, యేసుక్రీస్తునన్న దేవుడు నియమించువంతద్దు మొదల, మనుష్యన ఒందు ఆరంభ మొదల. అంటే ప్లానింగ్ లోనే ఏం చూశాడు అందరూ, అతను ప్లానింగ్ మాడుకోవాలి ఏం మాడిదనే దాని కంప్లీషన్ చూశాడు, అతను కంప్లీట్ అని నోడిదనే అతను ఆదిలోనే అంతాను చూశాడు, ఆది వెళ్ళి అంతే ఉన్న నోడిదనే అతను ఆదిలోనే అంతాన్ని చూసి అప్పుడు ప్రణాళిక, ఆది వెళ్ళి అంతే ఉన్న నోడమే అతను ప్రణాళిక. ప్రణాళికలో మార్పు చేర్పలేదు, ఆ ప్రణాళిక వెళ్ళి బదలావణిగా ఏమీ ఇలా అంటే బ్లూ ప్రింట్, బ్లూ ప్రింట్ ప్రకారంగా అది ముందుకు పోవడమే. అందులో ఒక బ్లూ ప్రింట్ ఇదే, ఆ బ్లూ ప్రింట్ ప్రకారమే ఎల్లనూ ఒకటారు మాకు. అది దైవ ప్రణాళిక, అదో దైవ ప్రణాళిక అంత. అందరే మానవ ప్రణాళికలు అలా ఉండవు, మా మనుషుల ప్రణాళికలు ఆ రీతి ఇలా. మానవ ప్రణాళికలు అనేకమైన మార్పు చేర్పులు మార్పు చేర్పులు మార్పు చేర్పులు ఉంటాయి. మనుషుల ప్రణాళికలలో అనేక రీతియాదంత కూడ్సోదు, తెగదు, తప్పు మాడదు, సరి మాడదు, తిద్దోదు, ఇవెల్ల ఇర్తవే. కానీ మళ్ళీ ఆయన ఏమంటాడంటే, ఆదరే దేవుడు మత్తే ఏం హెళ్తా ఇదని అంతంద్రె, దేవుని పోలిక దేవుని స్వరూపంలో సృజించబడ్డావు కాబట్టి నువ్వు కూడా నీ అంతటి నువ్వు నిర్ణయం తీసుకో. నేను దేవర స్వరూపదల్లి దేవర హోలికకి సరియాగి ఉంటూ మాడలు పట్టిరుదరింద నిన్నష్టకే నేనే నిర్ధారణ తగ్గుకో అంత హెళ్తా ఇదని. అప్పుడు నీకు డౌట్ రావాలి, ఆగ నినగే ఒందు అనుమాన బరబోదు, మరి నా అంతటి నేను నిర్ణయం తీసుకుంటే అది కరెక్ట్ అయ్యి ఉంటుందా? ఒందువేళ నన్నష్టకి నానే నిర్ధారణ తగ్గుకుంటే అది కరెక్ట్ ఆగిరుతా, నా నిర్ణయం మంచిదై ఉంటుందా? అన్ని సందర్భాల్లో ఎలా సందర్భాలి నాన్ తెగదుకొళ్ళవంత నిర్ధార అది ఒళ్ళేదేనే ఆగిరుతుందా, మంచిది అవుతుందా, అది నన్ను ఒళ్ళేది ఆగత్తా? కాదు, ఆగల్ల. కానీ మన నిర్ణయాలు మంచి నిర్ణయాలే కావాలంటే అప్పుడు ఏం చేయాలి? అప్పుడు నావు తెగదుకొళ్ళవంత నిర్ధారలు నిర్ణయాలు ఒళ్ళే నిర్ధారగలే ఆగిరబేకు అంతంద్రె ఏం మాడబేకు? ప్రశ్న అర్థమైందా? ప్రశ్న అర్థం అవుతా? దేవుని వాక్యం మీద ఆధారపడి ఉండాలి మన నిర్ధారణ. ఎస్, దేవుని చిత్తం మీద మన నిర్ణయం ఆధారపడి ఉండాలా? అందులో దేవుని చిత్తం మీదే నమ్మ నిర్ణయాలు ఆధారవాగిరబేకు. నువ్వు తీసుకునే నిర్ణయం దైవ చిత్తానికి వ్యతిరేకంగా ఉండకూడదు. నేను తెగదుకొళ్ళవంత నిర్ధారణలు దైవర చిత్తకి విరుద్ధవాగిరబారదు. దైవ చిత్తానికి అనుకూలమైన నిర్ణయాలు తీసుకోవాలి. దేవర చిత్తకి అనుకూలకరమైనంత నిర్ధారణలను తగ్గుకోవాలి. నేను రాజు అయిన సొలొమోను ఉన్నాడు, అరసనాదంత సొలొమోను ఇదనే ఇదిగో ఇప్పుడు ప్రార్థన చేసుకుంటున్నాడు అని ప్రారంభంలో ప్రారంభదల్లి అతను దేవుడికి ప్రార్థన మాడతా ఇదనే. ఆయన మనవి దేవుని దృష్టికి అనుకూలమాయను. అతను ఒందు ప్రార్థనయ మనవి దేవర దృష్టికి అనుకూలకరవాగిత్తు గనుక ఆద్దరింద ఆయన ఐశ్వర్యం అడగకపోయినా, అతను ఐశ్వర్యం కేళదే ఇద్దాగ్యూ కూడా, ఘనత అడగకపోయినా, ఘనత కేళదే ఇద్దాగ్యూ కూడా, దేవుడు జ్ఞానాన్ని ఐశ్వర్యాన్ని కూడా ఆయనకు అనుగ్రహించు. దేవుడు జ్ఞానం ఉన్న జ్ఞానదొట్టికి ఐశ్వర్యం కూడా అతను కొట్టిదనే. కానీ ఆదరే అదే రాజు సొలొమోను, అదే అరసనాదంత సొలొమోను తర్వాత తర్వాత తీసుకున్న నిర్ణయాల్లో నంతర నంతరదల్లి తెగదుకొళ్ళవంత నిర్ధారణలు దేవుని చిత్తానికి అనుకూలంగా ఉన్నాయా? దేవుని చిత్తకి అనుకూలకరవాగిద్దువా? అసలు ఐగుప్తు వైపు పోవద్దు అన్నాడు. ఇష్టకు నేను ఐగుప్తు తిడిగి నీ ఓగలేబారదు అని తేడత దేవుడు. ఐగుప్తుకు వెళ్ళి మళ్ళీ గుర్రాలు సంపాదించుకోవద్దు అన్నాడు. నీవు ఐగుప్తుకి ఇందిరికి ఓగుట్టు అల్లి కుదిరగలను సంపాదించుకోబారదు అని తేడత. ఐగుప్తుకు పోయాడు, గుర్రాలు సంపాదించుకున్నాడు, ఐగుప్తుకు పోయాడు, అక్కడ ఉన్న అమ్మాయిని బలి చేసుకున్నాడు. ఇక ఈ
ಹೋಗಿದ್ದನು, ಐಗುಪ್ತಕ್ಕೆ ಹೋಗಿದ್ದಾನೆ, ಅಲ್ಲಿರ್ತಕ್ಕಂಥ ಕುದುರೆಗಳನ್ನ ಸಂಪಾದನೆ ಮಾಡ್ಕೊಂಡಿದ್ದಾನೆ, ಐಗುಪ್ತಕ್ಕೆ ಹೋಗಿದ್ದಾನೆ, ಅಲ್ಲಿ ಅರಸನ ಮಗಳನ್ನ ಮದುವೆ ಮಾಡ್ಕೊಂಡು ಬಂದಿದ್ದಾನೆ. ಫರೋ ಕುಮಾರ್ತಿನ ಬೆಳ್ಳಿ ಎಷ್ಟು ನೋಡು ದೈವ ಚಿತ್ತಾನುಸಾರಂಗನ, ಅದು ಫರೋಹನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದಾನೆ, ಇದು ದೈವ ಚಿತ್ತಾನುಸಾರವಂತ ನಿರ್ಣಯನ ಅದು ಅಲ್ಲ. ಅಂದಕ್ಕೂ ಅದಕ್ಕೆ ಅನೇಕ ದುರವಸ್ಥರ ಬಾಲಯ್ಯಡು, ಅನೇಕ ದುರಾವಸ್ಥೆಗಳಿಗೆ ಆತನ ಈಡಾಗಿದ್ದಾನೆ. ಆದ್ರೂ ಕಾಮಾತುರತೆ ಗಲವಾಡೆ ಇವನ್ನು ಉಂಚುಕೊರಚು ವಚ್ಚನ ನೋಡು, ಆತನು ಕಾಮಾತುರತೆ ಉಳ್ಳವನಾಗಿ ಅವರುಗಳನ್ನ ಇಟ್ಕೊಂಡು ಬಂದ, ಇಟ್ಕೊಂಡ. ಆತನಿಗೆ 700 ಮಂದಿ ಭಾರ್ಯಲು, ಆತನಿಗೆ 700 ಜನ ಪತ್ನಿಯರು, 300 ಮಂದಿ ಉಪಪತ್ನಿಯರು ಉನ್ನಾರು, 300 ಜನ ಉಪಪತ್ನಿಯರು ಇದ್ರು. ದೈವ ಚಿತ್ತಾನುಸಾರಮೇನ ನಿರ್ಣಯ, ಇದು ದೈವ ಚಿತ್ತಾನುಸಾರವಾದಂತೆ ನಿರ್ಣಯಗಳ. ರಾಜನೇ ದಾವಿದ್ ಅನ್ನಾಡು, ಅರಸನಾದಂತ ದಾವಿದ ಇದ್ದಾನೆ. ದೇವನಿಗೆ ಹೃದಯಾನುಸಾರಡು, ದೇವರ ಹೃದಯಾನುಸಾರನು ಆತನು, ದೇವನ ಮೇಲೆ ಆಧಾರ ಪಡೆದವಾಡು, ದೇವರ ಮೇಲೆ ಆಧಾರಗೊಂಡಿರುವಂತ ಆತನು. ಆದ್ರೂ ಸೈನ್ಯಂಲೋ ಚಾರಕ ಮುನಿಪೇ ಆತನು ಸೈನ್ಯದೊಳಗೆ ಸೇರುವುದಕ್ಕಿಂತ ಮೊದಲೇನೆ ಫಿಲಿಸ್ತೀನ್ ಗೊಲ್ಯಾತ್ ಯುದ್ಧ ಚೇಸಾಡು, ಫಿಲಿಸ್ತೀನಾದಂತ ಗೊಲ್ಯಾತನೊಟ್ಟಿಗೆ ಆತನು ಯುದ್ಧ ಮಾಡಿ ಆತನನ್ನು ಸೋಲಿಸಿದ್ದಾನೆ. ಕಾಬಟ್ಟಿ ಆ ವಿಜಯನ ಬಟ್ಟಿ, ಆ ಒಂದು ವಿಜಯದಿಂದಾಗಿ ರಾಜೇನಟುವಂಟಿ ಸೌಲು ದಾವಿದನ್ ರಾಜುಗಾ ಚೇಸಾಡು, ಅರಸನಾದಂತಹ ಸೌಲನು ದಾವಿದನನ್ನ ಅರಸನನ್ನಾಗಿ ಮಾಡಿದ್ದಾನೆ. ದೇವನ ಚೇತ ಅಭಿಷಕ್ತರಾಗಿನ ತರ್ವಾತ, ದೇವರ ಮೂಲಕ ಅಭಿಷಕ್ತನಾದ ಮೇಲೆ ಆತನು ರಾಜುಗಾ ರಾಜ್ಯ ಪರಿಪಾಲನೆ ಜಾಸ್ತಿನ ತರ್ವಾತ, ಆತನು ರಾಜನಾಗಿ ಅರಸುತನವನ್ನ ಪರಿಪಾಲನೆ ಮಾಡುವಂತ ಸಂದರ್ಭದಲ್ಲಿ ಬತ್ಸಬತ್ತ ವ್ಯಭಿಚಾರ ಚೇಸಾಡು, ಬತ್ಸಬಳೊಟ್ಟಿಗೆ ವ್ಯಭಿಚಾರ ಮಾಡಿದ್ದಾನೆ. ದೈವ ಚಿತ್ತಾನುಸಾರಂಗನ, ಅದು ದೇವ ಚಿತ್ತಾನುಸಾರವಾಗಿನ, ನೀವು ಕೋರ್ಕೊಂಡೇ, ನೀನು ಕೋರ್ಕೊಂಡ್ರೆ ನಾನು ಇಚ್ಚಿದನು ಕದಾ ಅನ್ನಾಡು, ನಾನು ಕೊಡ್ತಾ ಇದ್ನಲ್ವಾ ಅಂತ ಹೇಳ್ತಾ ಇದ್ದಾನೆ. ಇದೀಗ ಬೆತ್ಸೆಬ ಭರ್ತ ಏನಟುವಂಟಿ ಊರಿಯನ್ನು ಚಂಪಿಸಾಡು, ಬೆತ್ಸೆಬಳ ಗಂಡನಾದಂತ ಊರಿಯನನ್ನ ಕೊಲ್ಸಿದ್ದಾನೆ. ದೈವ ಚಿತ್ತಾನುಸಾರ ನಿರ್ಣಯ, ಅದು ದೇವ ಚಿತ್ತಾನುಸಾರ ಬಂದಂತ ನಿರ್ಣಯ. ಅದು ಇದೀಗ ದೇವನ ಕೊರಕು ಒಬ್ಬ ದೇವಾಲಯ ಕಟ್ಟಾಲನ್ಕೊಂಡು, ದೇವರಿಗೋಸ್ಕರ ಒಂದು ದೊಡ್ಡದಾದಂತ ದೇವಾಲಯ ಕಟ್ಟಬೇಕಂತ ಕೊಟ್ಟಿದ್ದ. ದೇವನ ಚಿತ್ತಾನುಸಾರ ಮೇನ ಆಲೋಚನೆ, ಅದು ದೇವರ ಚಿತ್ತಾನುಸಾರವಾದಂತ ಆಲೋಚನೆನ ಅವ್ಡ್ ಮರ್ಚಿಪೋದು. ಆದ್ರಿಂದ ಮರ್ತು ಬಿಡ್ಬೇಡಿ, ನಿರ್ಣಯ ತೀಸ್ಕೋವಲ್ಲ, ನಿರ್ಣಯನ ತೆಗೆದುಕೊಳ್ಬೇಕು. ಒಬ್ಬ ವ್ಯಕ್ತಿ ತನ್ನಂತಡ ತಾನೇ ನಿರ್ಣಯ ತೀಸ್ಕೋವಾಲೆ, ಒಬ್ಬ ವ್ಯಕ್ತಿ ತನ್ನಷ್ಟಕ್ಕೆ ತಾನೇ ತನ್ನೊಳಗೆ ತಾನೇ ನಿರ್ಧಾರಗಳನ್ನು ಮಾಡ್ಕೋಬೇಕು. ಆ ನಿರ್ಣಯಂಲೋ ದೈವ ಚಿತ್ತ ಉಂಡಲ್ಲ, ಆದರೆ ಆ ನಿರ್ಣಯಗಳಲ್ಲಿ ದೇವರ ಚಿತ್ತ ಇರಬೇಕು. ಉದ್ಯೋಗ ಚೇಸ್ಕೊಂಡ್ರನ್ನ, ವ್ಯಾಪಾರ ಚೇಸ್ಕೊಂಡ್ರನ್ನ, ಪೆಳ್ಳಿ ಚೇಸ್ಕೊಂಡ್ರನ್ನ, ನೀನು ಉದ್ಯೋಗ ಮಾಡಿದ್ರು ಕೂಡ, ವ್ಯಾಪಾರ ಮಾಡಿದ್ರು ಕೂಡ, ನೀನು ಮದುವೆ ಮಾಡ್ಕೊಂಡ್ರು ಕೂಡ, ನೀ ಜೀವಿತದಲ್ಲಿ ನೀವು ನಿರ್ಣಯಾಲು ತೀಸ್ಕೊಂಡ್ರನ್ನ, ನೀನು ಜೀವಿತಗಳಲ್ಲಿ ನಿರ್ಣಯನ ತೆಗೆದುಕೊಳ್ತಾ ಇದ್ರು ಕೂಡ, ಅದು ಪಾಪ ಕ್ಷಮಾಪಣೆ ಕೊರಕು, ರಕ್ಷಣೆ ಕೊರಕೇನ ನಿರ್ಣಯವೇನ, ಅದು ಪಾಪ ಕ್ಷಮಾಪಣೆಗೋಸ್ಕರ ನೀನು ರಕ್ಷಣೆಗೋಸ್ಕರ ತೆಗೆದುಕೊಳ್ಳುವಂತ ನಿರ್ಧಾರವಾದ್ರೂ ಕೂಡ ದಾನಿಲೋ ದೈವ ಚಿತ್ತ ಉಂಡಾಲೆ, ಅದರಲ್ಲಿ ದೇವರ ಚಿತ್ತ ಇರಬೇಕು. ಅಂದಕ ನೇನಂಟಾಡು ಸಮಸ್ತವನ್ನು ಪರೀಕ್ಷಿಸಿ, ಅದಕ್ಕೋಸ್ಕರ ಆತನು ಹೇಳ್ತಾ ಇದ್ದಾನೆ, ನಾನು ಸಮಸ್ತವನ್ನು ಪರಿಶೀಲನೆ ಮಾಡಿ ಪರಿಶೋಧಿಸಿ ಮೇಲೈನ ದಾರಿನಿ ಚಾಪಟ್ಟುಡಿ, ಮೇಲಾದದ್ದನ್ನ ಉತ್ತಮವಾದದ್ದನ್ನ ನೀವು ಹಿಡಿದುಕೊಳ್ಳ್ರಿ. ದೇವಡೆಲ್ಲಂಟು ವಾಡು, ದೇವರೆಂತ ಆತನು, ತನ್ನಲ್ಲೋ ತಾನು ನಿರ್ಣಯ ತೀಸ್ಕೊನೇವಾಡು, ತನ್ನಲ್ಲಿ ತಾನು ನಿರ್ಣಯಗಳನ್ನು ತೆಗೆದುಕೊಳ್ಳುವಂತ ಆತನು. ಆಯನ ಹೋಲಿಕೆಯಲ್ಲಿ ಸೃಜಿಸಬೇಡ, ನರಡು ಕೂಡ ಎಲ್ಲ ಉಂಡಲ್ಲಿ ಕೋರಾಡು, ಆತನ ಹೋಲಿಕೆಯಲ್ಲಿ ಉಂಟು ಮಾಡಲ್ಪಟ್ಟಂತ ಮನುಷ್ಯನು ಕೂಡ ಹೇಗಿರ್ಬೇಕಂತ ಆತನು ಯೋಚನೆ ಮಾಡ್ತಾ ಇದ್ದಾನೆ. ತನ್ನಲ್ಲೋ ತಾನು ನಿರ್ಣಯ ತೀಸ್ಕೊನೇವಾಡಿಗೆ ಉಂಡಾಲೆ, ತನ್ನಲ್ಲಿ ತಾನೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತ ಮನುಷ್ಯನಾಗಿರ್ಬೇಕು. ಕಾನಿ ಮನನ್ನು ಸ್ವಂತಗಾ ನಿರ್ಣಯಾಲು ತೀಸ್ಕೊನೇ ಅಂತ ಅಧಿಕಾರ ಮನಕೊಂದ, ನಾವು ಸ್ವಂತವಾಗಿ ನಮ್ಮಷ್ಟಕ್ಕೆ ನಾವೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಒಂದು ಅಧಿಕಾರ ನಮಗಿದೆಯಾ ಅಂತ ಧೈರ್ಯ ಮನಕೊಂದ, ಅಷ್ಟು ಧೈರ್ಯ ನಮಗಿದೆಯಾ? ನೀನು ತೀಸ್ಕೊನೇ ನಿರ್ಣಯ 10 ತರವಾತ ಕೂಡ ಅದು ಕರೆಕ್ಟ್ ನಿರ್ಣಯವೇ ನಿರ್ಧಾರಿಸಿಕೊಳ್ಳಲಿಕ್ಕೆ ಶಕ್ತಿ ಉಂದಾ? ನಾನು ತೆಗೆದುಕೊಳ್ಳುವಂತ ನಿರ್ಧಾರ 10 ಆದ್ರೂ ಕೂಡ ಅದರ ನಂತರ ಕೂಡ ನಾನು ತೆಗೆದುಕೊಂಡಂತ ನಿರ್ಧಾರ ಕರೆಕ್ಟು ಅನ್ನುವಂತ ರೀತಿಯಲ್ಲಿ ಇರ್ತದ? ಯವನ ಪ್ರಾಯದಲ್ಲಿ ಇಪ್ಪುಡು ತೀಸ್ಕೊಂಡ ನಿರ್ಣಯ ವೃದ್ಧಾಪ್ಯ ವಚ್ಚಿಂದ ಅರ್ಥ ಕೂಡ ಎಸ್ ಕರೆಕ್ಟ್, ನೀನು ತೀಸ್ಕೊಂಡ ನಿರ್ಣಯ ಕರೆಕ್ಟೇ. ಯವನ ಪ್ರಾಯದಲ್ಲಿ ಅಂತ ಕಾನ್ಫಿಡೆನ್ಸ್ ಉಂದಾ? ಯವನ ಪ್ರಾಯದಲ್ಲಿ ನೀನು ತೆಗೆದುಕೊಳ್ಳುವಂತಹ ನಿರ್ಧಾರ ವೃದ್ಧಾಪ್ಯದಲ್ಲಿಯೂ ಕೂಡ, ಆ ವೃದ್ಧಾಪ್ಯದ ವರೆಗೂ ಕೂಡ ಎಸ್ ಅಂದು ನಾನು ತೆಗೆದುಕೊಂಡಂತ ನಿರ್ಧಾರ ಅದು ಕರೆಕ್ಟೇ ಅನ್ನುವಂತ ಸ್ಥಿತಿಯಲ್ಲಿ ಇರ್ತದ? ಇಲ್ಲ. ಕಾರಣ ಏಂಟಿ? ಕಾರಣ ಏನು? ದೈವ ಚಿತ್ತ ಲೇಕಪೋಡಂಗ ಅದು ದೈವ ಚಿತ್ತ ಅನ್ನ ಎರಗಟ್ಲೇದು. ದೇವರ ಚಿತ್ತ ಇಲ್ಲ ಅಂತಲ್ಲ, ದೇವರ ಚಿತ್ತನ್ನ ಅರ್ಥಕಳ್ತಾ ಇಲ್ಲ ಅಂತ. ದೈವ ಚಿತ್ತಾನುಸಾರಮಗ ಮನ ನಿರ್ಣಯಾಲು ಉಂಡಲ್ಲ, ದೇವರ ಚಿತ್ತಾನುಸಾರವಾಗಿ ನಮ್ಮ ನಿರ್ಣಯಗಳಿರಬೇಕು. ಅದು ಮನ ನಿರ್ಣಯಲ್ಲೋ ದೇವನ ಚಿತ್ತ 2 ಕ್ಲಾಸ್ ರಾಕೋಡು. ಅಂದ್ರೆ ನಮ್ಮ ನಿರ್ಧಾರಗಳಲ್ಲಿ ದೇವರ ಚಿತ್ತ 2 ಡಿಕ್ಕಿ ಹೊಡಿಬಾರದು. ದೈವ ಚಿತ್ತಾನುಸಾರವೇ ನಿರ್ಣಯ, ದೇವರ ಚಿತ್ತಾನುಸಾರವಾದಂತಹ ನಿರ್ಣಯಗಳು. ಓಕೆ ಸರ್, ದಾನ್ ವದಿಲ್ಬಿಡಿ ಸರ್, ಅದನ್ನ ದಾನಿಗೆ ಸಂಬಂಧಿಸಿ ಸಂದೇಹ ಇಲ್ಲೋ ಕದ, ಅದರ ವಿಷಯವಾಗಿ ಏನಾದರೂ ಡೌಟ್ಸ್ಗಳಿದಾವ? ಓಕೆ ನೈಸ್. ಇಪ್ಪುಡು ನಿತ್ಯತ್ವಲೋನೇ ದೇವರು ತೀಸ್ಕೊಂಡಟುವಂಟಿ ನಿರ್ಣಯಾಲು, ನಿತ್ಯತ್ವದಲ್ಲೇ ದೇವರು ತೆಗೆದುಕೊಂಡಂತಹ ನಿರ್ಣಯಗಳು, ಪ್ರಣಾಳಿಕೆಗೆ ಸಂಬಂಧಿಸಿದ ನಿರ್ಣಯ, ಅದು ಯೋಜನೆಗೆ ಅನುಸಾರವಾದಂತಹ ಸಂಕಲ್ಪಕ್ಕೆ ಅನುಸಾರವಾದಂತಹ ನಿರ್ಧಾರಗಳು. ಇದೀಗ ಮೊದಟಿ ನಿರ್ಣಯವನ್ನು ಪ್ರಭುವನ್ನು ಯೇಸು ಕ್ರಿಸ್ತರು ಅನ್ನಾರು.
ಮೊದಲನೇ ನಿರ್ಣಯದಲ್ಲಿ ಕರ್ತನಾದ ಯೇಸು ಕ್ರಿಸ್ತನಿದ್ದಾನೆ. ಪೇತ್ರ ರಾಸಿನಟುವಂಟ ಮೊದಲ ಪತ್ರಿಕ, ಪೇತ್ರ ಬರೆದ ಮೊದಲ ಪತ್ರಿಕೆಯಲ್ಲಿ 1:18 ಒಂದನೇ ಅಧ್ಯಾಯ 18ನೇ ವಚನದಲ್ಲಿ, ಪಿತೃಪಾರಂಪರ್ಯಮೈನ ಮೀ ವ್ಯರ್ಥ ಪ್ರವರ್ತನನ್ನು ಬಿಡಿಸಿಪೆಟ್ಟಿನಟ್ಲುಗಾ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಬೆಳ್ಳಿ ಬಂಗಾರಂಲು ವಂಟಿ ಕ್ಷಯ ವಸ್ತುಲ ಚೇತ ಮೀರು ವಿಮೋಚಿಂಪಡಲೇದು ಗಾನ ಅಮೂಲ್ಯಮೈನ ರಕ್ತಮು ಚೇತ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ, ಅನಗ ನಿರ್ದೋಷಮನು ನಿಷ್ಕಳಂಕಮನು ಗೊರ್ರೆಪಿಲ್ಲ ವಂಟಿ ಕ್ರಿಸ್ತು ರಕ್ತಮ ಚೇತ ವಿಮೋಚಿಂಪಡ್ತೀರನಿ, ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ ಅಂತ ಹೇಳ್ತಾ ಆತನು. ಅದೇ ಕಣಿಸಿ ಕೇಳಕ್ಕೆ ಇಲ್ಲಿಂದ ಬಹಳ ಮುಖ್ಯವಾದಂಥದ್ದು, ಆಯನ ಆತನು ಜಗತ್ತು ಪುನಾದಿ ವೇಯ ಬಡಕ ಮುನಿಪೇ, ಜಗದುತ್ಪತ್ತಿಗೆ ಮೊದಲೇ ನಿಯಮಿಂಪಬಡೆನು ಗೊತ್ತು ಮಾಡಲ್ಪಟ್ಟನು. ಅಂದ್ರೆ ಯೇಸು ಕ್ರಿಸ್ತು ಎಪ್ಪು ನಿಯಮಿಸಬಡ್ಡಾಡು ಅಂದ್ರೆ ಯೇಸು ಕ್ರಿಸ್ತನು ಯಾವಾಗ ಗೊತ್ತು ಮಾಡಲ್ಪಟ್ಟಿದ್ದಾನೆ, ನಿಯಮಿಸಬಡೆನು ಯಾವಾಗ ಗೊತ್ತು ಮಾಡಲ್ಪಟ್ಟಿದ್ದಾನೆ, ಯಾವಾಗ ನೇಮಿಸಲ್ಪಟ್ಟಿದ್ದಾನೆ, ನಿಯಮಿಸಬಡಿದಂತೆ ಅಪಾಯಿಂಟೆಡ್, ನೇಮಿಸಲ್ಪಟ್ಟನು ಅಂತಂದ್ರೆ ಅಪಾಯಿಂಟೆಡ್ ಅಂತ, ಅಪಾಯಿಂಟೆಡ್ ಎಪ್ಪುಡು ಯಾವಾಗ, ಜಗದು ಜಗತ್ ಪುನಾದಿ ವೇಯ ಬಡಕ ಮುನಿಪೇ, ಜಗದುತ್ಪತ್ತಿಗೆ ಮೊದಲೇ, ಜಗತ್ತಿಗೆ ಬುನಾದಿ ಹಾಕುವುದಕ್ಕಿಂತ ಮೊದಲೇ, ಜಗತ್ತು ಪುನಾದಿ ವೇಯ ಬಡಕ ಮುನಿಪೇ ಯೇಸು ಕ್ರಿಸ್ತು ಎಂದು ಕೊರಕು ನೇಮಿಸಬಡ್ಡಾಡು, ಜಗದುತ್ಪತ್ತಿಗೆ ಮೊದಲೇ ಯೇಸು ಕ್ರಿಸ್ತನು ಯಾವುದಕ್ಕೋಸ್ಕರ ಆತನು ನೇಮಿಸಲ್ಪಟ್ಟಿದ್ದಾನೆ, ಯಾವುದಕ್ಕೋಸ್ಕರ, ಬಲಿ, ಬಲಿಗೋಸ್ಕರ ಎಂದಕ್ಕೆ ನೇಮಿಸಬಡ್ಡ, ಅಮೂಲ್ಯವಾದ ರಕ್ತವನ್ನು ಚಿಂದಿಸುತ್ತಾನಕ್ಕೆ ಯಾತಕ್ಕೋಸ್ಕರ ಅಂತಂದ್ರೆ ಅಮೂಲ್ಯವಾದಂತಹ ರಕ್ತವನ್ನು ಸುರಿಸುವುದಕ್ಕೋಸ್ಕರ, ಅಮೂಲ್ಯಮಯನ ರಕ್ತ ಮುಖರಕು, ಅಮೂಲ್ಯವಾದ ರಕ್ತಕ್ಕೋಸ್ಕರ. ಅಮೂಲ್ಯಮಯನ ರಕ್ತ ಅಂದ್ರೆ ಏನಕ್ಕೆ ಉಪಯೋಗ, ಅಮೂಲ್ಯವಾದಂತಹ ರಕ್ತ ಯಾವುದಕ್ಕೆ ಉಪಯೋಗ ಆಗುತ್ತೆ, ಅಮೂಲ್ಯಮೈನ ರಕ್ತ ದೇನಿಗೆ ಉಪಯೋಗ ಅಂದ್ರೆ ಪಾಪ ಕ್ಷಮಾಪಣಕ್ಕೂ, ಅಮೂಲ್ಯವಾದಂತ ರಕ್ತ ಯಾವುದಕ್ಕೋಸ್ಕರ ಉಪಯೋಗ ಅಂತಂದ್ರೆ ಪಾಪ ಕ್ಷಮಾಪಣೆಗೋಸ್ಕರ. ಪಾಪ ಕ್ಷಮಾಪಣೆ ಅವ್ರಿಗೆ ಅವಸರ, ಪಾಪ ಕ್ಷಮಾಪಣೆ ಯಾರಿಗೆ ಅವಶ್ಯಕತೆ ಇದೆ, ಪಾಪಿಗೆ ಅವಸರ, ಪಾಪಿಗೆ ಅವಶ್ಯಕತೆ ಇದೆ ಪಾಪ ಕ್ಷಮಾಪಣೆ, ಪಾಪಿಗೆ ಅವಶ್ಯಕತೆ ಇದೆ. ಯಾರ ಪಾಪಿ, ಯಾರು ಪಾಪಿ, ಯಾವ ಪಾಪಲ ಅಂತ, ಪಕ್ಷುಲ ಪಾಪಲ, ಜಂತುಲ ಪಾಪಲ, ಪಕ್ಷಿಗಳ ಪಾಪಲ, ಸೂರ್ಯನ ಪಾಪ, ಚಂದ್ರನ ಪಾಪ, ಲಾಕಪತೆ ಇದೋ ದೇವದೂತರ ಪಾಪಲ, ದೇವದೂತರ ಪಾಪಿಗಳ, ಮನುಷ್ಯನ ಪಾಪಲ, ಯಾವ ಪಾಪಲು, ಪಾಪ ಅನ್ನೋದು ಯಾರಿಗೆ ಸಂಬಂಧಿಸಿದ್ದು ಅಂದ್ರೆ, ಪಾಪ ಅನ್ನುವಂಥದ್ದು ಯಾರಿಗೆ ಸಂಬಂಧಿಸಿದ್ದು, ಮನುಷ್ಯನಿಗೆ ಸಂಬಂಧಿಸಿದ್ದು ಪಾಪ ಅನ್ನುವಂಥದ್ದು, ಮನುಷ್ಯರಿಗೆ ಸಂಬಂಧಿಸಿದಂಥದ್ದು. ಅವ್ರಿಗೆ ಮನುಷ್ಯರು ಉಣ್ಣಾರಾ, ಆವಾಗ ಮನುಷ್ಯರಿದ್ರ, ಈ ನಿರ್ಣಯವನ್ನು ತೀಸ್ಕೊಂಡು ಮನುಷ್ಯರು ಉಣ್ಣಾರಾ ಭೂಮಿ ಮೇಲೆ, ಈ ನಿರ್ಣಯನ ತೆಗೆದುಕೊಂಡಾಗ ಭೂಮಿ ಮೇಲೆ ಮನುಷ್ಯರಿದ್ರ, ಈ ನಿರ್ಣಯ ಎಕ್ಕಡೆ ಜರುಗಿದೆ, ನಿರ್ಣಯ ಈ ನಿರ್ಣಯ ಎಲ್ಲಿ ನಡೆದಿದೆ, ಜಗತ್ಪುನಾದಿ ಬಡಕ ಮುನಿಪೇ ನಿರ್ಣಯ ಜರುಗಿದೆ, ಜಗದುತ್ಪತ್ತಿಗೆ ಮೊದಲೇ ನಿರ್ಮಾಣ ಇದು ನಡೆದಿದೆ ನಿರ್ಣಯ. ಅಪ್ಪಡಿಗೆ ಸೂರ್ಯನ ಹುಟ್ಟಾಡ, ಅವಾಗ ಸೂರ್ಯನ ಹುಟ್ಟಿದಾನ, ಚಂದ್ರನ ಹಚ್ಚಾಡ, ಚಂದ್ರನ ಬಂದಿದಾನ, ಭೂಮಿ ಉಂದ, ಭೂಮಿ ಇದೆಯಾ, ಸೂರ್ಯ ಚಂದ್ರ ನಕ್ಷತ್ರ ಉನ್ನಯ, ಸೂರ್ಯ ಚಂದ್ರ ನಕ್ಷತ್ರಗಳಿದ್ವಾ, ಆ ಭೂಮಿ ಮೇಲೆ ಜೀವರಾಶಿಗಳು ಉನ್ನಾಯಾ, ಭೂಮಿ ಮೇಲೆ ಜೀವರಾಶಿಗಳಿದ್ವಾ, ಅಸಲು ಮನುಷ್ಯ ಉನ್ನಾಡ, ಇಷ್ಟಕ್ಕೂ ಮನುಷ್ಯನು ಇದ್ನ, ಮರಿ ಇಂಕ ಮನುಷ್ಯ ಲೇಡು, ಸೃಷ್ಟಿ ಲೇದು, ಮನುಷ್ಯ ಮನುಷ್ಯಗೆ ಇಂಕ ಆಜ್ಞವ ಲೇದು, ಇಂಕಾ ಪಾಪನ ಚೇಯಲೇದು, ಆ ಪಾಪನಕ್ಕೆ ಕ್ಷಮಾಪಣ ಕಾವಾಲಂಟ, ಆ ಕ್ಷಮಾಪಣಕ್ಕೆ ರಕ್ತಂ ಕಾವಾಲಂಟ, ಆ ರಕ್ತಂ ಅಮೂಲ್ಯಮೈನ ರಕ್ತಮೇ ಉಂಡಾಲಂಟ, ಆ ರಕ್ತಂ ಯೇಸು ಪ್ರಭು ರಕ್ತಮೇ ಉಂಡಾಲಂಟ, ಅಂದುಕೆ ಯೇಸು ಪ್ರಭು ನೇಮಿಸಬಡ್ಡಾಡಂಟ. ಅಂದ್ರೆ ಪಾಪ ಇನ್ನೂ ಇಲ್ಲ, ಮನುಷ್ಯ ಇಲ್ಲ, ಭೂಮಿ ಇಲ್ಲ, ಸೃಷ್ಟಿ ಇಲ್ಲ, ಏನೂ ಇಲ್ಲ, ಮನುಷ್ಯನ ನಿರ್ಮಾಣ ಮಾಡಿದನಂತೆ, ಮನುಷ್ಯನು ಆಜ್ಞೆನ ಅತಿಕ್ರಮಿಸಿದನಂತೆ, ಮನುಷ್ಯನು ಪಾಪಿ ಆಗಿದನಂತೆ, ಪಾಪದಿಂದ ತೊಳೆಯೋದಕ್ಕೆ ಅಮೂಲ್ಯವಾದ ರಕ್ತ ಬೇಕಂತೆ, ಆ ರಕ್ತನ್ನ ಜಗದುತ್ಪತ್ತಿಗೆ ಮೊದಲೇ ಯೇಸು ಕ್ರಿಸ್ತನಲ್ಲಿ ಆತ ನೇಮಿಸಿದನಂತೆ. ಎಲ್ಲ ಒಂದಿದೆ, ಹೇಗಿದೆ ಇದು, ಎಲ್ಲ ಒಂದೆ ಹೇಗಿದೆ, ಆಲು ಲೇದು, ಚೂಲು ಲೇದು, ಕೊಡುಗೆ ಪೇರು ಸ್ವಾಮಲಿಂಗ ಅನ್ನಟ್ಟೊಂದು ಸಾಮಿತ್ಯ, ಅದೊಂದು ನಾಣ್ಣುಡಿ ಅಂತ. ಅದು ಆಲು ಅಂದ್ರೆ ಭಾರ್ಯ, ಅಂದ್ರೆ ಆಲು ಅಂದ್ರೆ ಆಲಿ, ಆಲಿ ಅಂದ್ರೆ ಭಾರ್ಯ, ಭಾರ್ಯ ಅಂದ್ರೆ ಹೆಂಡತಿ. ಇಂಕ ಪೆಳಿ ಚೇಸ್ಕೋಲೇದು, ಇನ್ನು ಮದುವೆ ಮಾಡ್ಕೊಂಡಿಲ್ಲ, ಇಂಕ ಗರ್ಭಂ ಧರಿಸಲೇದು, ಇನ್ನು ಗರ್ಭವತಿ ಆಗ್ಲಿಲ್ಲ, ಕಾರಿ ಕೊಡುಗು ಪೇರು ಮಾತ್ರ ಸೋಮಲಿಂಗ ಅನ್ ಬಿಟ್ಟಿರಂಟ. ಆದ್ರೆ ಮಗನ ಹೆಸರು ಮಾತ್ರ ಸೋಮಲಿಂಗ ಅಂತ ಹೆಸರಿಟ್ರಂತೆ. ಅರ್ಧ ಹೋಗ್ತದೆ, ಅರ್ಥ ಆಗ್ತಾ ಇದೆಯಾ?
ఇంకా పెళ్లి చేసుకోలేదు, ఇన్ను మొదలు మాట్కండిల్ల, స్టిల్ అన్మ్యారీడ్, ఇన్ను అవివాహిత, ఇన్ను మొదవ మాడ్కండిల్ల, ఇంకా పెళ్లి చేసుకోలేదు, ఇన్ను మొదవ మాడ్కండిల్ల, పెళ్లి చేసుకోవాలా, ఇన్ను మొదవ మాడ్కోబేకు, తర్వాత గర్భం ధరించాలా, నంతర గర్భ ధరించుకోవాలి, ఆ గర్భంలో మగ శిశువు పుట్టాలా, ఆ గర్భదల్లి గండు మగ హుట్టుబేకు, ఆ మగపిల్లోడికి సోమలింగం అని పేరెట్టాలి, ఆ హుట్టుదంత గండు మగకి సోమలింగం అంత హెసరు ఇడబేకు. సరే, ఇంకా పెళ్లి అవ్వలేదు, ఇన్ను మధువని ఆగిల్ల, ఇంకా భార్య రాలేదు, ఇన్ను ఎండ తీయాగిల్ల, గండను గండ ఎండ సంబంధం పొందిల్ల, ఆ భార్యకి ఇంకా గర్భం దాల్చలేదు, ఆ ఎండతికి ఇన్ను గర్భని దర్శకుండిల్ల, ఆ గర్భంలో నుంచి మగ శిశువు రాలేదు, ఆ గర్భదోళ కింద గండు మగు నిన్ను ఉట్టి పొందిల్ల, కానీ ఆ శిశువుకి ఇంకా సోమలింగం అని పేరెట్టేసి, ఆదరి ఆ ఊరు మగునిగి సోమలింగం అంతే హెసరిట్ర అంతే అన్నట్టుగా లేదా ఇది అన్న ఆగి తెలువ ఇదు ఎస్టిమేషన్ ముందుగానే ఎస్టిమేషన్ ఇది మొదలనే ఇది వరకు చేతక్ బండి ఉండేది చేతక్ ఇది వరకు బజాజ్ చేతక్ గాడి ఇస్తావాగ దానికి రెండు చక్రాలు ఎదర ఒకటి వెనకాల ఒకటి అందరే అదికి ఎరడు వీల్ కూడా ఇక్కడ ఉంది ఇక్కడ ఉంది వెనకాల కూర్చునే సీట్ వెనకాల ఇంకో ఇంకొక ఇంకొక చక్రం అందరే ఇందే కుళ్తుకోవడంత సీట్ ఇందుకడ ఇన్నందు వీలు ఇడతా ఇత్తు ఎందుకది దాని ఉద్దేశం ఏంటి అది ఉద్దేశం ఏను ఒకవేళ ఎప్పుడైనా నీ ప్రయాణంలో నీ టైర్ అరిగిపోయి ముందు వేళే నిన్న ప్రయాణదల్లి ఏనాదరూ టైరు పంచర్ ఆదరె ఒకవేళ టైర్ పని చేయకపోతే అప్పటికప్పుడు ఆ వానరు దాన్ని ఇప్పుకుని ఇది బిగించుకుని వెనకాల పెట్టుకుంటాడు ఆగిందాగే ఇందిరువంతా ఈ వీలను తెగదుకుండు అదికే జోడుచుకుంటూ తన ప్రయాణంలో ముందువరుస్తాడు కానీ అది అవసరం వచ్చినప్పుడు పరిగెట్టాడా దాని గురించి ముందుగానే ఇంజనీర్ డిజైన్ చేశాడా అందరే అతని ఆవశ్యకత బందాగలేనే ఓడోడు ఓగి అతను రెడీ మాట్లాడినా అతను మొదలే అతను నేమ్స్కండిందా ఇంకా ప్యాచ్ పడలేదు పంచర్ అవ్వలేదు ఇంకా ఎవరు కొనుక్కోలేదు అది ఇంకా షోరూంలో కాదు అతని ప్లాన్లో ఉంది అతని ప్లాన్లో ఏముంది ఒక బండి చేయాలి ఆ బండికి రెండు చక్రాలు ఉండాలి ఒకవేళ వానరు ఎప్పుడైనా బయటికి వెళ్ళి పంచర్ అయితే అప్పటికప్పుడు పరిగెట్టకుండా ఇదిగో బండి కొన్నదాన్ని తీసుకెళ్ళి దీనికి పూని కట్టుకోవాలని ముందే డిజైన్ చేసుకున్నాడు అందరే ఆ ఒందు మోటార్ సైకిల్కి ఆ ఒందు ఎక్స్ట్రా వీల్ అంతకంతద్దున్న మొదలే రెడీ మాడి ఇట్టిదనే ఆగిందాగ్గే రెడీ మాడి ఇట్టిల్ల అదన్న సో అదే ప్రకారంగా అదే రీతి అది ఇంకా భూమి మీద భూమి ఏర్పడలేదు సూర్యుడు చంద్రుడు నక్షత్రాలు లేవు ఏవి లేదు ఇంకా భూమి మీద ఇన్ని ఆవు సూర్య చంద్ర నక్షత్ర జలచరగలు పక్షి పురుగలు యావు కూడా ఇల్ల కానీ పేతురు రాసిన మొదటి పత్రిక ఒకటి అధ్యాయం 18:19 వచనాల్లో పేతురు భర్త మొదటి పత్రిక మొదలు అధ్యాయం 18 వచనం తల్లి జగత్తు పునాది వేయబడక మునిపే ఆయన నియమింపబడెను జగదుత్పత్తికి మొదలే అతను గొత్తు మాటలు పట్టను పితృ పారంపర్యమైన మీ వ్యర్థ ప్రవర్తనను విడిచిపెట్టినట్లుగా వెండి బంగారములు వంటి క్షయ వస్తువుల చేత మీరు విమోచింపబడలేదు గాని నిమ్మ ఇరేరు కలుసుకుంట వ్యర్థవాద నడవడి కింద నిమ్మకి బిడుగడేదతో బెళ్లి బంగారం మొదలాద నశిశువు వస్తుగలిందల్లా అమూల్యమైన రక్తం చేత అనగా నిర్దోషంలో నిష్కళంక గొర్రె పిల్ల వంటి క్రీస్తు రక్తం చేత విమోచింపబడుతుంది పూర్ణాంగవాద నిష్కళక యజ్ఞ కురియ రక్తదిందలో ఎంబంతే క్రీస్తున అమూల్య రక్తదిందలే ఎందు నీవు బలిరలవే ఆయన జగత్పునాది వేయబడక మునిపే నియమింపబడిను గాని అతను జగదుత్పత్తికి మొదలే గొత్త మాటలు పట్టను ఆదరే ఆయన జగత్పునాది వేయబడక మునిపే నియమించబడి అతను జగదుత్పత్తికి మొదలే గొత్త మాటలు పట్టు గలతి పత్రిక 4:4 వచనంలో గలతి పత్రిక 4:4 వచనం తల్లి కాలం పరిపూర్ణమైనప్పుడు ఆయన ఈ లోకానికి వచ్చాడు కాలం పరిపూర్ణవాదాగా ఈ లోకకే అతను బంధను అంటే ఆయన అవసరం ఎప్పుడు ఉందో అప్పుడు వచ్చాడు అందరు అతను ఆవశ్యకత ఎవగిదియో అవగా అతను పొందిదా ఎప్పుడు నిర్ణయించబడ్డాలో అప్పుడు నిర్ణయించబడ్డాడు యావాగ నిర్ణయాలు పట్టిదనో అవగ నిర్ణయాలు పట్టిదని అతను కాబట్టి కాలం పరిపూర్ణమైనప్పుడు ఆయన తన కుమారుని పంపి కాలము పరిపూర్ణవాదాగా దేవుడు తన మగనన్న ఈ లోకకి కలిసి కొట్టు ఆయన స్త్రీ అందు పుట్టి అన్నాడు అతను స్త్రీయల్ని పుట్టిదవనాగి అపోస్తుల కార్యాలు 3 మనం చూసినప్పుడు అపోస్తుల కృత్యాల పుస్తక 3 నాకు నోడుదాదరే 21 వచనంలో మనకి ఇలా రాయబడింది 21 వచనంలో ఈ రీతి బరిలు పట్టిదే అపోస్తుల కార్యాలు 3:21 అపోస్తుల కృత్యాల పుస్తక 3:21 వచనంలో అన్నిటికీ కుదురుబాటు కాలములు వచ్చిందని దేవుడు ఆది నుండి తన పరిశుద్ధ ప్రవక్తల నోట పలికించెను ఆదరే సమస్తమును సరిమాడువ కాలము బరువ తనక పరలోకమే ఆ క్రీస్తుల స్థానమాగిరబేకు ఆ కాలద విషయవాగి దేవుడు పూర్వదల్లిద్ద
ತನ್ನ ಪರಿಶುದ್ಧ ಪ್ರವಾದಿಗಳ ಬಾಯಿಯಿಂದ ಹೇಳಿಸಿದ್ದಾನೆ. ಅಂತವರೆಗೂ ಯೇಸು ಪರಲೋಕ ನಿವಾಸಿಯುಂಡುಟ ಅವಶ್ಯಕಮು. ಅಲ್ಲಿಯವರೆಗೆ ಯೇಸು ಕ್ರಿಸ್ತನು ಪರಲೋಕವೇ ಆತನ ಸ್ಥಾನವಾಗಿರಬೇಕು. ಅಪ್ಪಟಿವರೆಗೂ ಪರಲೋಕ ನಿವಾಸಿ, ಅಲ್ಲಿವರೆಗೂ ಆತನ ಪರಲೋಕ ನಿವಾಸಿ ಆಗಿರ್ಬೇಕು. ಉದುರುಬಾಟು ಕಾಲವನ್ನು ವಚ್ಚಿಟ್ಟಿ ಲೋಕನಿಗೆ ವಚ್ಚ ಅಂದ್ರೆ ಸಮಸ್ತವನ್ನು ಸರಿ ಮಾಡುವಂತ ಕಾಲ ಬರುವ ತನಕ ಆತನ ಅಲ್ಲೇ ಇರಬೇಕು. ಆತನು ಕಾಲಂ ಪರಿಪೂರ್ಣಮೈನಪ್ಪುಡು ಆಯ್ನ ಲೋಕನಿಗೆ, ಕಾಲವು ಪರಿಪೂರ್ಣವಾದಾಗ ಆತನ ಈ ಲೋಕಕ್ಕೆ ಬರಬೇಕು. ಪ್ರಭುವಿನ ಯೇಸು ಕ್ರಿಸ್ತವರು ಎಪ್ಪಡಿ ಈ ಲೋಕನಿಗೆ ಅವಸರಮೋ ಪ್ರಚರ್ ಈ ಲೋಕನಿಗೆ. ಕರ್ತನಾದ ಯೇಸು ಕ್ರಿಸ್ತನು ಯಾವಾಗ ಈ ಲೋಕಕ್ಕೆ ಅವಶ್ಯಕವಾಗಿದ್ದನೋ ಅವಾಗ ಈ ಆತನು ಬಂದಿದ್ದಾನೆ. ಕಾನಿ ದೇವನ ಪ್ರಣಾಳಿಕೆ ಯೇಸು ಪ್ರಾರು, ದೇವರ ಪ್ರಣಾಳಿಕೆಯಲ್ಲಿ ಯೇಸು ಕ್ರಿಸ್ತನು ಯಾವಾಗಿದ್ದಾನೆ? ಜಗತ್ಪುನಾದಿವೇ ಬಡಕ ಮುನಿಪೇ, ದೇವ ಜಗದುತ್ಪತ್ತಿಗೆ ಮೊದಲೇ ಆತನಿದ್ದಾನೆ. ಅಲ್ಲಿ ಪ್ರಣಾಳಿಕ ಪ್ಲಾನ್ ಲೋ ಐನ್ ಪ್ಲಾನ್ ಲೋ ದೇವನ್ ಪ್ಲಾನ್ ಲೋ ದೇವರ ಪ್ಲಾನ್ ಅಲ್ಲಿ ಇದ್ದಾನೆ ಆತನು. ದೇವನ್ ಪ್ಲಾನ್ ಲೋ ಆಲ್ರೆಡಿ ನಿಯಾಮಕ ಅಯಿಪೋಯಿಂದಿ, ದೇವರ ಪ್ಲಾನ್ ಅಲ್ಲಿ ಆತನು ಆಲ್ರೆಡಿ ಆತನು ಯೋಜನೆ ಕೊಂಡಿದ್ದಾನೆ. ಅಂತ ಸುದೀರ್ಘಮೈನ ಪ್ರಣಾಳಿಕೆ ಯೇಸು ಪ್ರಭು, ಅಷ್ಟು ಸುದೀರ್ಘವಾದಂತ ಒಂದು ಪ್ರಣಾಳಿಕೆ ಯೇಸು ಕ್ರಿಸ್ತನ ಬಗ್ಗೆ. ಕ್ಷಮಿಸಣ್ಣ ದೇವಂದಿ, ಕ್ಷಮಿಸಿ ದೇವರದು. ಅಂತ ಸುದೀರ್ಘಮೈನ ಪ್ರಣಾಳಿಕೆ ದೇವಂದಿ, ದೇವರದು ಅಷ್ಟೊಂದು ಸುದೀರ್ಘವಾದಂತ ಒಂದು ಯೋಜನೆ ಪ್ರಣಾಳಿಕೆ ಇದೆ ಅತಂದು. ಓಕೆ, ಯೇಸು ಪ್ರಭು ನೇಮಿಸಬಡ್ಡಾರು. ಓಕೆ, ಯೇಸು ಕ್ರಿಸ್ತನು ನೇಮಿಸಲ್ಪಟ್ಟಿದ್ದಾನೆ. ನೇಮಿಸಬಡಿನ ತರ್ವಾತ ಯೇಸು ಪ್ರಭು ನೇಮಿಸಬಡಿನ ತರ್ವಾತ ఇంకా ఆయన ప్లాన్ లో ఆయన ప్రణాళికలో ఇంకా ఇంకా ఆలోచిస్తే ఇన్ను ఆతన ఒక ప్రణాళిక యోజనలి ఇన్ను యోచన మాడ్రే ఇప్పుడు యేసు క్రీస్తు ఎవరి కోసం నియమించబడ్డాడు? యేసు క్రీస్తుని యారికోసం నియమించబడ్డానే? పాపము చేసిన మానవుల కొరకు. పాపమాడిదంతా మానవరికోసం, మానవుల కొరకు పాపమాడిదంతా మానవరికోసం యేసు క్రీస్తుని గుర్తు మాడల్పట్టిదనే. అంటే ఇప్పుడు పాపం చేసినటువంటి మానవులకి బలవంతా అన్న ಯೇಸುಕ್ರಿಸ್ತು ಯಾಕ ರಕ್ತ ನಾಪದಿಸ್ತಾಡಾ? ಪಾಪ ಮಾಡಿದಂತಹ ಮನುಷ್ಯನಿಗೆ ಬಲವಂತವಾಗಿ ಯೇಸು ಕ್ರಿಸ್ತನ ರಕ್ತವನ್ನ ಆತನು ಅಂಟಿಸ್ತಾನ? ಬಲವಂತನಕ ಬಲವಂತದಿಂದಲ್ಲ. ಮರ ಅದು ಎಪ್ಪಡು ಅಂತೇ, ಅದು ಯಾವಾಗ ಅಂತಂದ್ರೆ ಪಾಪಂ ಜೇಸಿನ ನರುಡು ಇಷ್ಟಪಡ ಆಯ್ನ ದಗ್ಗರಿಗೆ ವಚ್ಚಿನಪ್ಪುಡು. ಅಂದ್ರೆ ಪಾಪ ಮಾಡಿದಂತಹ ನರ ಮನುಷ್ಯನು ಇಷ್ಟಪಟ್ಟು ಆತನ ಬಳಿಗೆ ಬಂದಾಗ. ಇಷ್ಟಂಗಾ ಪಾಪಂ ಚೇಸಿನ ವಾಡು ದೇವನ ದಗ್ಗರಿಗೆ ರಾವಾಲ. ಅಂದ್ರೆ ಪಾಪ ಮಾಡಿದಂತ ವ್ಯಕ್ತಿ ತನ್ನ ಪಾಪ ಪರಿಹಾರಕ್ಕೋಸ್ಕರ ಇಷ್ಟಪಟ್ಟು ಆತನ ಬಳಿಗೆ ಬಂದಾಗ. ಮರಿ ಬಿಡಿ, ಇಷ್ಟಪಡಿ ಈ ವ್ಯಕ್ತಿ ರಾವಾಲಿ ಏನಂತೆ ಎಪ್ಪಡು ವಸ್ತಾಡು ಬಿಡಿ ಈ ವ್ಯಕ್ತಿ? ಇಷ್ಟಪಟ್ಟು ಕ್ರಿಸ್ತನ ಬಳಿಗೆ ಬರ್ಬೇಕಂತಂದ್ರೆ ಯಾವಾಗ ಬರ್ತಾನೆ ಆ ವ್ಯಕ್ತಿ? ದೂರಮೈಪೋಯಿನ ವಾಡು ಮಳ್ಳಿ ದಗ್ಗರಿಗೆ ರಾವಾಲಂಟೆ ಎಪ್ಪಡು ವಸ್ತಾಡು? ದೂರವಾಗಿರುವಂತ ವ್ಯಕ್ತಿ ಪುನಃ ಹತ್ರಕ್ಕೆ ಬರ್ಬೇಕಂತಂದ್ರೆ ಯಾವಾಗ ಬರ್ತಾನೆ? ಕಷ್ಟ ಸಂಕಟಾಲು ಸಂಭವಿಸಿನಪ್ಪುಡು, ಕಷ್ಟ ಸಂಭವಿಸಿನಪ್ಪುಡು, ಕಷ್ಟಗಳು ಸಂಭವಿಸ ಕಷ್ಟ ಸಂಭವಿಸಿಂದಿ ಅಯಿನಾ ತಂದೆ ದಗ್ಗರ ಪ್ರೇಮ ಲೇದು ಅನ್ಕೋಸ್ತಾಡಾ? ಕಷ್ಟ ಸಂಭವಿಸಿದೆ, ತಂದೆ ಮೇಲೆ ಪ್ರೀತಿ ಇಲ್ಲ, ಆಗ್ಲೂ ಬರ್ತಾನ? ಇಪ್ಪುಡು ಮನ ಪಿಲ್ಲಲು ಮನಕ್ಕೆ ದೂರ ಅಯಿಪೋಯಿರು. ಈಗ ನನ್ನ ಮಕ್ಕಳು ನನ್ನಿಂದ ದೂರ ಆಗಿದ್ದಾರೆ, ಸ್ವಕೀಯ ದುರಾಶಲ ವಲ್ಲ ವಾಳು ಅನ್ಕೊಂಡ್ಲಿಗೆ ಬ್ರತಡಂ ಕೋಸ ಮನಕ್ಕೆ ದೂರ ಅಯಿಪೋಯಿರು. ಸ್ವಕೀಯ ದುರಾಶೆಗಳಿಂದ ತಮಗೆ ತಾವು ಬದುಕಬೇಕು ಅಂತೇಳಿ ತಾವು ನಿರ್ಧಾರ ಮಾಡ್ಕೊಂಡು ದೂರ ಆಗ್ಬಿಟ್ಟಿದ್ದಾರೆ. ಮಳ್ಳಿ ಬಿಡು ವಾಳು ಬಂದ ಗಿರಿಗೆ ರಾವಲ್ಲ. ಈಗ ಮತ್ತೆ ಅವ್ರು ನಮ್ಮ ಬಳಿಗೆ ಬರ್ಬೇಕು. ಇವಾಗ ಎಪ್ಪಡು ಹಸ್ತಾರು? ಯಾವಾಗ ಬರ್ತಾರೆ? ಪ್ರೇಮ ಪ್ರೀತಿ ಪ್ರೇಮತೋ ವಾಳ ರಾವಲ್ಲ, ಪ್ರೀತಿಯಿಂದ ಅವ್ರು ಬರ್ಬೇಕ ಹಿಂದಿರುಗಿ. ఒక పాపి దేవుని దగ్గరికి ఎప్పుడు వస్తాడో, తప్పిపోయిన కుమారుడు ఎప్పుడు మళ్ళీ తిరిగి తండ్రి దగ్గరికి వస్తాడో. ఒక పాపి దేవుని బలికి ఎవరు పడతాను, తప్పి పోద మగ తందే తందే బలికి ఎవరు పడతాను? ఏమండి ఏమైపడింది అక్కడ? కుగ్గిన ఇరిగిన మనస్సే దేవునికి ఇష్ట యజ్ఞం. అయిన తర్వాత అవన్నీ అతనికి మానస్తాపం వచ్చినప్పుడు, బుద్ధి వచ్చినప్పుడు, పశ్చాత్తాపం వచ్చినప్పుడు, లేకపోతే పరిస్థితులు బాగున్నప్పుడు, కష్టాలు వచ్చినప్పుడు, శ్రమలు వచ్చినప్పుడు వస్తాడు. అందరూ కష్టపడ్డాగా బుద్ధి బంధక బర్తనే ఆదరే. నేను అసహాయకుడిని అనేది ఆయన తెలుసుకోవాలి. అరి తన ఆయన పార్ట్ వదిలేసేయండి కాసేపు.
ಅದನ್ನ ಪಾಟನ್ನ ಬಿಟ್ಬಿಡಿ ಒಂದ್ ಸ್ವಲ್ಪ ಹೊತ್ತು. ದೂರಮೈಪೋತನ ವ್ಯಕ್ತಿ ಯೊಕ್ಕ ಪಾಟ್ ವಿಲೇಸಂಡ್ ಅದಿ ಅಂದ್ರೆ ದೂರವಾಗಿರ್ತಕ್ಕಂಥ ವ್ಯಕ್ತಿಯನ್ನ ಪಾಟನ್ನ ಬಿಟ್ಬಿಡೋಣ. ಇವಾಗ ಇಪ್ಪಿ ವ್ಯಕ್ತಿ ಮಲ್ಲಿ ಈ ಕಡೆಗೆ ಆಕರ್ಷಿಸಬಡಲಂತೆ ಎಪ್ಪಡು ಸಾಧ್ಯ ಅಂದ್ರೆ ಈ ವ್ಯಕ್ತಿ ಈ ಕಡೆ ಆಕರ್ಷಣೆ ಆಗ್ಬೇಕು ಅಂತಂದ್ರೆ ಯಾವಾಗ ಸಾಧ್ಯ? ಮಲ್ಲ ಏನು ಪಾಠ ಚೆಪ್ತ ಇಲ್ಲಿ? ಇದನ್ನ ಪಾಠ ಬಿಟ್ಬಿಡಿ ಇವಾಗ, ಇದನ್ ಪಾಠ ಬೇಡ ಇವಾಗ, ಇದನ್ ಪಾಠ ಬಿಟ್ಬಿಡಿ. ಆ ವ್ಯಕ್ತಿ ಪಾಠ ಬೇಡ. ಪ್ರೇಮತೋ ಕೂಡಿನ ಪಿಲಿಪ್ ಅನ್ನಪ್ಪುಡು ಅಂದ್ರೆ ಪ್ರೀತಿಯಿಂದ ಕೂಡಿದ ಕರೆಯುವಿಕೆ ಇರುವಾಗ ಬರ್ತಾನೆ. ಅಂಡುಬಿಡಿ ಮುಂಚೆ ಏನ್ ಉಂಡಾಲ ಮಳ್ಳಿ ಅಂದ್ರೆ ಇಲ್ಲಿಂದ ಏನಿರ್ಬೇಕು? ಪ್ರೇಮತೋ ಕೂಡಿನ ಪಿಲುಪು ಪ್ರೀತೋನು ಅಂದ್ರೆ ಪ್ರೀತಿ, ಪ್ರೀತಿಯ ಕರೆಯುವಲೇ ಇರ್ಬೇಕು, ಪ್ರೀತಿಯಿಂದ ಕರೆಯುವಂತದ್ದು ಇರ್ಬೇಕು ಅಲ್ಲಿ. ಪಿಲ್ಲಲು ಮನ ಚೇವಿದ್ಲಕ್ಕೂ ಎಲ್ಪೋತಾರ ಅಳಗ ಅನ್ಕೋ ಅಂದ್ರೆ ಮಕ್ಕಳು ನಮ್ ಕೈಯನ್ನ ಬಿಡಿಸ್ಕೊಂಡು ಹೋದ್ರಂತ ಇಟ್ಕೊಳ್ಳಿ. ಮಳ್ಳಿ ತಲ್ಲಿ ಪಿಲಿಸ್ತದರೆ ರನ್ರಾರನ್ರಾರನ್ರಾರನ್ರಾರ ಅಂದ್ರೆ ತಾಯಿ ಕರಿತಾಳೆ ರೀ, ಬರ್ರೋ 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 ಅಂತ ಕರಿತಾಳೆ. ಅವನಾ ಹೌದಾ? ಪ್ರೇಮತೋ ಕೂಡಿನ ಪಿಲಿಪೇ ದೇವರ ಸಂದೇಶ ಅಂದ್ರೆ ಪ್ರೀತಿಯಿಂದ ಕೂಡಿದಂತಹ ಕರೆಯುವಿಕೆಯೇ ದೇವರ ಒಂದು ಸಂದೇಶ. ಇದು ನಿತ್ಯತ್ವಲೋ ದೇವುಡು ಅನಾದಿಲೋ ಸಿದ್ಧಂ ಚೇಸಾಡು ವಾಕ್ಯನೇ. ಅಂದ್ರೆ ನಿತ್ಯತ್ವದಲ್ಲಿ ದೇವರು ಅನಾದಿಯಲ್ಲೇನೆ ಸಿದ್ಧಪಡಿಸಿದ್ರೆ ಅದೇ ವಾಕ್ಯ. ದೀನ್ನೇ ಸಂದೇಶ ಅಂಟ, ಇದನ್ನೇ ಸಂದೇಶ ಅಂತ ಕರಿತೇವೆ. ಅಂಟ ಒಬ್ಬ ತಂಡ್ರಿಗ ಒಬ್ಬ ಅದಕ್ಕೆ ದೂರಮೈಪೋಯಿನಟುವಂಟಿ ಪಿಲ್ಲಲ ವಿಷಯಂಲೋ ತಂಡ್ರಿ ಪ್ರೇಮಪೂರ್ವಕಮೈನ ಆಹ್ವಾನ ಚೆಪ್ತಾಡು ಮಳ್ಳಿನಿ. ಅಂದ್ರೆ ತನ್ನ ತಂದೆಯಿಂದ ದೂರವಾದಂತಹ ಮಕ್ಕಳಿಗೆ ಪುನಃ ತನ್ನ ಬಳಿಗೆ ಬರ್ಬೇಕಂತಂದ್ರೆ ಪ್ರೀತಿಯ ಸಂದೇಶವನ್ನ ಕೊಡ್ತಾ ಇದ್ದಾನೆ. ಇದೋ ಮೀರು ನೇನು ಸೃಜಿಂಚಿನ ವಾರು, ಇಗೋ ನೀವು ನನ್ನಿಂದ ಸೃಷ್ಟಿ ಮಾಡಿ ಸಮಸ್ತಾನೆ ಕಲಗಿಸಾನು, ನಿಮಗೋಸ್ಕರ ನನ್ನ ಸಮಸ್ತವನ್ನು ಉಂಟು ಮಾಡಿದ್ದೀನಿ, ನಾನು ಮೀಗ ಮೇಲ್ ಜಾಸ್ತಿನಾನು, ನಾನು ನಿಮಗೆ ಒಳ್ಳೇದನ್ನ ಮಾಡ್ತಾ ಇದ್ದೀನಿ, ನಿಮಗೆ ಉಪಕಾರ ಚೇಸಾನು, ನಿಮಗೆ ಉಪಕಾರ ಮಾಡಿದ್ದೀನಿ, ನಿಮ್ಮನ್ನ ಕನಿ ಪೆದ್ದವಾನ್ ಗೊಪ್ಪವಾನ್ ಚೇಸಾನು, ನಿಮ್ಮನ್ನ ಹೆತ್ತು ಹೊತ್ತು ಸಾಕಿ ಸಲಹಿ ದೊಡ್ಡವ್ರನ್ನ ಮಾಡಿದ್ದೀನಿ, ಆ ಪೋಲಿಕ ನಾ ರೂಪಾನ ಮೀಗಿಚ್ಚಾನು, ನನ್ನ ಹೋಲಿಕೆ ನನ್ನ ರೂಪಾನ ನಿಮಗೆ ಕೊಟ್ಟಿದ್ದೀನಿ. ಇವನ್ನೀ ಕಾದನ್ಕೂ ದೂರಮ ಅಯ್ಯೋ, ಇವೆಲ್ಲವನ್ನ ಬೇಡ ಅಂತೇಳಿ ನೀನು ದೂರ ಆಗ್ಬಿಟ್ಟಿದ್ಯಾ, ಪಾಪನ್ ಚೇಸಿ ಪತನಮಯ್ಯೋ, ಆ ಕೆಲಸವನ್ನು ಮಾಡಿ ನೀನು ಪತನಗೊಂಡಿದ್ಯಾ, ಇದೋ ಮಳ್ಳಿ ಪಿಲಿಸ್ತಾನು, ಇಗೋ ನಾನು ಮತ್ತೆ ನಿಮ್ಮನ್ನು ಕರಿತಾ ಇದ್ದೀನಿ, ಎಂತ ತಪ್ಪು ಚೇಸಿನ ಪರವಾಗಿಲ್ಲ, ಎಷ್ಟು ತಪ್ಪು ಮಾಡಿದ್ರು ಪರವಾಗಿಲ್ಲ, ಎಂತ ಘೋರಮೈನ ಪಾಪಿ ಏನೋ ಬರ್ಲೇದು, ಎಷ್ಟು ಘೋರವಾದ ಪಾಪಿ ಆದ್ರೂ ಕೂಡ ಪರವಾಗಿಲ್ಲ, ಮಳ್ಳಿರಾ ಮತ್ತೆ ಬಾ, ನಾನು ಮಳ್ಳಿ ಹತ್ಕೊಂಡಾನು, ನಾನು ನಿಮ್ಮನ್ನ ಮತ್ತೆ ನಾನು ನಿಮ್ಮನ್ನು ಆಪ್ಕೊಳ್ತೀನಿ, ನಾನು ನಿನ್ನ ಪ್ರೇಮಿಸ್ತಾನು, ನಾನು ನಿಮ್ಮನ್ನು ಪ್ರೀತಿಸ್ತೀನಿ, ನೀ ಕೊರಕೆ ಯೇಸುಪ್ರಭು ನೇಮಿಸಾನು, ನಿನಗೋಸ್ಕರನೇ ಯೇಸುಕ್ರಿಸ್ತನ ನೇಮಿಸಿದ್ದೀನಿ. ಒಬ್ಬಳು ನೀಕು ನಾಕು ನೀ ಪಾಪ ಅಡ್ಡ ಅಂತವಾ, ನನಗೂ ನಿನಗೂ ನಿನ್ನ ಪಾಪಗಳು ಅಡ್ಡವಾಗಿದೆ ಅಂತ ಅನ್ಕೊಂಡೆ, ಆಯ್ನ ರಕ್ತ ಮೇಲೆ ನೀ ಪಾಪನ ಕಡಿಗೇಸ್ತಾನು, ಬಂದ್ರೆ ಆತನ ರಕ್ತದ ಮೂಲಕ ನಿನ್ನ ಪಾಪಗಳನ್ನ ತೊಳೆದು ಬಿಡ್ತೀನಿ, ನೀ ಪಾಪನ ಕ್ಷಮಿಸ್ತಾನು, ನಿನ್ನ ಪಾಪಗಳನ್ನ ನಾನು ಕ್ಷಮಿಸ್ತೀನಿ, ವಾಡ್ನಿಗೆ ಎಪ್ಪಡಿಗೆ ನೀನ್ ಜ್ಞಾಪಕಂ ಚೇಸ್ಕೋನು, ಅವುಗಳನ್ನ ಎಂದಿಗೂ ಕೂಡ ನನ್ನ ನೆನಪಿಗೆ ತಂದ್ಕೊಳ್ಳಲ್ಲ, ಇಗೋ ನಿನ್ನ ನಾ ಕುಮಾರನ ಚೇಸ್ಕುಂಟಾನು, ಇಗೋ ನಾನು ನಿನ್ನನ್ನ ನನ್ನ ಮಗನನ್ನಾಗಿ ಮಾಡ್ಕೊಳ್ತೀನಿ, ಇಗೋ ಪ್ರಭು ಯಾಕ ಸಂಘದಲ್ಲಿ ನಿಂಚುತ್ತಾನು, ಕರ್ತನ ಸಭೆಯಲ್ಲಿ ನಿನ್ನನ್ನು ನಾನು ಇರಿಸ್ತೀನಿ, ಶಾಶ್ವತವಾದ ನಿತ್ಯತ್ವವನ್ನ ನಿಮಗೆ ಅನುಗ್ರಹಿಸ್ತಾನೆ, ಶಾಶ್ವತವಾದಂತ ನಿತ್ಯತ್ವವನ್ನು ನಿನಗೆ ಅನುಗ್ರಹಿಸ್ತೀನಿ. ಪ್ರಸ್ತಾವ ಮಳ್ಳಿನಿ ಬರ್ತೀಯ ಮತ್ತೆ ನಿನ್ನ ಬಳಿಗೆ, ಪ್ರೇಮತೋ ಕೂಡಿನ ಆಹ್ವಾನ, ಪ್ರೀತಿಯಿಂದ ಕೂಡಿದಂತಹ ಆಹ್ವಾನ ಇದು, ಅದೇ ದೈವ ಸಂದೇಶ, ಅದೇ ದೈವಿಕವಾದಂತ ಸಂದೇಶ. ಈ ಸಂದೇಶ ದೇವರು ಎಪ್ಪುಡು ನಿರ್ಣಯಿಸಾಡು? ಈ ಸಂದೇಶವನ್ನ ದೇವರು ಯಾವಾಗ ನಿರ್ಣಯ ಮಾಡಿದಾನೆ? ಕೊರಿಂದಿಲಿಗೆ ರಾಸಿನಟುವಂಟಿ ಮೊದಲ ಪತ್ರಿಕೆ ರೆಂಡೋ ಅಧ್ಯಾಯಂಲೋ, ಕೊರಿಂಥದವರಿಗೆ ಬರೆದ ಮೊದಲ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ, ಕೊರಿಂದಿಲಿಗೆ ರಾಸಿನಟುವಂಟಿ ಮೊದಲ ಪತ್ರಿಕೆ ರೆಂಡೋ ಅಧ್ಯಾಯನ ಮನ ಚೂಸಿನಪ್ಪುಡು, ಕೊರಿಂಥದವರು ಜಗದುತ್ಪತ್ತಿಕ ಮುಂದುಗಾ ಅನ್ನಡು ಮನ ಮಹಿಮ ನಿಮಿತ್ತ ದೇವುಡು ದೀನ್ ನೇಮಿಸಾಡು ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಮಹಿಮೆ ನಿಮಿತ್ತವಾಗಿ ದೇವರು ಜಗದುತ್ಪತ್ತಿಗೆ ಮೊದಲೇ ಇದನ್ನ ನೇಮಕ ಮಾಡಿದ್ದಾನೆ ಅಂತ ಹೇಳ್ತಾರೆ. ರೆಂಡೋ ಅಧ್ಯಾಯವು ಏಳೇ ವಚನಗಳು ಮನಕೆಲ್ಲ ರಾಯಬಿಡಿದ್ದಿ. ಕೊರಿಂಥದವರಿಗೆ ಬರೆದ ಮೊದಲ ಪತ್ರಿಕೆ ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ, ರೆಂಡೋ ಅಧ್ಯಾಯವು ಏಳೇ ವಚನಗಳು ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ, ದೇವನ ಜ್ಞಾನವು ಮರ್ಮಮೈನಟ್ಟುಗಾ ಬೋಧಿಸುನ್ನಾಮು, ಇದುವರೆಗೆ ಗುಪ್ತವಾಗಿದ್ದ ಸತ್ಯಾರ್ಥವನ್ನು ತಿಳಿಸುವುದರಲ್ಲಿ ದೇವರ ಜ್ಞಾನವನ್ನೇ ಹೇಳುತ್ತೇವೆ. ಈ ಜ್ಞಾನವು ಮರುಗೈಯುಂಡೆನು, ಅದು ಯಾವುದಂತಂದ್ರೆ ಇದುವರೆಗೆ ಗುಪ್ತವಾಗಿದ್ದಂಥದ್ದು. ಇದು ದೇವನ ಜ್ಞಾನಂ ಅಂತ ಒಕ್ಕಪ್ಪುಡು ಮರುಗ್ಗಾ ಒಂದಂಟ, ಮರುಗುಗಾ ಒಂದೇ ಬಹಿರಂಗಂಗ ಲೇದು. ಅಂದ್ರೆ ದೇವರ ಜ್ಞಾನ ಒಂದಾನೊಂದು ಕಾಲದಲ್ಲಿ ಅದು ಗುಪ್ತವಾಗಿತ್ತಂತೆ. ಕಾಬಟ್ಟಿ ಅದು ಎಕ್ಕಡೊಂದನ್ನಾಡು, ಈ ಜ್ಞಾನಮು ಮರುಗೈಯುಂಡೆನು ಜಗದುತ್ಪತ್ತಿಗೆ ಮುಂದುಗಾನೇ ದೀನಿ ದೇವುಡು ತನ್ನ ಮನ ಮಹಿಮ ನಿಮಿತ್ತಮು
ನೇಮಿಂಚನು. ಅದು ಯಾವುದೆಂದರೆ ದೇವರು ನಮ್ಮ ಮಹಿಮೆಗಾಗಿ ಲೋಕೋತ್ಪತ್ತಿಗಿಂತ ಮೊದಲೇ ನೇಮಿಸಿ ಇದುವರೆಗೆ ಮರೆ ಮಾಡಿದ ಜ್ಞಾನವೇ. ಒಕಟೇ ದೇವರು ಯೇಸು ಕ್ರಿಸ್ತವಾರು ನೇಮಿಂಚಾಡು ಜಗದೋತ್ಪತ್ತಿಗೆ ಮುಂದೆಗಾನೆ. ಒಂದೇದಾಗಿ ದೇವರು ಕರ್ತನಾದ ಯೇಸು ಕ್ರಿಸ್ತನನ್ನ ಜಗದೋತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟಿದ್ದಾನೆ. ರೆಂಡು ಎರಡನೇದಾಗಿ ಇದುಗೋ ದೇವನ ಯಾಕ ಸಂಗತಲ್ಲಿ ಜಗದೋತ್ಪತ್ತಿಗೆ ಮುಂದುಗಾನೇ ದೀನಿ ದೇವುಡು ಮನ ಮಹಿಮ ನಿಮಿತ್ತವು ನೇಮಿಂಚನು. ನಮ್ಮ ಮಹಿಮೆಯ ನಿಮಿತ್ತವಾಗಿ ದೇವರು ಜಗದುತ್ಪತ್ತಿಗೆ ಮೊದಲೇ ಇದನ್ನು ಸಿದ್ಧ ಮಾಡಿಟ್ಟಿದ್ದಾನೆ. ಸಂದೇಶಾನ್ನಿ ಜಗದುತ್ಪತ್ತಿಗೆ ಮುಂದೆ, ಜಗದುತ್ಪತ್ತಿ ಅಂತೇ ಜಗತ್ತು ಯೊಕ್ಕ ಆರಂಭಾನಕ್ಕೆ ಮುಂದುಗಾನೇ ಅಂದ್ರೆ ನಿತ್ಯತ್ವಲೋನೇ. ಜಗದುತ್ಪತ್ತಿ ಅಂತಂದ್ರೆ ಜಗತ್ತು ಉತ್ಪತ್ತಿ ಆಗುವುದಕ್ಕಿಂತ ಮೊದಲೇ ಅಂದ್ರೆ ನಿತ್ಯತ್ವದಲ್ಲಿ ಅಂತ ಅರ್ಥ. ಸಂದೇಶ ನೇಮಿಸಬಡಿದ್ನಿ, ಸಂದೇಶ ನೇಮಿಸಲ್ಪಟ್ಟಿದೆ. ಸಂದೇಶ ಯಾವ್ದೇ? ಸಂದೇಶ ಯಾರ್ದು? ತಂಡ್ರದಿ. ತಂದೆದು. ಉದ್ದೇಶ ಏಂಟಿ? ಉದ್ದೇಶ ಏನು? ದೂರಮೈಪೋಯಿನ ಪಿಲ್ಲಲ್ಲ ಯಾನಕ್ಕೆ ಪಿಲ್ಲಡು? ದೂರವಾಗಿರ್ತಕ್ಕಂತ ಮಕ್ಕಳನ್ನ ಪುನಃ ತನ್ನ ಬಳಿ ಕರ್ಕೊಳ್ಳುವಂತದ್ದು. ಯಾರು ದೇವನ ಪಿಲ್ಲಳು? ಯಾರ ದೇವರ ಮಕ್ಕಳು? ದೇವನ ಪೋಲಿಕ, ದೇವನ ಸ್ವರೂಪವನ್ನು ಸೃಜಿಸಿಬಿಟ್ಟವರು ದೇವನ ಪಿಲ್ಲಳು. ದೇವರ ಹೋಲಿಕೆ ದೇವರ ಸ್ವರೂಪದಲ್ಲಿ ಉಂಟು ಮಾಡಲ್ಪಟ್ಟಂತವರು ದೇವರ ಮಕ್ಕಳು. ಕಾಬಟ್ಟಿ ನಾಟಿ ನುಂಡಿ ನೇಟಿ ವರೆಗೂ, ಅಂದಿನಿಂದ ಇಂದಿನವರೆಗೂ ಕೂಡ ಪ್ರಪಂಚವ್ಯಾಪ್ತಂಗ ಅವನು ಕೋಟ್ಲಾದಿ ಮಂದಿ ದೇವನ ಪಿಲ್ಲಳು. ಪ್ರಪಂಚದಲ್ಲಿರುವಂತ ಕೋಟ್ಯಾಂತರ ಜನರೆಲ್ಲರೂ ಕೂಡ ದೇವರ ಮಕ್ಕಳೇ. ಇದಿಗೋ ದೇವನ ಯೊಕ್ಕ ಪಿಲ್ಲಲ್ನ ಮಳಿ ವ್ಯಾನಕ್ಕೆ ಪಿಲ್ಲುವುದಕ್ಕೆ ಉದ್ದೇಶಿಸಬಡಿದ ಸಂದೇಶ. ದೇವರ ಮಕ್ಕಳನ್ನ ಪುನಃ ಹಿಂದಕ್ಕೆ ಕರೆಯುವುದಕ್ಕೆ ಸಿದ್ಧ ಮಾಡಿಸಲ್ಪಟ್ಟಿರುವಂತದ್ದು ದೈವಿಕ ಸಂದೇಶ. ಕಾಬಟ್ಟಿ ಸಂದೇಶ ಯಾಕ ಉದ್ದೇಶ ಏಂಟಿ? ಸಂದೇಶದ ಒಂದು ಉದ್ದೇಶ ಏನು? ದೂರವಾಗಿಪೋಯಿನ ಮಳಿ ಮಳಿ ಪ್ರೇಮತೋ ಪಿಲ್ಲುವಡು, ದೂರವಾಗಿರ್ತಕ್ಕಂಥವರನ್ನ ಪ್ರೀತಿಯಿಂದ ಕರೆಯುವಂಥದ್ದು. ತನ್ನ ಬೆಡ್ಲು ದೂರಮೈಪೋತೇ ತಲ್ಲಿ ವೆಂಟಾಡಿ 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 ಪಿಲ್ಲಲ್ನ ಬದಮಾಲಕನ್ನು ಪಿಲ್ಸ್ಕೊಂಡದೆ. ತನ್ನ ತನ್ನಿಂದ ದೂರವಾಗಿರ್ತಕ್ಕಂಥ ಮಕ್ಕಳನ್ನ ಈ ಹಿಂದಟ್ಟಿ ಹಿಂದಟ್ಟಿ ಕರೆದು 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 ತನ್ನ ಬಳಿಗೆ ಸೇರಿಸ್ಕೊತಾಳೆ ತಾಯಿ. ವಾಡಿಗೆ ಅಹಂಕಾರವನ್ನಂತ ಸೇಬು ರಾಡೋ ಅಂದ್ರೆ ಅವನಿಗೆ ಅಹಂಕಾರ ಇರುವಷ್ಟು ಕಾಲದವರೆಗೆ ಅವನು ಮತ್ತೆ ಹಿಂದಕ್ಕೆ ಬರಲ್ಲ. ಕಾರಣ ವಾಡು ಕಷ್ಟ ಕಾಲಂಲೋ ಉನ್ನಪ್ಪುಡು, ಅವನು ಕಷ್ಟ ಕಾಲದಲ್ಲಿದ್ದಾಗ, ಶ್ರಮ ಕಾಲಂಲೋ ಉನ್ನಪ್ಪುಡು, ಶ್ರಮ ಕಾಲದಲ್ಲಿದ್ದಾಗ ಮನುಗಡ ಅಸಾಧ್ಯವೇನಪ್ಪುಡು ಅಂದ್ರೆ ಜೀವಿಸುವುದಕ್ಕೆ ಅಸಾಧ್ಯವಾದಂತ ಪರಿಸ್ಥಿತಿಗಳು ಬಂದ, ವಾಡಿ ಜೀವಿತ ವಾಡಿಗೆ ವ್ಯಕ್ತಸಮಯನಪ್ಪುಡು ಅವನ ಜೀವಿತನೇ ಅವನಿಗೆ ಬೇಸರಾದಂತ ಸಂದರ್ಭದಲ್ಲಿ ರಾಮತೋ ತಲ್ಲಿ ಪಿಲಿಸಿನ ಪಿಲುಪು ಗುರ್ತುಂಟದೆ. ಪ್ರೀತಿಯಿಂದ ಕರೆದಂತಹ ಆ ತಾಯಿಯ ಕರುವಿಕೆ ಅವತ್ತನಿಗೆ ನೆನಪಿರುತ್ತದೆ. ಆ ತಂಡ್ರಿ ಪಿಲುಪು ಗುರ್ತುನ್ನಪ್ಪುಡು ಮಳಿ ತಿರುಗಿ ವೆನಕೊಸ್ತಾಡು. ಆ ತಂದೆಯ ಕರೆಯುವಿಕೆ ಆತನಿಗೆ ನೆನಪಿದ್ದಾಗ ಆತನು ಪುನಃ ಹಿಂದಿರುಗಿ ಬರ್ತಾನೆ. ಅವನಾ? ಹೌದಾ. ಯೇಸು ಪ್ರಭುನಿಯೇ ನಿತ್ಯತ್ವಲೋನೇ ನೇಮಿಸಿದ ದೇವುಡು, ಯೇಸು ಕ್ರಿಸ್ತನನ್ನ ನಿತ್ಯತ್ವದಲ್ಲೇ ನೇಮಿಸಿದಂತ ದೇವರು. ರೆಂಡು ಆಯನ ನಿರ್ಣಯಲೋ ಸಂದೇಶವನ್ನು ನಿರ್ಣಯಿಸಾಡು. ಎರಡನೇದಾಗಿ ಆತನ ನಿರ್ಣಯಗಳಲ್ಲಿ ಸಂದೇಶವನ್ನು ಕೂಡ ದೇವರು ಏರ್ಪಾಟು ಮಾಡಿದ್ದಾನೆ. ರೋಮಿಲಿಗೆ ರಾಸಿನ ಪತ್ರಿಕೆ 16:25 ಮನಗೆಲ್ಲ ರಾಯಬಿಡಿದ್ದಿ. ರೋಮಾಪುರದವರು ಬರೆದ ಪತ್ರಿಕೆ 16:26 ನಮಗೆ ಈ ರೀತಿಯಾಗಿ ಬರಲ್ಪಟ್ಟಿದೆ. ರೋಮಿಲಿಗೆ ರಾಸಿನ ಪತ್ರಿಕೆ 16:25-27 ಕಲಿಪುನ್ನಾಯಿ. ಅಂದ್ರೆ ರೋಮಾಪುರದವರು ಬರೆದ ಪತ್ರಿಕೆ 16:26-27 ಕೂಡಿದವೆ. ಇದು ಎಕಡೆ ಜಾಗ್ರತ ಗಮನಿಸಿ, ಇಲ್ಲಿ ಜಾಗ್ರತೆಯಿಂದ ಗಮನಿಸಿ. ಸಮಸ್ತಮೈನ ಅನ್ಯ ಜನಗಳು, ಸಮಸ್ತರಾದಂತಹ ಅನ್ಯ ಜನಗಳೆಲ್ಲರೂ ಕೂಡ ವಿಶ್ವಾಸಮನಕು ವಿಧೇಯಲಾಗನಟ್ಲು, ವಿಶ್ವಾಸಕ್ಕೆ ವಿಧೇಯರಾಗ್ಲಿಕ್ಕಾಗುವ ಹಾಗೆ ಅನ್ಯ ಜನಗಳು ವಿಶ್ವಾಸಮನಕು ವಿಧೇಯಲಾವಲಂಟ. ಅನ್ಯ ಜನಗಳು ನಂಬಿಕೆಗೆ ವಿಧೇಯರಾಗಬೇಕಂತೆ. ಅನಾದಿ ನುಂಡಿ ರಹಸ್ಯಮಗಾ ವಂಚಬಡಿ, ಅನಾದಿಯಿಂದ ರಹಸ್ಯವಾಗಿ ಇಡಲ್ಪಟ್ಟಂತಹ. ಅನಾದಿ ಅಂತ ಎಪ್ಪುಡು? ಅನಾದಿ ಅಂದ್ರೆ ಯಾವಾಗ? ಜಗದುತ್ಪತ್ತಿಗೆ ಮುಂದುಗಾ, ಜಗದುತ್ಪತ್ತಿಗೆ ಮೊದಲೇ. ಅನಾದಿ ನುಂಡಿ ರಹಸ್ಯಮಗಾ ವಂಚಬಡಿ, ಅನಾದಿಯಿಂದ ಗುಪ್ತವಾಗಿಡಲ್ಪಟ್ಟಂತಹ ಮರೆ ಮಾಡಲ್ಪಟ್ಟಂತಹ. ಇಪ್ಪುಡು ಪ್ರತ್ಯಕ್ಷ ಪರಚಬಡಿನ ಮರ್ಮವು, ಈಗ ಪ್ರತ್ಯಕ್ಷ ಪಡಿಸಲ್ಪಟ್ಟಂತಹ ಮರ್ಮವು. ನಿತ್ಯ ದೇವನ ಆಜ್ಞೆ ಪ್ರಕಾರವು ಪ್ರವಕ್ತಲ ಲೇಖನಗಳ ದ್ವಾರ, ನಿತ್ಯ ದೇವರ ಅಪ್ಪಣೆಯ ಮೇರೆಗೆ ಪ್ರವಾದಿಗಳ ಗ್ರಂಥಗಳ ಮೂಲಕ ವಾರಿಗೆ ತೆಲುಪಬಡಿ ಅನ್ನದಿ. ಅನ್ಯ ಜನರೆಲ್ಲರಿಗೂ ನಂಬಿಕೆ ಎಂಬ ವಿಧೇಯತ್ವ ಉಂಟು ಮಾಡೋದಕ್ಕೋಸ್ಕರ ತಿಳಿಸಲ್ಪಟ್ಟಿದೆ. ಈ ಮರ್ಮವನ್ನು ಅನುಸರಿಸಿರುವ ನಾಸುವಾರ್ಥ ಪ್ರಕಾರಮಗಾನು, ಪ್ರಕಾಶಕ್ಕೆ ಬಂದಿರುವ ಈ ಮರ್ಮಕ್ಕೆ ಅನುಸಾರ ಅಂದರೆ ಯೇಸು ಕ್ರಿಸ್ತನ ವಿಷಯವಾದಂತಹ ನಾನು ಸಾರುವಂತಹ ಸುವಾರ್ಥಕ್ಕನುಸಾರ, ಯೇಸು ಕ್ರಿಸ್ತನ ಗುರುಚಿನ ಪ್ರಕಟನ ದ್ವಾರಮಗಾನು ಮಿಮ್ಮನ್ನು ಸ್ಥಿರಪರಚಕ್ಕೆ ಶಕ್ತಿಮಂತಡು ಅದ್ವಿತೀಯ ಜ್ಞಾನವಂತರೇನ ದೇವನಿಗೆ ಯೇಸು ಕ್ರಿಸ್ತ ದ್ವಾರ ನಿರಂತರವು ಮಹಿಮ ಕಲುಗನುಗಾಕ. ನಿಮ್ಮನ್ನು ಸ್ಥಿರಪಡಿಸುವುದಕ್ಕೆ ಶಕ್ತನಾಗಿರುವ ಜ್ಞಾನ ನಿಧಿಯಾದ ಒಬ್ಬನೇ ದೇವರಿಗೆ ಯೇಸು ಕ್ರಿಸ್ತನ ಮೂಲಕ ಯುಗ ಯುಗಾಂತರಗಳಲ್ಲಿ ಸ್ತೋತ್ರವಾಗಲಿ. ಆಮೇನ್. ಈ ರೆಂಡು ವಚನಗಳ ಅರ್ಧವೇನಿಯ? ಈ ಎರಡು ವಚನ ಅರ್ಥ ಆಯ್ತಾ? ಈಗ ಸಿಂಪಲ್ ಗಾ, ಬಹಳ ಸರಳವಾಗಿ. ಸಮಸ್ತ ಆಮೇನ ಅನ್ಯ ಜನರು ವಿಶ್ವಾಸನಕ್ಕೆ ವಿಧೇಯಲವ ಅಂದ್ರೆ ಸಮಸ್ತ ಅನ್ಯ ಜನಗಳೆಲ್ಲರೂ ಕೂಡ
ನಂಬಿಕೆಗೆ ವಿಧೇಯರಾಗ್ಬೇಕು ಅವರು. ಸಮಸ್ತ ಪ್ರಜಲು ತಿರುಗಿ ತಂದೆ ದಗ್ಗರಿಗೆ ರಾವ, ಸಮಸ್ತ ಜನರೆಲ್ಲರೂ ಕೂಡ ಪುನಃ ತಂದೆಯ ಬಳಿಗೆ ಬರಬೇಕು. ಅಲಾ ತಿರುಗಿ ರಾಡಂ ಕೊರಕು, ಆ ರೀತಿ ತಿರುಗಿ ಬರುವುದಕ್ಕೋಸ್ಕರ ಇದಿಗೋ ದೇವರು ತನ್ನ ಸಂದೇಶನ ಅನಾದಿಲೋ ನಿರ್ಣಯಿಸಿ, ದೇವರು ತನ್ನ ಸಂದೇಶವನ್ನ ಅನಾದಿಯಲ್ಲೇ ನೇಮಿಸಿ, ಅನಾದಿಲೋ ಉನ್ನಟುವಂತ ಸಂದೇಶಾನ್ನ, ಅನಾದಿಯಲ್ಲಿ ಇದ್ದಂತ ಸಂದೇಶವನ್ನ ಅಪ್ಪಡಪ್ಪಡು ಕೊಂತ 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 ಹಿಡಿಸಿಬಿಟ್ಟು ಆಗಾಗ ಸ್ವಲ್ಪ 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 ಬಿಟ್ಟು ಕೊಡ್ತಾ ಇದ್ದಾರೆ. ಪ್ರವಕ್ತರ ಲೇಖನಗಳ ದ್ವಾರಾ ಕೊಂತ ಇಲ್ಲಿಂದ, ಪ್ರವಾದಿಗಳ ಲೇಖನಗಳ ಮುಖಾಂತರ ಸ್ವಲ್ಪ ಬಿಟ್ಟು ಕೊಡ್ತಾ ಇದ್ದಾರೆ. ಅಪೋಸ್ತಲ ದ್ವಾರಾ ಯೇಸು ಕ್ರಿಸ್ತ ದ್ವಾರಾ ಕೊಂತ ಇಲ್ಲಿಂದ, ಅಪೋಸ್ತಲರ ಮೂಲಕ ಸ್ವಲ್ಪ, ಯೇಸು ಕ್ರಿಸ್ತನ ಮೂಲಕ ಸ್ವಲ್ಪ. ಪೂರ್ವಕಾಲ ಮುಂದೆ ನಾನಾ ಸಮಯಗಳು ನಾನಾ ವಿಧಮುಲ್ಗ ಪ್ರವಕ್ತಲ ದ್ವಾರಾ ಪಿತೃಲತೋ ಮಾತಾಡಿ ದೇವುಡು, ಪೂರ್ವಕಾಲದಲ್ಲಿ ನಾನಾ ವಿಧವಾಗಿ ನಾನಾ ಸಂದರ್ಭದಲ್ಲಿ ಪ್ರವಾದಿಗಳ ಮುಖಾಂತರ ಮಾತಾಡಿದಂತ ದೇವರು. ಕಾಬಟ್ಟಿ ಬಿಡು ಅನಾದಿ ನುಂಡಿ ರಹಸ್ಯಮುಗಾ ಉಂಚಬಡಿಂದೇ ವಾಕ್ಯ, ಅನಾದಿಯಲ್ಲಿ ಗುಪ್ತವಾಗಿಡಲ್ಪಟ್ಟಂತಹ ವಾಕ್ಯ ಈ ಸಂದೇಶ. ಅಂದ್ರೆ ಸಂದೇಶ ದೇವರು ಎಪ್ಪ ನಿರ್ಣಯಿಸಾಡು, ದೇವರು ಸಂದೇಶವನ್ನ ಯಾವಾಗ ನೇಮಿಸಲ್ಪಟ್ಟಿದ್ದಾನೆ? ಸಮಸ್ಯೆ ವಚ್ಚಿನ ತರೋ ಸಂದೇಶ ನಿರ್ಣಯಿಸಾಡ, ಸಮಸ್ಯೆ ಬಂದಾಗ ಸಂದೇಶನ ಏರ್ಪಾಟು ಮಾಡಿಟ್ನ, ಸಮಸ್ಯೆ ರಾಕ ಮುಂದೆ ಸಂದೇಶನ ಸಿದ್ಧ ಚೇಸಾಡ, ಸಮಸ್ಯೆ ಬರ್ಲಕ್ಕಿಂತ ಮುಂಚೆನೆ ಸಂದೇಶವನ್ನ ಏರ್ಪಡಿಸಿಟ್ಟಿದ್ನ. ಸಮಸ್ಯೆ ರಾಕ ಮುಂದೆ, ಸಮಸ್ಯೆ ಬರೋದಕ್ಕಿಂತ ಮುಂಚೆನೆ ಏರ್ಪಡಿಸಿಟ್ಟಿದ್ದಾನೆ. ಸಂದೇಶ 2000 ಕೃತ ಸಿದ್ಧಪಡಿಂದು ಕಾದು, ಸಂದೇಶ ಅನ್ನುವಂಥದ್ದು 2000 ವರ್ಷಗಳ ಹಿಂದೆ ನೇಮಿಸಲ್ಪಟ್ಟಂಥದ್ದಲ್ಲ. ಸಂದೇಶ ನಿತ್ಯತ್ವಲೋನೇ ಆಯನ ನಿರ್ಣಯಲೋನೇ ಸಂದೇಶ ಮುಂದೆ, ಸಂದೇಶವು ನಿತ್ಯತ್ವದಲ್ಲೇ ಆತನ ಒಂದು ಪ್ರಣಾಳಿಕೆಯಲ್ಲಿ ಅದು ನೇಮಿಸಲ್ಪಟ್ಟಿದೆ. ಪ್ರಭುವಿನ ಯೇಸು ಕ್ರಿಸ್ತವಾರು ಈ ಲೋಕಕ್ಕೆ ವಚ್ಚಿನ ತರ್ವಾತ, ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದ ಮೇಲೆ, ನಾನಂತಟ ನೇನೇ ಬೋಧಿಸುತ್ತಲೇದು ಅನ್ನಾಡು, ನನ್ನಷ್ಟಕ್ಕೆ ನಾನೇ ಬೋಧಿಸುವುದಿಲ್ಲ, ನೇನು ಏಮನವಲಿನೋ ಏಮಿ ಮಾತಾಡವಲಿನೋ ದಾನಿ ಗೂರ್ಚಿ ನಾ ತಂಡ್ರೇ ಆಜ್ಞಿಚ್ಚಾಡು ಅದೇ ನೇನು ಚೆಪ್ತಾನ ನಡೇ ಸುಪ್ರಭು. ನಾನೇನು ಮಾತಾಡಬೇಕು ಏನ್ ಬಿಡಬೇಕು ಅನ್ನುವಂಥದನ್ನ ತಂದೆ ನೇಮಿಸಿದ್ದಾನೆ, ಅದನ್ನೇ ನಾನು ಹೇಳ್ತೀನಿ ಹೊರತಾಗಿ ನನ್ನಷ್ಟಕ್ಕೆ ನಾನು ಏನು ಮಾತಾಡಲ್ಲ. ಆ ನೀ ಬೋಧ ಚಾಲಾ ಬಾಗಿದೆ ಅನ್ನಾರು, ಆ ನಿನ್ನ ಬೋಧನೆ ಬಹಳ ಚಂದವಾಗಿದೆ ಅಂತ ಹೇಳಿದ್ರು. ನೇನು ಚೇ ಬೋಧ ನಾದಿಕಾದು ಅಂತ, ನಾನು ಹೇಳುವಂತ ಬೋಧನೆ ನಾನು ಆಡುವಂತ ಬೋಧನೆ ಅದು ನನ್ನದಲ್ಲ. ಅಂದ್ರೆ ಪ್ರಭುವಿನ ಯೇಸು ಕ್ರಿಸ್ತವಾರು ಬೋಧಿಸಿದ ಬೋಧ ಎಕ್ಕಡ ಬೋಧಿದೆ ಅಂದ್ರೆ, ಕರ್ತನಾದ ಯೇಸು ಕ್ರಿಸ್ತನ ಬೋಧಿಸಿದಂತ ಬೋಧನೆ ಅದು ಎಲ್ಲಿಯ ಬೋಧನೆ? ಅನಾದಿಯಲೋ ತಂಡ್ರಿ ಅಯಿನ ದೇವನ ಯೊಕ್ಕ ನಿರ್ಣಯ ಅಂದ್ರೆ, ಅನಾದಿಯಲ್ಲಿ ದೇವರ ಒಂದು ತಂದೆಯಾದ ದೇವರ ಒಂದು ನಿರ್ಣಯದ ಬೋಧನೆ ಅದು. ಯೇಸು ಪ್ರಭು ಅವ್ರ ಕನ್ನ ಮುಂದೆ ಭೂಮಿ ಮೇಲಕ್ಕೆ ವಚ್ಚಿನಟುವಂತಿ ಪ್ರವಕ್ತಲು ಉಪದೇಶ ಯಾವ್ರದೇ? ಯೇಸು ಕ್ರಿಸ್ತನಿಗಿಂತ ಮುಂಚೆ ಬಂದು ಪ್ರವಾದಿಸಿದಂತ ಪ್ರವಾದಿಗಳ ಬೋಧನೆ ಯಾರ್ದದು? ಪ್ರವಕ್ತಲು ಮಾತಾಡಿ ಅದು ಪ್ರವಾದಿಗಳ ಮಾತುಗಳವು. ಪ್ರವಕ್ತಲ ಉಪದೇಶ ಮಾಡಿ ಪ್ರವಾದಿಗಳ ಉಪದೇಶ ಅದು. ಪ್ರವಕ್ತಲೇ ಮಾತಾಡ್ನ, ಪ್ರವಕ್ತಲೇ ರಚಿಸಿದ ಅದು ವಾಳದಾದದಿ ಅಂದ್ರೆ, ಪ್ರವಾದಿಗಳೇ ಮಾತಾಡಿದ್ರು ಪ್ರವಾದಿಗಳೇ ಬರೆದ್ರು ಕೂಡ ಅದು ಪ್ರವಾದಿಗಳದಲ್ಲ. ಅದು ಯಾಕಡ್ದದಿ ಎಲ್ಲಿದ್ದದು? ಅನಾದಿಲೋ ದೇವರು ಸಿದ್ಧಪಡಿಸಿನ, ಅನಾದಿಯಲ್ಲಿ ದೇವರು ಸಿದ್ಧಪಡಿಸಿದಂತ ಸಂದೇಶ ಅದು. ಅಪೋಸ್ತಲು ಮಾತಾಡಿದ ಬೋಧ, ಅಪೋಸ್ತಲರು ಮಾತಾಡಿದಂತ ಬೋಧನೆ ಅಪೋಸ್ತಲದ, ಅಪೋಸ್ತಲರದ ಅದು ಅನಾದಿಲೂ ದೇವರು ಸಿದ್ಧ ಚೇಸಿ, ಅನಾದಿಲಿ ದೇವರು ಸಿದ್ಧ ಮಾಡಿದಂತ ಬೋಧನೆ ಅದು. ಈರೋಜು ಮನ ಚೇತಿಲೋ ಗ್ರಂಥ ಒಂದಂತೇ, ಬೈಬಲ್ ಗ್ರಂಥ ಒಂದಂತೇ, ಅದರ ಅರ್ಥ ಏನು ತಿಳಿಸಾ? ಇವತ್ತು ನಮ್ಮ ಕೈಯಲ್ಲಿ ಬೈಬಲ್ ಗ್ರಂಥ ಇದೆ ಅಂತಂದ್ರೆ ಅದರ ಅರ್ಥ ಏನು? ಸೂರ್ಯಡ್ ಕನ್ನ, ಚಂದ್ರುಡ್ ಕನ್ನ, ಭೂಮಿ ಕನ್ನ, ಮಾನವ ಜಾತಿ ಆವಿರ್ಭಾವಂ ಕನ್ನ ಮುಂದುಗಾನೇ ಅನಾದಿಲೋನೇ ದೇವುಡು ಸಿದ್ಧಂ ಚೇಸಿನಟುವಂತಿ ಸಂದೇಶ ಮನ ಚೇತಿಲೋ ಒಂದೆ. ಅಂದ್ರೆ ಸೂರ್ಯ ಚಂದ್ರ ನಕ್ಷತ್ರ ಭೂಮಿ ಎಲ್ಲ ಸೃಷ್ಟಿ ಉಂಟಾವುದಕ್ಕಿಂತ ಮುಂಚೆನೆ ದೇವರು ಏರ್ಪಡಿಸಿದಂತ ಸಂದೇಶ ಇವತ್ತು ನಮ್ಮ ಕೈಯಲ್ಲಿದೆ. ಕಾಬಟ್ಟಿ ಸಂದೇಶ ಅಪ್ಪಡಿಗಪ್ಪಡು ಸಿದ್ಧಪಡಿದ ಕಾದು, ಈ ಸಂದೇಶ ಅವಾಗಿಂದ ಅವಾಗ ಸಿದ್ಧಪಡಿಸಿರುವಂತದ್ದಲ್ಲ. 2000 ಕೃತ ವಚ್ಚಿಂದ ಕಾದು, 2000 ವರ್ಷಗಳ ಹಿಂದೆ ಬಂದಂತ ಸಂದೇಶ ಅಲ್ಲ ಇದು. ಅಪೋಸ್ತಲ ದಗ್ಗರ ವಚ್ಚಿಂದು ಕಾದು, ಇದು ಅಪೋಸ್ತಲರಿಂದ ಬಂದಂತ ಸಂದೇಶ ಅಲ್ಲ ಇದು. ಅಪೋಸ್ತಲ ಏನು ಮಾತಾಡೋದು? ಯೇಸು ಪ್ರಭುದ, ಅದು ಯೇಸು ಪ್ರಭುದ ದೇವಂದದಿ ಅಂದ್ರೆ ಯೇಸು ಕ್ರಿಸ್ತನ ಬೋಧನೆ, ಅದು ಯೇಸು ಕ್ರಿಸ್ತನ ಬೋಧನೆ, ತಂದೆ ಅದು ದೇವರ ಬೋಧನೆ ಅದು. ಕಾಬಟ್ಟಿ ಸಂದೇಶ ಎಕ್ಕಡ ವಚ್ಚಿಂದು? ಸಂದೇಶ ಎಲ್ಲಿಂದ ಬಂದಿದೆ? ಅನಾದಿಲೋ, ಅನಾದಿಯಿಂದ. ಅದೇ ಒಕಟೇ ಯೇಸು ಪ್ರಭು ನೇಮಿಸಾಡು, ಒಂದೇದ್ದು ಯೇಸು ಕ್ರಿಸ್ತನನ್ನ ನೇಮಿಸಲ್ಪಟ್ಟಿದ್ದಾನೆ, ನೇಮಿಸಿದ್ದಾನೆ. ಅನಾದಿಲೋ ದೇವುಡು ಸಂದೇಶ ನೇಮಿಸಾಡು, ಅನಾದಿಯಲ್ಲಿ ದೇವರು ಸಂದೇಶವನ್ನ ನೇಮಿಸಿದ್ದಾನೆ. ಅದಕ್ಕೆ ಕೊಲಸಲಿಗೆ ರಾಸಿನ ಪತ್ರಿಕೆಲೋ, ಅದಕ್ಕೆ ಕೊಲಸವರೆಗೆ ಬರೆದ ಪತ್ರಿಕೆಯಲ್ಲಿ ದೇವನಿ ವಾಕ್ಯಮು ಅಂತ ನಿರ್ವಚನ ಚೆಪ್ಪಾಡು. ಅಂದ್ರೆ ದೇವರ ವಾಕ್ಯಕ್ಕೆ ಒಂದು ಡೆಫಿನೇಷನ್ ಹೇಳ್ತಾ ಇದ್ದಾನೆ. ದೇವನಿ ವಾಕ್ಯಮು ಅನಗ ದೇವರ ವಾಕ್ಯ ಅಂತಂದ್ರೆ ತರಮುಲಲ್ಲೂನು ಯುಗಮುಲಲ್ಲೂನು ಮರುಗು ಚೇಯಬಡಿಯನ್ನ ಮರ್ಮಮು ಅನ್ನಾಡು. ತರತರಾಂತರಗಳಿಂದಲೂ ಯುಗ ಯುಗಾಂತರಗಳಿಂದಲೂ ಮರಮಾಡಿ ಪತ್ರಿಕಾ 1:25 25 ಮನಕ್ಕೆ ಬರಾಯಬಡಿಂದಿ. ಕೊಲಸ ಪತ್ರಿಕೆ 1 25 ವಚನದಲ್ಲಿ ನಮ್ಗೆ ಈ ರೀತಿಯಾಗಿ ಬರೀ ಕೊಲಸಿ 1:25 ಕೊಲಸವ್ರಿಗೆ ಬರೆದ ಪತ್ರಿಕೆ 1 25 ವಚನದಲ್ಲಿ ದೇವನಿ ವಾಕ್ಯಮು
ದೇವರ ವಾಕ್ಯವು ಆನಾಗ ಅಂದ್ರೆ ಯುಗಮುಲಲೋನು ತರಮುಲಲೋನು ಮರುಗು ಚೇಯಬಡಿಯನ್ನ ಮರ್ಮಮು ಅಂದ್ರೆ ಈ ಮರ್ಮದ ಮಹಿಮಾತಿಶಯವು ಎಷ್ಟೆಂಬುದನ್ನ ಅಂದ್ರೆ ಇದು ಯುಗ ಯುಗಾಂತರಗಳಿಂದಲೂ ತಲತಲಾಂತರಗಳಿಂದಲೂ ಮರಿಯಾಗಿಟ್ಟಂತದ್ದು ಇದು. ಅಂದ್ರೆ ದೇವರ ವಾಕ್ಯವು ಅಂತ ಅರ್ಧವೇಂಡಿ, ದೇವರ ವಾಕ್ಯ ಅಂತಂದ್ರೆ ಅರ್ಥ ಏನಿದು? ಮರುಗು ಚೇಯಬಡಿ ಅನ್ನ ಮರ್ಮಮು, ಇಂದಿನ ಯುಗಗಳಿಂದಲೂ ತಲತಲಾಂತರಗಳಿಂದಲೂ ಮರೆಯಾಗಿತ್ತಿದು. ಎಪ್ಪುಡು ಮರುಗು ಚೇಯಬಡಿಂದಿ, ಯಾವಾಗ ಮರೆಯಾಗಿತ್ತಿದು? ಒಕಪ್ಪುಡು ಮರುಗು ಚೇಯಬಡಿಂದಿ, ಒಂದಾನಂದ ಕಾಲದಲ್ಲಿ ಇದು ಮರೆಯಾಗಿತ್ತು. ಇಪ್ಪುಡು ದೇವರ ವಾಕ್ಯ ಮರುಗ್ಗಾ ಅನ್ನ, ಈಗ ದೇವರ ವಾಕ್ಯ ಮರೆಯಾಗಿದೆಯಾ? ಇಪ್ಪುಡು ರಿವೀಲ್ ಚೇಯಬಡಿಂದಿ, ಈಗ ಅದು ರಿವೀಲ್ ಮಾಡಲ್ಪಟ್ಟಿದೆ. ಇಪ್ಪುಡು ಮನಗ ಬಯಲುಪರಚಬಡಿಂದಿ, ಈಗ ಅದು ಬಯಲುಪಡಿಸಲ್ಪಟ್ಟಿದೆ ನಮಗೆ. ಒಕಪ್ಪುಡು ಮರ್ಮೋ, ಒಂದಾನಂದ ಕಾಲದಲ್ಲಿ ಅದು ಮರೆಯಾಗಿತ್ತು, ಇಪ್ಪುಡು ಬಯಲುಪಾಟ ಇಂದಿ, ಈಗ ಅದು ನಮಗೆ ಗೋಚರಿಸಿದೆ. ಎಲ್ಲಾ ಬಯಲುಪರಿಚಾಡು, ಹೇಗೆ ನಮಗೆ ಬಯಲುಪಡಿಸಿದ್ದಾನೆ ಅದನ್ನು? ಪೂರ್ವಕಾಲ ಮಂದು ಪ್ರವಕ್ತಲ ದ್ವಾರ ಪಿತೃಲತೋ ಮಾತಾಡಿ ದೇವುಡು, ಪೂರ್ವ ಕಾಲಗಳಲ್ಲಿ ನಾನಾ ವಿಧವಾಗಿ ನಾನಾ ಸಮಯಗಳಲ್ಲಿ ಪ್ರವಾದಿಗಳ ಮುಖಾಂತರ ಪಿತೃಗಳ ಮುಖಾಂತರ ಮಾತಾಡಿದಂತ ದೇವರು. ಕಾಬಟ್ಟಿ ಇದು ಪಿತೃಲ ದ್ವಾರ ಯೇಸು ಕ್ರಿಸ್ತ ದ್ವಾರ ಅಪೋಸ್ತಲ ದ್ವಾರ ಇದು ಮನಗೆ ರಿವೀಲ್ ಚೇಸಿ, ಪಿತೃಗಳ ಮುಖಾಂತರ ಅಪೋಸ್ತಲರ ಮುಖಾಂತರ ಪ್ರವಾದಿಗಳ ಮುಖಾಂತರ ಮಾತಾಡಿ ಇವತ್ತು ನಮಗೆ ಕ್ರಿಸ್ತನ ಮುಖಾಂತರದಲ್ಲಿ ಬಯಲುಪಡಿಸಿದ್ದಾನೆ. ಕಾಬಟ್ಟಿ ಇಪ್ಪುಡು ದೇವನ ಯಾಕ ವಾಕ್ಯವಲ್ಲೋ ಏನೊಂದು ಇಪ್ಪುಡು ಈಗ ದೇವರ ವಾಕ್ಯದಲ್ಲಿ ಏನಿದೆ? ಏನಿದೆ ದೇವರ ವಾಕ್ಯದಲ್ಲಿ? ತಂದ್ರಿಕಿ ದೂರಮೈಪೋಯಿನ ಬಿಡ್ಡಲ್ಲ ತಿರುಗಿ ಆಹ್ವಾನಿಸ್ತಾ, ತಂದೆಯಿಂದ ದೂರವಾಗಿದಂತಹ ಮಕ್ಕಳನ್ನ ಪುನಃ ತನ್ನ ಬಳಿಗೆ ಕರೆಯುವಂತ ಸಂದೇಶ. ಕಾಬಟ್ಟಿ ದೀನಿವಲ್ಲ ಚೇಂಜ್ ನೋ ಉದ್ದೇಶ, ಇದರ ಬಗ್ಗೆ ಅತಿಶಯ ಪಡುವಂತಹ ಅವಶ್ಯಕತೆ ಇಲ್ಲ. ವಾಕ್ಯನ ಬಟ್ಟಿ ಗರ್ವಿಸಿದ ಉದ್ದೇಶ, ವಾಕ್ಯದಿಂದಾಗಿ ಗರ್ವ ಪಡುವಂತ ಅವಶ್ಯಕತೆ ಇಲ್ಲ. ವಾಕ್ಯನ ಬಟ್ಟಿ ಪಾಂಡಿತ್ಯಂ ಕಲಿಗಿ ಅನ್ನೋ ಉದ್ದೇಶ, ವಾಕ್ಯದಿಂದ ನಾನು ಪಾಂಡಿತ್ಯನ ಸಂಪಾದನೆ ಮಾಡಿದ್ದೀನಿ ಅನ್ನುವಂತ ಸ್ಥಿತಿ ಇಲ್ಲದೇನೆ, ಲಾಭದಿ ನಡ್ಡಂ ಬೆಟ್ಟುಕೊಂಡು ಇತರ ಮೇಲೆ ಸವಾಲು ವಿಸರ್ದಾನಕ್ಕೆ ವಿಮರ್ಶಿಸಿದ ಉದ್ದೇಶ, ಇದನ್ನ ಅಡ್ಡವಾಗಿಟ್ಕೊಂಡು ಇನ್ನೊಬ್ಬರ ಮೇಲೆ ಸವಾಲು ಹಾಕದಾಗಲಿ, ಇನ್ನೊಬ್ಬರ ಮೇಲೆ ಇದು ಆಹ್ವಾನಕ್ಕೆ ಕರೆಯೋದಾಗ್ಲಿ. ವಾಕ್ಯನ ಬಟ್ಟಿ ಮೇಸಂದ ಎಪ್ಪಡನಕೋ ತೊಡಗಟ್ಟಡಾನಕೋ ಉದ್ದೇಶ, ಅಂದ್ರೆ ವಾಕ್ಯದಿಂದ ಮೀಸೆ ತಿರುವುದಾಗಲಿ ತೊಡೆ ಒಡೆಯೋದಾಗ್ಲಿ ಉದ್ದೇಶಿಸಲ್ಪಟ್ಟಿಲ್ಲ. ಇದು ಏನ್ ದಿನ ಉದ್ದೇಶ ಏನ್ರಿ? ಉದ್ದೇಶ ಏನು? ತಂಡ್ರಿ ಪಿಲ್ಲಲ್ಲ ತಂಡ್ರನ್ನ ವದಲಿ ದೂರಂಗ ಪೋಯರು ಮಳಿ ಅನಕ ಪಿಲ್ಲಲ್ಲ, ತಂದೆಯ ಮಕ್ಕಳು ತಂದೆಯನ್ನ ಬಿಟ್ಟು ದೂರ ಹೋಗಿದ್ದಾರೆ, ಪುನಃ ಆ ಮಕ್ಕಳನ್ನ ಹಿಂದಕ್ಕೆ ಕರಿಬೇಕು. ದೂರಮೋಯಿಪೋಯಿನ ತನ್ನ ಪಿಲ್ಲಲ್ಲ ತಿರುಗಿ ಮಳಿ ದಗ್ಗರಿಗೆ ಪಿಲ್ಲಲ್ಲ, ದೂರವಾಗಿರುವಂತಹ ತನ್ನ ಮಕ್ಕಳನ್ನ ಪುನಃ ತನ್ನ ತಂದೆ ಬಳಿಗೆ ಇದನ್ನ ಕರಿಬೇಕು. ಅದೇ ವಾಕ್ಯ ಉದ್ದೇಶ, ಇದು ವಾಕ್ಯದ ಒಂದು ಉದ್ದೇಶ. ಎಪ್ಪ ನಿರ್ಣಯಿಸಾಡು? ಯಾವಾಗ ನಿರ್ಣಯಿಸಿದ್ದೇನೆ ಇದನ್ನ? ಇಪ್ಪುಡು ಮಳಿ ಪ್ರಶ್ನೆ, ಈಗ ಮತ್ತೊಂದು ಪ್ರಶ್ನೆ, ಮಾನವನ್ನ ದೇವುಡು ನಿರ್ಮಿಸಿದ ಮುಂದ ಆ ಮಾನವುಡು ಕೊರಕೈನಟುವಂತಿ ಸಂಗತಲ್ನೆ ಸಿದ್ಧಂ ಜೇಡು ಮುಂದ, ಮಾನವನನ್ನ ನಿರ್ಮಿಸಿದ್ದು ಮೊದಲ ನಿರ್ಮಿಸಲ್ಪಟ್ಟಂತ ಮಾನವನಿಗೋಸ್ಕರ ಏರ್ಪಡಿಸಲ್ಪಟ್ಟಂತ ಸಂದೇಶ ಮೊದಲ, ಸಂದೇಶ ಮುಂದ ಮಾನವಡು ಮುಂದ, ಸಂದೇಶ ಮೊದಲ ಮಾನವನ ಮೊದಲ. ಸಂದೇಶ ಯಾರಿಗೆ? ಸಂದೇಶ ಯಾರಿಗೆ? ಅವ್ರು ಮಾನವಡೇಲೆ ಆಗ್ತದೆ ಸಂದೇಶ, ಎಂದಕ್ಕೂ ಮಾನವನೇ ಇಲ್ಲ ಅಂತಂದ್ರೆ ಸಂದೇಶ ಯಾಕೆ? ಮಾನವಡು ಮುಂದ ಸಂದೇಶ ಮುಂದ, ಮನುಷ್ಯನ ಮೊದಲ ಸಂದೇಶ ಮೊದಲ. ಸಂದೇಶ ನೆಪ್ಪುಣಿಮಿಂಚಡೈನಾ? ಸಂದೇಶವನ್ನ ಯಾವಾಗ ನೇಮಿಸಲ್ಪಟ್ಟಿ ನೇಮಿಸಿದಾನೆ? ಅನಾದಿಲೇನೆ, ಅನಾದಿಯಲ್ಲೇ ನೇಮಿಸಲ್ಪಟ್ಟಿದ್ದಾನೆ. ಅನಾದಿ ನುಂಡಿ ರಹಸ್ಯಮಗಾ ವಂಚಬಡಿ ಇಪ್ಪುಡು ಪ್ರತ್ಯಕ್ಷ ಬರ್ತಿಂದಿ, ಅನಾದಿಯಿಂದ ಮರೆ ಮಾಡಲ್ಪಟ್ಟಂತಹ ಈ ಸಂದೇಶ ಈಗ ಬಯಲ್ಪಡಿಸಲ್ಪಟ್ಟಿದೆ. ಜಗದುತ್ಪತ್ತಿಗೆ ಮುಂದುಗಾನೇ ದೇವರು ದೀನಿ ಮನ ಮಹಿಮೆ ನಿಮಿತ್ತ ನೇಮಿಸಾಡು ದೇವನ ಜ್ಞಾನನ್ನೇ, ದೇವರು ಜಗದುತ್ಪತ್ತಿಗೆ ಮೊದಲೇ ನಮ್ಮ ಮಹಿಮೆಗೋಸ್ಕರ ಇದನ್ನ ನೇಮಿಸಲ್ಪಟ್ಟಿದ್ದಾನೆ. ದೇವನ ವಾಕ್ಯ ಮನಗ ತರಮುರುಳೋ ಯುಗಮುರುಳೋ ಮರುಗು ಚೇಯಬಡಿ ಅನ್ನ ಮರ್ಮಮು, ದೇವರ ವಾಕ್ಯ ಅಂತಂದ್ರೆ ಯುಗ ಯುಗಾಂತರಗಳಲ್ಲಿಯೂ ತಲತಲಾಂತರಗಳಲ್ಲಿಯೂ ಮರೆ ಮಾಡಲ್ಪಟ್ಟಂತದ್ದು. ವಾಕ್ಯ ಮುಂದ ಮಾನವಡು ಮುಂದ, ವಾಕ್ಯ ಮೊದಲ ಮನುಷ್ಯನ ಮೊದಲ, ವಾಕ್ಯವೇ ಮುಂದು ವಾಕ್ಯವೇ ಮೊದಲು. ದೇವನ ಯಾಕ ಪ್ರಣಾಳಿಕೆಲ್ಲೋ ದೇವನ ಯಾಕ ಸಂಗತಲನ್ನಾಯ್, ದೇವರ ಪ್ರಣಾಳಿಕೆಯಲ್ಲಿ ದೇವರ ಸಂದೇಶಗಳಿದ್ದಾವೆ. ಸಂದೇಶಾನ್ನ ಅನಾದಿಲೋನೇ ನಿರ್ಣಯಿಸಿಕೊಂಡಾಡು, ಸಂದೇಶಗಳನ್ನ ದೇವರು ಅನಾದಿಯಲ್ಲೇ ಏರ್ಪಡಿಸಿಕೊಂಡಿದ್ದಾನೆ. ಇಂಕಾ ಮನುಷ್ಯ ಭೂಮಿ ಮೇಲೆ ರಾಲೇದು, ಇನ್ನೂ ಮನುಷ್ಯ ಭೂಮಿ ಮೇಲೆ ಬಂದಿಲ್ಲ. ಯೇಸು ಪ್ರಭು ನೇಮಿಸಾಡು, ಯೇಸು ಕ್ರಿಸ್ತನನ್ನ ನೇಮಿಸಿದಾನೆ. ಇಂಕಾ ಸೃಷ್ಟಿ ಏರ್ಪಡಲೇ, ಇನ್ನೂ ಸೃಷ್ಟಿ ಏರ್ಪಟ್ಟಿಲ್ಲ. ಆ ಸೃಷ್ಟಿ ಮೊದಲೈತೇ ಆರೋ ದಿನ ಕದಾ ಈ ನರಡು ಪುಟ್ಟಿಂದಿ, ಆ ಸೃಷ್ಟಿ ಉಂಟಾದ ಮೇಲೆ ಆರನೇ ದಿನದಲ್ಲಿ ಮನುಷ್ಯನು ಉಂಟಾಗಿದ್ದು. ಸೃಷ್ಟಿ ಅಂತಟ್ಲೋ ಲಾಸ್ಟ್ ಕದಾ ನರಡು, ಸೃಷ್ಟಿ ಎಲ್ಲ ಆದ ಮೇಲೆ ತಾನೇ ಲಾಸ್ಟ್ ಅಲ್ಲಿ ತಾನೇ ನಿರ್ಮಾಣ ಆಗಿದ್ದು ಮನುಷ್ಯ.
ಸೃಷ್ಟಿಯಲ್ಲಿ ಅದಂಗ ನೆರಡು ಅಕ್ಕಡ ಇನ್ನು ಸೃಷ್ಟಿಯೇ ಇಲ್ಲ ಇನ್ನು ಮನುಷ್ಯನಲ್ಲಿ. ಕಾನಿ ಯೇಸು ಪ್ರಭು ನಿಯಮಿಸಬಡ್ಡಾಡು. ಆದ್ರೆ ಯೇಸು ಕ್ರಿಸ್ತನು ನೇಮಿಸಲ್ಪಟ್ಟಿದ್ದಾನೆ ಮಾನವ ಜಾತಿ ಪಾಪ ಕ್ಷಮಾಪಣೆ ಕೊರತು, ಮನುಷ್ಯ ಜಾತಿಯ ಒಂದು ಪಾಪ ಕ್ಷಮಾಪಣೆಗೋಸ್ಕರ. ಇದು ಈಗ ನರಡು ಏರ್ಪಡಲೇದು ಭೂಮಿ ಮೇಲೆ, ಇನ್ನು ಮನುಷ್ಯನೇ ಉಂಟಾಗಿಲ್ಲ ಭೂಮಿ ಮೇಲೆ. ಕಾನಿ ಸಂದೇಶ ನಿರ್ಣಯಿಸಬಡಿದ್ದಿ, ಆದ್ರೆ ಸಂದೇಶ ಏರ್ಪಡಿಸಲ್ಪಟ್ಟಿದೆ. ಸಂದೇಶದ ಏನಿಗೆ? ಸಂದೇಶ ಯಾವುದಕ್ಕೆ? ದೂರಮೈಪೋಯೇಟುವಂತ ನರಜಾತಿ ಕೋಸಂ, ದೂರವಾಗಿರುವಂತ ನರಮನುಷ್ಯರಿಗೋಸ್ಕರ. ಅದಿಗೋ ಸಂದೇಶ ಮುಂದಿಗೆ ನಿರ್ಣಯಿಸಬಡಿದೆ, ಸಂದೇಶ ಮೊದಲೇ ನೇಮಿಸಲ್ಪಟ್ಟಿದೆ. ಇಂಕಾ ನರಡು ಭೂಮಿ ಮೇಲೆ ಕೊಚ್ಚಾಡ, ಇನ್ನು ಮನುಷ್ಯನ ಭೂಮಿ ಮೇಲೆ ಬಂದಿದ್ದಾನ? ರಾಲೆ, ಬಂದಿಲ್ಲ. ಕಾಬಟ್ಟಿ ಬಿಡು ದೇವನ ಯಾಕ ಪ್ಲಾನ್ ಲೋ. ಆದ್ರಿಂದ ದೇವರ ಒಂದು ಯೋಜನೆ ಪ್ಲಾನ್ ನಲ್ಲಿ ಇದಿಗೋ ದೂರಮೈಪೋಯಿನಟುವಂತಿ ನರಡು ಮಳ್ಳಿ ತಿರುಗಿ ವ್ಯಾನಕ್ಕ ರಪ್ಪಿಂಚಟಾನಿಕ ಅವಸರಮೈನ ಸಂದೇಶಾನ್ನಿ ಮುಂದಾನೆ ಪ್ರಣಾಳಿಕೆ ಚೇಸಾಡು. ದೂರವಾಗಿದ್ದಂತ ಮನುಷ್ಯನನ್ನ ಪುನಃ ತನ್ನ ಬಳಿಗೆ ಕರೆದುಕೊಳ್ಳುವುದಕ್ಕೆ ದೇವರು ಸಂದೇಶವನ್ನ ಮೊದಲೇ ಏರ್ಪಡಿಸಿಟ್ಟಿದ್ದಾನೆ. ಮರು ಒಕವೇಳ ನರಡು ಸಂದೇಶಾನ್ನಿ ವಿನಿ ನಿಜಂಗಾ ಮಾರು ಮನಸ್ಸು ಪೊಂದಿ ಪಶ್ಚಾತ್ತಾಪ ಅಂತ ವೆನಕ್ಕೆ ವಚ್ಚಾಡು ಅನ್ಕೊಂಡೆ, ಆ ಸಂದೇಶವನ್ನ ಕೇಳಿ ಮನುಷ್ಯನು ನಿಜವಾಗಿ ಪಶ್ಚಾತ್ತಾಪ ಪಟ್ಟು ಕುಗ್ಗಿದ ಮನಸ್ಸಿನಿಂದ ಪುನಃ ಬಂದ ಅಂತ ಇಟ್ಕೊಳ್ಳಿ. ಅದಿಗೋ ತಿರುಗಿ ವೆನಕ್ಕೋಸ್ತೇ ಪುನಃ ಹಿಂದಿರುಗಿ ಬಂದ್ರೆ ಅಲಾಂಟಿ ಬೆಡ್ಡಲ್ನೇ ಅಂತಹ ಮಕ್ಕಳಿಗೋಸ್ಕರ ತನ್ನ ಕುಮಾರುಳಿಗ ಸ್ವೀಕರಿಸಿಟ, ತನ್ನ ಮಕ್ಕಳನ್ನಾಗಿ ಸ್ವೀಕರಿಸುವುದಕ್ಕೆ ತಮನ್ನ ಕುಮಾರುಳುಗ ಸ್ವೀಕರಿಸುಟ ದೇವುಡು ಮುಂದಾನೇ ನಿರ್ಣಯಿಸಿಕೊನ್ನಾಡು. ತನ್ನ ಮಕ್ಕಳನ್ನಾಗಿ ಸ್ವೀಕರಿಸುವಂತದ್ದನ್ನ ದೇವರು ಮೊದಲೇ ನೆನೆಸಿಟ್ಟಿದ್ದಾನೆ. ಎಫೆಸ್ಯರಿಗೆ ರಾಸಿನ ಪತ್ರಿಕೆ ಒಗಟ ಅಧ್ಯಾಯನ ಮನ ಚೂಸಿನಪ್ಪುಡು, ಎಫೆಸದವರು ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯವನ್ನ ನಾವು ನೋಡುವುದಾದ್ರೆ, ರಾಸಿನ ಪತ್ರಿಕೆ ಮೊದಲ ಅಧ್ಯಾಯಂಲೋ ಎಫೆಸದವರು ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯದಲ್ಲಿ 4-6 ವಚನಗಳು ಮನಕ್ಕೆ ಇಲ್ಲ ವ್ರಾಯಬಡ್ಡಾಯಿ. 4ನೇ ವಚನದಿಂದ 6ನೇ ವಚನದವರೆಗೆ ನಮಗೆ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಎಟ್ಲನಗ ತನ್ನ ಪ್ರೀತಿ ಎಂದು ತಾನು ಉಚಿತಮುಗ ಮನಕ್ಕೆ ಅನುಗ್ರಹಿಸಿದ ತನ್ನ ಕೃಪಾ ಮಹಿಮ ಕೀರ್ತಿ ಕಲಗಿನಟ್ಲು. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ತನ್ನ ಚಿತ್ತ ಪ್ರಕಾರಮೈನ ದಯಾ ಸಂಕಲ್ಪಂ ಜೊಪ್ಪನ ಯೇಸು ಕ್ರಿಸ್ತು ದ್ವಾರ ತನಕು ಕುಮಾರ್ಲುಗಾ ಸ್ವೀಕರಿಸುಟಕೈ ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಮರಳನ್ನು ಮುಂದುಗಾ ತನ್ನ ಕೋಸಂ ನಿರ್ಣಯಿಸುಕೊನಿ ಮನಮು ತನ ಎದುಟ ಪರಿಶುದ್ಧನು ನಿರ್ದೋಷಲಮನೈ ಉಂಡವಲ್ಲನಿ ಜಗತ್ತು ಪುನಾದಿ ವೇಯಬಡಕ ಮುನಿಪೇ ಪ್ರೇಮ ಚೇತ ಆಯನ ಕ್ರೀಸ್ತುಲೋ ಮರಳನೆ ಏರ್ಪಡಿಸ. ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಮುಂದುಗಾ ನಿರ್ಣಯಿಸಿಕೊಂಡನು, ಮೊದಲೇ ಏರ್ಪಡಿಸಿದನು. ಏವನಿ ಏನಂತ? ನಮ್ಮ ತನ ಎದುಟ ಪರಿಶುದ್ಧಲಮನು ನಿರ್ದೋಷಲಮನೈ ಉಂಡವಲನೆ. ನಾವು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ನಿರ್ದೋಷಿಗಳಾಗಿರಬೇಕೆಂಬುದಾಗಿ ಎಪ್ಪಡು ಜೇಸಾಡಿ ನಿರ್ಣಯ ಯಾವಾಗ ಮಾಡಿದ್ದಾನೆ ಈ ನಿರ್ಣಯನ್ನ? ಜಗತ್ತು ಪುನಾದಿ ವೇಯ ಬಡಕ ಮುನಿಪೇ ಜಗದುತ್ಪತ್ತಿಗೆ ಮೊದಲೇ ಪ್ರೇಮ ಚೇತ ಪ್ರೀತಿಯಿಂದ ದೇವುಡು ದೇವರು ಕ್ರೀಸ್ತುಲೋ ಕ್ರಿಸ್ತನಲ್ಲಿ ಮನಳನ್ನು ಏರ್ಪಡಿಸಿಕೊಂಡನು. ನಮ್ಮನ್ನು ಏರ್ಪಡಿಸಿಕೊಂಡನು. ಎಲ್ಲಾ ಏರ್ಪಾಡು ಚೇಸ್ಕೊನ್ನಾಡು. ಹೇಗೆ ಏರ್ಪಡಿಸಿಕೊಂಡಿದ್ದಾನೆ? ತನ್ನ ಕುಮಾರ್ಲಿಗ ಏರ್ಪಾಡು ಚೇಸ್ಕೊಂಡು ತನ್ನ ಮಕ್ಕಳನ್ನಾಗಿ ಏರ್ಪಡಿಸಿಕೊಂಡಿದ್ದಾನೆ. ಒಕಟೆ ಒಂದೆದ್ದು ಇದಿಗೋ ಯೇಸು ಕ್ರಿಸ್ತನ್ನ ನೇಮಿಸಿಕೊಂಡಾಡು, ಯೇಸು ಕ್ರಿಸ್ತನನ್ನ ನೇಮಿಸಿಕೊಂಡಿದ್ದಾನೆ. ರೆಂಡು ಎರಡನೇದಾಗಿ ಮನಲ್ಲ ಮಹಿಂಪರಿಸಲಿಕ್ಕೆ ಸಂದೇಶ ನೇಮಿಸಿಕೊಂಡಾಡು, ನಮ್ಮನ್ನ ತನ್ನ ಬಳಿಗೆ ಸೇರಿಸಿಕೊಳ್ಳುವುದಕ್ಕೋಸ್ಕರ ಸಂದೇಶವನ್ನು ಏರ್ಪಡಿಸಿದ್ದಾನೆ. ಮೂರನೇದ್ದು ಜಗತ್ ಪುನಾದಿ ವೇಯ ಬಡಕ ಮುನಿಪೇ ಜಗದುತ್ಪತ್ತಿಗೆ ಮೊದಲೇನೆ ಪ್ರೇಮ ಚೇತ ಕ್ರಿಸ್ತುಲೋ ಮರಳನು ಪ್ರೀತಿಯಿಂದ ಕ್ರಿಸ್ತನಲ್ಲಿ ನಮ್ಮನ್ನ ಕುಮಾರುಳುಗಾ ಸ್ವೀಕರಿಸಿಟಾನಿಕೆ ನಿಯಮಿಸಿಕೊನ್ನಾಡು, ತನ್ನ ಮಕ್ಕಳನ್ನಾಗಿ ಸ್ವೀಕರಿಸಿಕೊಳ್ಳುವುದಕ್ಕೆ ಏರ್ಪಡಿಸಿಕೊಂಡಿದ್ದಾನೆ, ಆರಿಸಿಕೊಂಡಿದ್ದಾನೆ ನಮ್ಮನ್ನ. ಅವ್ರಿಗೆ ನರಳುನ್ನಾರ ಭೂಮಿ ಮೇಲೆ? ಅವಾಗ ಭೂಮಿ ಮೇಲೆ ಮನುಷ್ಯರಿದ್ರ? ಸೂರ್ಯಚಂದ್ರ ನಕ್ಷತ್ರ ಭೂಮಿ ಆಕಾಶ ಉನ್ನಯ್ಯ? ಭೂಮಿ ಆಕಾಶಗಳು ಸೂರ್ಯಚಂದ್ರ ನಕ್ಷತ್ರಗಳು ಇದ್ವ ಅವಾಗ? ಏನಿಲ್ಲ. ಕಾನ ಏನು ಪ್ರಣಾಳಿಕೆ? ಆದ್ರೆ ಆತನ ಒಂದು ಪ್ರಣಾಳಿಕೆಯಲ್ಲಿ ನಾ ಹೋಲಿಕೆ ನ ಸ್ವರೂಪ ಸೃಜಿಸ್ತಾನು, ನನ್ನ ಹೋಲಿಕೆ ನನ್ನ ಸ್ವರೂಪದಲ್ಲಿ ನಾನು ಮನುಷ್ಯರನ್ನು ಉಂಟು ಮಾಡ್ತೀನಿ. ನಾ ಪಿರಳೆ ನನ್ನ ಮಕ್ಕಳೇ ಅವರು. ಕಾನಿ ಆದ್ರೆ ನಾ ಪಿರಳೈನಂತ ಮಾತ್ರ ನಾನು ಆ ದಗ್ಗರೆ ಉಂಡಾಲನೇವಿ ಲೇದು. ನನ್ನ ಮಕ್ಕಳಂತ ಮಾತ್ರಕ್ಕೆ ಅವರು ಯಾವಾಗ್ಲೂ ನನ್ನ ಬಳಿಯಲ್ಲಿ ಇರಬೇಕೆಂಬುದಾಗಿ ಏನಿಲ್ಲ. ವೇಳ ನಾ ಪಿಲ್ಲಲ್ಲಾಗಿ ದೂರ ಮೈಪುತ್ತೆ. ಒಂದು ವೇಳೆ ನನ್ನ ಮಕ್ಕಳು ನನ್ನಿಂದ ದೂರ ಆದ್ರೆ ಮಳೆ ಅಲ್ಲಿ ಪ್ರೇಮ ಬಿರಿಸ್ಕೊಂತಾನು, ಮತ್ತೆ ಆ ಮಕ್ಕಳು ನನ್ನ ಪ್ರೀತಿಯಿಂದ ಕರೆದ್ಕೊಳ್ತೀನಿ. ಒಕವೇಳ ಪಿಲಿಪೆ ಅವಡನೆ ವಿನಿಮಯ ಅನ್ಕೋಸ್ತೆ, ಒಂದು ವೇಳೆ ಆ ಒಂದು ಕರಿವಿಕೆಗೆ ವಿದ್ಯಾರಾಗಿ ನನ್ನ ಮಕ್ಕಳು ನನ್ನ ಬಳಿಗೆ ಬಂದ್ರೆ ಇದು ಅವಳ ಪಾಪಾಲಿಗೆ ಕ್ಷಮಾಪಣೆ ಅನುಗ್ರಹಿಸ್ತಾನು ಯೇಸು ಪ್ರಭು ನಿಯಮಿಸಾನು ಈ ಯೇಸು ಕ್ರಿಸ್ತು ದ್ವಾರ ನಾಲ್ಕು ಮಳ್ಳಿ ತಿರುಗಿ ವಾಳನ್ನ ನಾ ಪಿಲ್ಲಲ್ಗಾ ಚೇಸ್ಕೊಂಟಾನು. ಈ ಒಂದು ಮಕ್ಕಳನ್ನ ಯೇಸು ಕ್ರಿಸ್ತನ ಮೂಲಕ ಪರಿಶುದ್ಧರನ್ನಾಗಿ ಮಾಡಿಕೊಂಡು ಆ ಯೇಸು ಕ್ರಿಸ್ತನ ಮುಖಾಂತರ ನನ್ನ ಮಕ್ಕಳನ್ನಾಗಿ ಅವ್ರನ್ನ ಸ್ವೀಕಾರ ಮಾಡ್ಕೊಳ್ತೀನಿ.
ಕುಮಾರ್ಲಿಗಾಗಿ ಸ್ವೀಕರಿಸ್ತಾನೋ? ಮಕ್ಕಳನ್ನಾಗಿ ನಾನು ಸ್ವೀಕಾರ ಮಾಡ್ಕೊಳ್ತೀನಿ. ಯಾವನ್ನ ಕುಮಾರ್ಲಿಗಾಗಿ ಸ್ವೀಕರಿಸ್ತಾನೋ? ಯಾರನ್ನ ಮಕ್ಕಳನ್ನಾಗಿ ಸ್ವೀಕಾರ ಮಾಡ್ಕೊಳ್ತೀನಿ? ಸಂದೇಶ ವಿನಿ ಅನ್ಕೋಚಿ ನೋಡ್ಲಿ, ನನ್ನ ಸಂದೇಶವನ್ನ ಕೇಳಿ ಹಿಂದಿರುಗಿ ಬಂದಂತವರನ್ನ. ಪಶ್ಚಾತ್ತಾಪಂತ ಪಾಪ ಕ್ಷಮಾಪಣೆ ಕೊರಗು ತಿರುಗಿ ಬರಕೋಚಿ ವಾರ್ನಿ. ಪಶ್ಚಾತ್ತಾಪದಿಂದ ಪಾಪ ಕ್ಷಮಾಪಣೆಗೋಸ್ಕರ ಹಿಂದಿರುಗಿ ಬಂದಂತವರನ್ನ. ಯಾವರ ದ್ವಾರ ಕುಮಾರ್ಲಿಗಾಗಿ ಸ್ವೀಕರಿಸ್ತಾನೋ? ಯಾರ ಮೂಲಕ ನಾನು ಮಕ್ಕಳನ್ನಾಗಿ ಸ್ವೀಕಾರ ಮಾಡ್ಕೊಳ್ತೀನಿ? ಕುಮಾರೇನೆ ಕ್ರೀಸ್ತು ಪ್ರಭು ವಾರಿ ಕೊರಗು ತನ್ನ ಪ್ರಾಣ ಬಿಟ್ಟಾಡು ಕಾಬಟ್ಟಿ ನನ್ನ ಕ್ರೀಸ್ತು ಪ್ರಭು ದ್ವಾರ ನಾ ಕುಮಾರ್ಲಿಗಾಗಿ ಸ್ವೀಕರಿಸ್ತಾನೋ? ನನ್ನ ಮಗನಾದಂತ ಯೇಸು ಕ್ರಿಸ್ತನು ನನ್ನ ಮಕ್ಕಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಿದ್ದರಿಂದ ಆ ನನ್ನ ಮಗನ ಮೂಲಕ ಇವರನ್ನು ನನ್ನ ಮಕ್ಕಳನ್ನಾಗಿ ಸ್ವೀಕಾರ ಮಾಡ್ತೀನಿ. ಕುಮಾರ್ಲಿಗಾಗಿ ಸ್ವೀಕರಿಸ್ತಾನೋ? ಮಕ್ಕಳನ್ನಾಗಿ ನಾನು ಸ್ವೀಕಾರ ಮಾಡ್ಕೊಳ್ತೀನಿ. ಭೂಮಿ ಲೇದು, ಸೂರ್ಯುಡು ಲೇಡು, ಚಂದ್ರುಡು ಲೇಡು, ನರುಡು ಲೇಡು. ಭೂಮಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನಕ್ಷತ್ರ ಇಲ್ಲ, ನರ ಮನುಷ್ಯನೂ ಇಲ್ಲ. ಇಂಕಾ ನರ್ಲು ಪಾಪಂ ಚೇಯಲೇದು, ಇನ್ನು ಮನುಷ್ಯರು ಪಾಪ ಮಾಡಿಲ್ಲ. ದೇವನ ಪಿಲ್ಲಲು ಇಂಕಾ ದೇವನ ಸ್ವರೂಪ ಪೋಲಿಕೆಲು ಇಂಕ ಪುಟ್ಟಿಂಬಳ್ಳೇದು. ದೇವರ ಮಕ್ಕಳು ದೇವರ ಸ್ವರೂಪ ದೇವರ ಹೋಲಿಕೆಯಲ್ಲಿ ಇನ್ನೂ ಉಂಟು ಮಾಡಲ್ಪಟ್ಟಿಲ್ಲ. ವಾಳ ಇಂಕಾ ದೇವನಿಗೆ ದೂರವಾಗಲೇದು, ಅವರಿನ್ನೂ ದೇವರಿಗೆ ದೂರವಾಗಿಲ್ಲ. కానీ యేసు ప్రభును ముందుగా నిర్ణయించాడు. యేసు క్రీస్తునను మొదలే నియమించబడ్డాడు. సందేశాన్ని ముందుగా నిర్ణయించాడు. సందేశాన్ని మొదలే నియమించబడ్డాడు. ఇదిగో సందేశాన్ని ఒకవేళ ఇని ఎవరైనా ముందుకొస్తే వాళ్ళని ఏం చేయాలో కూడా ముందుగా నిర్ణయించుకున్నాడు. ಗೋ ಸಂದೇಶವನ್ನ ಕೇಳಿ ಯಾರಾದ್ರೂ ಹಿಂದಿರುಗಿ ಬಂದ್ರೆ ಅವ್ರಿಗೆ ಏನ್ ಮಾಡ್ಬೇಕೆಂಬುದಾಗಿ ಮೊದಲೇ ನೇಮಿಸಲ್ ಮಾಡಿದಾನೆ. ಹಿಂಗ ಇದಂತ ಬ್ಲೂ ಪ್ರಿಂಟ್ ಲೋನೆ ಒಂದ್ ಇದಂತ ಇವೆಲ್ಲವೂ ಕೂಡ ಇನ್ನು ಬ್ಲೂ ಪ್ರಿಂಟ್ ಅಲ್ಲೇ ಇದೆ. ಇಂಕಾ ಪ್ಲಾನಿಂಗ್ ಲೋನೆ ಒಂದ್ ಇನ್ನು ಪ್ಲಾನಿಂಗ್ ಅಲ್ಲೇ ಇದೆ. ಈ ಪ್ಲಾನಿಂಗ್ ಲೋನೆ ಅಪ್ಪ ನರ್ಲು ಈ ಪ್ಲಾನಿಂಗ್ ಅಲ್ಲೇ ಮನುಷ್ಯರು ಇದಾರೆ. ಈ ಪ್ಲಾನಿಂಗ್ ಲೋನೆ ನರಳು ಪತನ ಬಂದ ಈ ಪ್ಲಾನಿಂಗ್ ಅಲ್ಲೇ ತಂದೆ ಒಂದು ಯೋಜನೆ ಇದೆ. ಈ ಪ್ಲಾನಿಂಗ್ ಲೋನೆ ಪತನಮೇನ ನರಡು ಯಾಕ ಪುನರುದ್ಧರಣ ಅಂದ ಈ ಈ ಪ್ಲಾನಿಂಗ್ ಅಲ್ಲೇ ಪತನಗೊಂಡಂತ ಮನುಷ್ಯನ ಒಂದು ಪುನರುದ್ಧರಣ ಕೂಡ ಇದೆ. ಈ ಪ್ಲಾನಿಂಗ್ ಲೋನೆ ದಾನಿ ಕೊರಕೈನ ಯೇಸು ಕ್ರಿಸ್ತನ ಈ ಪ್ಲಾನಿಂಗ್ ಅಲ್ಲೇ ಅದಕ್ಕೋಸ್ಕರ ನೇಮಿಸಲ್ಪಟ್ಟಂತ ಯೇಸು ಕ್ರಿಸ್ತನ ಇದನ್ನ. ದೇವನಿ ಅದ್ಭುತಮೇನ ಪ್ರಣಾಳಿಕೆ, ಅದ್ಭುತವಾದಂತ ದೇವರ ಪ್ರಣಾಳಿಕೆ ಇದು. ఇంకా ఇదేమీ లేదు, దేవుడు ముందుగానే ప్రణాళిక కంప్లీట్ అయినట్టు చూశాడు దేవుడు. ఇది ఎల్ల ఏను ఇల్ల ఆదరూ కూడా తన ప్రణాళికలో ఇది కంప్లీట్ ఆగిద్దన్న దేవుడు నోడిదాను. కాబట్టి ఇప్పుడు ఒకవేళ తిరిగి ఒకవేళ సందేశాన్ని విని ఎవరైనా వెనకొచ్చారనుకోండి, ఇక సందేశాన్ని కేళి యారాదరూ పునః ఇందిరికి బంద్రం తిట్టుకెళ్ళి ఎవరికి వారేం చేస్తాడు, అవరేం మాడతానే యేసు క్రీస్తు ద్వారా తనకు కుమారులుగా స్వీకరించుకుంటాడు. యేసు క్రీస్తున మూలక తన మక్కళన్నాగి అవరిని స్వీకార మాడుకొల్తాను. ఇప్పుడు దేవుని కుమారులు అయ్యారు, ఈగ దేవుడికి మక్కళాగిద్దారు. ఇవాళ ఈ దేవుని పిల్లలందరినీ కూడా, ఈ దేవుడి మక్కళ్ళెల్లరినూ కూడా, ఇది మళ్ళీ అటు ఇటు అటు ఇటు చెదిరిపోకుండా అక్కడిక్కడ అక్కడిక్కడ చెదిరిపోగలారదంగే వాళ్ళందరినీ ఒక రాజ్యంలో ఒక సంఘంలో ఉంచుతాడు. అవరెల్లరిని కూడా వంద రాజ్యదల్లి వంద సభలే ఇరుస్తాను. ఎవరిన రాజ్యము లేదా సంఘము, వంద రాజ్య ఇల్ల అంతంద్రె వంద సభే. అందుకని చెప్పేసి అదికంతేళి తన పిల్లలందరినీ కలిసి కట్టుగా పెట్టాడు. ಅವರೆಲ್ಲ ತನ್ನ ಮಕ್ಕಳೆಲ್ಲರನ್ನು ಕೂಡ ಸೇರಿ ಒಂದಾಗಿಟ್ಟಿದ್ದಾರೆ. ಪ್ರಭು ಶರೀರಲ್ಲ ಅವಯವಾಲು, ನೀವೆಲ್ಲರೂ ಕೂಡ ಕರ್ತನ ಶರೀರದಲ್ಲಿ ಅಂಗಾಂಗಗಳು. ನೀವು ಒಕರಿಗೊಕ್ಕರ ಅವಯವಾಲು, ಒಬ್ಬರಿಗೊಬ್ಬರು ನೀವು ಅಂಗಾಂಗಗಳಾಗಿದ್ದೀರಿ. ಕಾಬಟ್ಟಿ ಒಕರಿಗೊರಕೊಕ್ಕರು ಬ್ರತಕಾಲೇ, ಒಬ್ಬರಿಗೋಸ್ಕರ ಒಬ್ಬರು ಬದುಕಬೇಕು, ಒಕರಿನೊಕ್ಕರು ಪ್ರೇಮಿಸಾಲೆ, ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಒಕರಿನೊಕ್ಕರು ಪುರುಗಲ್ಪಾಲೆ, ಒಬ್ಬರನ್ನೊಬ್ಬರು ಪ್ರೋತ್ಸಾಹಿಸಿಕೊಳ್ಬೇಕು, ಒಕರಿನೊಕ್ಕರು ಕ್ಷಮಿಸಾಲೆ, ಒಬ್ಬರಿಗೊಬ್ಬರು ಕ್ಷಮಿಸಿಕೊಳ್ಬೇಕು. ಇದು ಪರಿಶುದ್ಧಂಗಾ ಉಂಡಾಲೆ, ಇದು ಪರಿಶುದ್ಧರಾಗಿ ನೀವಿರಬೇಕು. ಅಂದ್ರೆ ಕಲಿಸಿ ಆರಾಧನೆ ಚೇಯಾಲೆ, ಎಲ್ರು ಕೆಲಸ ಎಲ್ರು ಸೇರಿ ನೀವು ಸಂತೋಷ ಪಡಬೇಕು. ಪರಿಶುದ್ಧ ಜನಾಂಗ ನೀವೆಲ್ಲರೂ, ಪರಿಶುದ್ಧ ಜನಾಂಗ ಸತ್ತೈನ ಪ್ರಜಲು, ನೀವು ನನಗೆ ಸ್ವಕೀಯ ಜನಾಂಗ. ಸಂಘಮು ಅನ್ನೋದು ದೇವನ ಯೊಕ್ಕ ಅನಾದಿ ಸಂಕಲ್ಪ, ಸಭೆ ಅನ್ನುವಂಥದ್ದು ದೇವರ ಅನಾದಿ ಸಂಕಲ್ಪ. ಅದು ಸಂಘಮ ಅನ್ನೋದು 2000 ಕ್ರಿತಂ ವಚ್ಚಿಂದ ಕಾದು, ಸಭೆ ಅನ್ನುವಂಥದ್ದು 2000 ವರ್ಷಗಳ ಹಿಂದೆ ಬಂದಂತದ್ದಲ್ಲ. ಸಂದೇಶಾನ್ನಿ ವಿನಿ ವೆನಕ್ಕೊಚ್ಚಿ ಪಾಪಾಲ ಕಡ್ಕೊಂಡ ಪ್ರತಿ ವಾರು ಇದಿಗೋ ಪ್ರಭು ಸಂಘಂಗಾ ಉಂಡಾಲನೇದಿ ದೇವುಡು ಮುಂದುಗಾನೇ ನಿರ್ಣಯಿಸಿಕೊಂಡನು. ಸಂದೇಶವನ್ನು ಕೇಳಿ ಹಿಂದಿರುಗಿ ಬಂದು ಪಾಪ ಪರಿಹಾರಕ್ಕೋಸ್ಕರ ದೀಕ್ಷಾ ಸ್ನಾನ ಮಾಡಿಸಿಕೊಂಡು ಯೇಸು ಕ್ರಿಸ್ತನಲ್ಲಿರತಕ್ಕಂಥವರಿಗೋಸ್ಕರ ಸಭೆ ಅನ್ನುವಂಥದ್ದು ದೇವರು ಜಗದುತ್ಪತ್ತಿ ಮೊದಲೇ ನೇಮಿಸಲ್ಪಟ್ಟಿದ್ದಾನೆ. ಎಫೆಸ್ಯರಿಗೆ ರಾಶಿನ ಪತ್ರಿಕೆ 2:10 ಎಫೆಸ್ಯ ಪತ್ರಿಕೆ 2:10 2:10 ಇಲ್ಲಾ ರಾಯಬಡಿಂದಿ. ಎಫೆಸ್ಯ ಪತ್ರಿಕೆ 2:10 ಈ ರೀತಿಯಾಗಿ ಬರೆಯುವ ವಾಟಿ ಎಂದು ಮನ ನಡೆಚುಕೊಂಡ ವಲ್ಲ ನೀ ದೇವುಡು ಮುಂದುಗಾ ಸಿದ್ಧಪರಿಚಿನ ಸತ್ಕ್ರಿಯಲು ಚೇಯಟಕೈ ಮನಮು ಕ್ರೀಸ್ತು ಯೇಸುನಂದು ಸೃಷ್ಟಿಂಪಬಡಿನ ವಾರಮೈ ಆಯನ ಚೇಸಿನ ಪನಿ ಅನ್ನಾಮು. ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. 2:15 2:15 ಇಟ್ಲು ಸಂಧಿ ಚೇಯಿಚು ಈ ಇದ್ದರಿನಿ ತನೆಯೆಂದು ಒಕ್ಕ ನೂತನ ಪುರುಷನಿಗಾ ಸೃಷ್ಟಿಸಿ ಹೀಗೆ ಆತನು ಸಮಾಧಾನ ಮಾಡುವವನಾಗಿ ಉಭಯರನ್ನು
ತನ್ನಲ್ಲಿ ಒಬ್ಬ ನೂತನ ಪುರುಷನನ್ನಾಗಿ ನಿರ್ಮಿಸಿದ್ದಾನೆ. ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ಈ ಮರ್ಮ ಮೇದನಗಾ ಅನ್ಯ ಜನರು ಸುವಾರ್ಥವಲ್ಲ ಕ್ರಿಸ್ತಯೇಸುನಂದು ಯೂದುಲತೋ ಪಾಟು ಸಮಾನ ವಾರಸುಲು ಒಕ ಶರೀರ ಮಂದಲಿ ಸಾಟಿ ಅವಯವಮುಲು ವಾಗ್ದಾನಮುಲೋ ಪಾಲಿವಾರನ್ನಯ್ಯುನ್ನಾರನ್ನದಿಯೇ. ಅದು ಯಾವುದೆಂದರೆ ಅನ್ಯ ಜನರು ಸುವಾರ್ತೆ ಮೂಲಕ ಕ್ರಿಸ್ತ ಯೇಸುವಿನಲ್ಲಿರುವವರಾಗಿ ಯಹೂದ್ಯರೊಂದಿಗೆ ಬಾಧ್ಯರು, ಒಂದೇ ದೇಹದೊಳಗಣ ಅಂಗಾಂಗಗಳು, ಅಬ್ರಹಾಮನಿಗುಂಟಾದ ವಾಗ್ದಾನದಲ್ಲಿ ಪಾಲುಗಾರರು ಆಗಿದ್ದಾರೆಂಬುದೇ. ಮೂರನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೇ ವಚನದಲ್ಲಿ ಅನಲೋ ಕಾರ್ಯ ಸಾಧಕಮೈನ ತನ್ನ ಶಕ್ತಿ ಜೊಪ್ಪಿನ ಮನಮ ಅಡುಗುವಾಟನ್ನಿಟಿಕಂಟೆನು ಊಹಿಂಚು ವಾಟನ್ನಿಟಿಕಂಟೆನು ಅತ್ಯಧಿಕಮುಗಾ ಚೇಯ ಶಕ್ತಿಗಳ ದೇವನಿಗೆ ಯೇಸು ಕ್ರಿಸ್ತು ಮೂಲಮುಗಾ ಸಂಘಮುಲೋ ತರತರಮುಲೋ ಸದಾಕಾಲಂ ಮಹಿಮ ಕಲುಗನುಗಾಕ. ನಿಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ. ಆಮೇ ಸಂಗಮ ದ್ವಾರ ತರತರಮುಲ್ಲು ಸದಾ ಕಾಲ ಮಹಿಮ ಕಾಲ. ಸಭೆಯ ಮೂಲಕ ತಲತಲಾಂತರಗಳಿಗೂ ಯುಗ ಯುಗಾಂತರಗಳಿಗೂ ಕೂಡ ಆತನೊಟ್ಟಿಗೆ ಇರುವಂತದ್ದು. ಕಾಬಟ್ಟಿ ಎನಕ್ಕೂ ವಚ್ಚಿನ ಪಿಲ್ಲಲ್ನ ವದಲುಪೆಟ್ಟು ಕಾದು, ಇಂದಕ್ಕೆ ಬಂದಂತ ಮಕ್ಕಳನ್ನ ಹಾಗೆ ಬಿಟ್ಟು ಕೊಡ್ಲಿಲ್ಲ. ಲೋಕಂಲೋ ನುಂಚಿ ಮಳಿ ಕ್ರಿಸ್ತುಲೋನಿಗೆ ವಚ್ಚಿನ ವಾರಿನ ಎವರಿಷ್ಟಾನುಸಾರ ವಾಳ್ನ ಬಿಡಿಸ್ಪಟ್ಟಡಂ ಕಾದು. ಲೋಕದೊಳಗಿಂದ ಕ್ರಿಸ್ತನಲ್ಲಿಗೆ ಬಂದಂತ ಮಕ್ಕಳನ್ನ ತಮ್ಮಿಷ್ಟಕ್ಕನುಸಾರವಾಗಿ ಬದುಕಲೆಂಬುದಾಗಿ ಹಾಗೆ ಬಿಟ್ಟು ಕೊಡ್ಲಿಲ್ಲ. ಎವರೈತೇ ಸಂದೇಶ ನೀವು ಎನಕ್ಕೆ ವಚ್ಚಾರು, ಯಾರಾದ್ರೂ ಸಂದೇಶ ಕೇಳಿ ಹಿಂದಿರುಗಿ ಬಂದ್ರು ವಾರಿನ ಕ್ರಿಸ್ತ ಹೆಸರಿನಿಂದ ಪರಿಶುದ್ಧಪರಿಚಾಡು. ಕ್ರಿಸ್ತ ಯೇಸುವಿನಲ್ಲಿ ಅಂತವರನ್ನ ಪರಿಶುದ್ಧಗೊಳಿಸಿದಾನೆ. ಪರಿಶುದ್ಧಪರಿಚಪಟ್ಟ ವಾರಿನ ಸಂಗಮುಗ ಪರಿಶುದ್ಧ ಮಾಡಲ್ಪಟ್ಟಂತವರನ್ನ ಸಭೆಯನ್ನಾಗಿ. ಸಂಗಮು ಅನೇದಿ ಸಭೆ ಅನ್ನುವಂಥದ್ದು ದೇವನ ಅನಾದಿ ಸಂಕಲ್ಪ, ದೇವರ ಅನಾದಿ ಸಂಕಲ್ಪ. ಅನಾದಿ ಸಂಕಲ್ಪ ಅನುಸರಿಸಿ ಸಂಘ ಏರ್ಪಡಿಂದಿ, ಅನಾದಿ ಸಂಕಲ್ಪಕ್ಕನುಸಾರವಾಗಿನೇ ಸಭೆ ಏರ್ಪಡಿಸಲ್ಪಟ್ಟಿದೆ. ಆ ಸಂಘವನ್ನು ಮನ ಸಭ್ಯಲ್ಲಿ ಉಂಡೇ ಅವಕಾಶ, ಆ ಸಭೆಯಲ್ಲಿ ಸದಸ್ಯರಾಗಿ ನಾವಿರುವಂತ ಅವಕಾಶ ಇದೆ. ಸಂಘವಲ ಎಂದುಕೊಂಡಲ್ಲ ಒಬ್ಬ ವ್ಯಕ್ತಿ, ಸಭೆಯಲ್ಲಿ ಒಬ್ಬ ವ್ಯಕ್ತಿ ಯಾಕಿರ್ಬೇಕು? ಸಂಘಲಾಗಬಹುದು ನಷ್ಟವೇಂಟಿ? ಸಭೆಯಲ್ಲಿ ಒಬ್ಬ ವ್ಯಕ್ತಿ ಇಲ್ಲ ಅಂತಂದ್ರೆ ಅವನಿಗೆ ಉಂಟಾಗುವಂತ ನಷ್ಟ ಆದ್ರೆ ಉಂಡ ವಲ್ಲ ಪ್ರಯೋಜನವೇಂಟಿ? ಸಭೆಯಲ್ಲಿ ಇರುವುದರಿಂದ ಏನು ಉಪಯೋಗ ಆಗುತ್ತೆ? ಸಂಘಲ ಉಂಡ ವಲ್ಲ ಪ್ರಯೋಜನವೇಂಟಿ? ವ್ಯಕ್ತಿ ಸಭೆಯಲ್ಲಿ ಇರೋದ್ರಿಂದ ಏನು ಉಪಯೋಗ? ನಿತ್ಯ ಜೀವನ, ನಿತ್ಯ ಜೀವನ. ಅದು ಎಪ್ಪುಡೋ ಚಚ್ಚಿಪೋಯಿನ ತರ್ವಾತ, ಅದು ಯಾವಾಗೋ ಸತ್ತೋದ ಮೇಲೆ ಅದ ನಿತ್ಯ ಜೀವ. ಭೂಮಿ ಮೇಲೆ ಉಂಟು ಉಪಯೋಗ ಇಟ್ಟು, ಈಗ ಭೂಮಿ ಮೇಲೆ ಇರುವಾಗ ಸಭೆಯಲ್ಲಿ ಇರುವುದರಿಂದ ಏನು ಉಪಯೋಗ? ಚನಿಪೋತೆ ಪೆಟ್ಟು ಜೇಯಂತಾರ? ರೊಟ್ಟು ಇರಿಸೋ ಆರಾಧನೆ ಚೇಸೋ ಕಲಿಸೋ ಏನು ಉಪಯೋಗ ಏನು ಉಪಯೋಗ? ಏನು ಉಪಯೋಗ ಇದರಿಂದ? ಓಕೆ, ರೊಟ್ಟು ಬಿರುಚಿಟ್ ಅಂದ್ರೆ ಪ್ರಾರ್ಥನೆ ಚೇಟಿ ಅಂದ್ರೆ ಎಡದಾಕೊಂಡು ಅನ್ನೋ ಏನು ಉಪಯೋಗ ಏನು? ಇದೇಂಟಿ, ಇದು ಯಾವುದಕ್ಕೆ ಉಪಯೋಗ? ಇವಡು ಸಂಘಂಲೋ ಅಮ್ಮ ಅಲಾ ಅಲಾ ಫಲಕ್ಕಾನೆ ನೊಕ್ಕೇಲ ದಾನ್ ನೂರು ನೊಕ್ಕಲ್ಲ. ಇವಡು ಸಂಘಂಲೋ ಒಬ್ಬ ವ್ಯಕ್ತಿ ಉನ್ನಾಡೋ ಏನ್ ಪ್ರಯೋಜನ ವೇಂಡಿ? ಈಗ ಸಭೆಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಏನ್ ಪ್ರಯೋಜನ ಆ ವ್ಯಕ್ತಿಗೆ? ಸಭೆಯಲ್ಲಿ ಇರೋದ್ರಿಂದ ಆ ವ್ಯಕ್ತಿಗೆ ಏನ್ ಪ್ರಯೋಜನ? ಇಂಕಾ ಸಾಮಾನ್ಯ ಇಂಕಾ ಚಿನ್ನ ಪ್ರಶ್ನೆ ಅಡಗನ, ಇನ್ನೂ ಚಿಕ್ಕದಾದ ಪ್ರಶ್ನೆ ಕೇಳ. ಇಂಕಾ ಚಿನ್ನ ಪ್ರಶ್ನೆ, ಇನ್ನೂ ಚಿಕ್ಕ ಪ್ರಶ್ನೆ. ಇವಡು ಪಕ್ಕನ ಸ್ಕೂಲ್ ಜರುಗುತ್ತಂದ ಕದಾ, ಈಗ ಪಕ್ಕದಲ್ಲೇ ಸ್ಕೂಲ್ ನಡೀತಾ ಇದೆ ಅಲ್ಲ. ಇವಡು ಎಲ್ ಕೆ ಜಿ ನಿಂಚಿ ಆಕಡೆ ಕ್ಲಾಸ್ಗಳುಂಟೆ, ಈಗ ಎಲ್ ಕೆ ಜಿಯಿಂದ ಅಲ್ಲಿ ಕ್ಲಾಸ್ಗಳಿದ್ದಾವೆ. ಇವಡು ಎಲ್ ಕೆ ಜಿಲಿ ಜಾಯಿನ್ ಚೇಸೋಗ್ಬಿಡ್ನಿ. ಈಗ ಒಂದು ಮಗುನ ಎಲ್ ಕೆ ಜಿಲಿ ಸೇರಿಸಿದ್ದೀವಿ, ಆಕಡೆ ಇಂಕ ಅಕ್ಷರಾಲು ಕೂಡ ರಾವು, ಅಲ್ಲಿ ಇನ್ನೂ ಅಕ್ಷರಗಳು ಬರೆಯಲ್ಲ, ಬರಲ್ಲ ಅವ್ರಿಗೆ. ಕಾನಿ ಸಂವತ್ಸರ ಅಂತ ವರ್ಷವೆಲ್ಲ ಇದಿಗೋ ಆಕಡ ಎಲ್ ಕೆ ಜಿ ಚದಿಂದ ಅನ್ಕೊಂಡೆ, ಅಲ್ಲಿ ಎಲ್ ಕೆ ಜಿ ಓದಿದ್ದಾನ ಅಂತ ಇಟ್ಕೊಳ್ಳಿ ಮಗ. ಇವಳು ಬಯಟಕ್ಕೆ ವಚ್ಚಿಟ್ಟಪ್ಪಡ್ಕಿ ಅಲ್ಲಿಂದ ಹೊರಗೆ ಬರೋಷ್ಟು ಒಳಗೆ ಎಲ್ಲಪ್ಪಡಿ ಎಲ್ಲ ಎಲ್ಲಿಂದ ವಚ್ಚಿನಪ್ಪಡಿ ಅದೇ ಪರಿಸ್ಥಿತಿ ಉಂಟದಾ? ವೆಳ್ಳಿನಪ್ಪುಡು ಉನ್ನ ಪರಿಸ್ಥಿತೇ ತಿರುಗಿ ಸಂವತ್ಸರದ ತರ್ವಾತ ಉಂಟದಾ? ಅಂದ್ರೆ ಆ ಸ್ಕೂಲಿಗೆ ಎಲ್ ಕೆ ಜಿಗೆ ಸೇರಿಸಿದಾಗ ಇದ್ದಂತ ಸ್ಥಿತಿನೇ ಆ ಎಲ್ ಕೆ ಜಿ ಮುಗಿಸ್ಕೊಂಡು ನೆಕ್ಸ್ಟ್ ಇಯರ್ ಹೊರಗೆ ಬರ್ತಾನಲ್ಲ ಆವಾಗಲೂ ಹಂಗೆ ಇರುತ್ತಾ? ತೇಡ ಉಂಟದ ಉಂಟದ, ವ್ಯತ್ಯಾಸ ಇರುತ್ತಾ ಇರಲ್ವಾ? ಇಪ್ಪುಡು ಎಂ ಬಿ ಬಿ ಎಸ್ ಡಾಕ್ಟರ್ ಕೋರ್ಸ್ ಒಂದೇ, ಈಗ ಎಂ ಬಿ ಬಿ ಎಸ್ ಡಾಕ್ಟರ್ ಕೋರ್ಸ್ ಇದೆ, ಫಸ್ಟ್ ಇಯರ್ ಲೋ ಅಡ್ಮಿಟ್ ಆಗಿ ಜಾಯ್ನ್ ಅಯ್ಯ. ಈಗ ಫಸ್ಟ್ ಇಯರ್ ಅಲ್ಲಿ ಅಡ್ಮಿಷನ್ ಆಗಿ ಜಾಯ್ನ್ ಆಗಿದ್ದೀವಿ. ಏನ್ ದಲಿ ಏನು ಗೊತ್ತಿಲ್ಲ,
ಸೂದು ಪಟ್ಟುಕೊಡೋದು ತಿಳಿಯೋದು, ಇಂಜೆಕ್ಷನ್ ಹೊಡೋದು ತಿಳಿಯೋದು, ಏನು ತಿಳಿಯೋದು, ಸೂಜಿ ಇಟ್ಕೊಳ್ಳೋದು ಗೊತ್ತಿಲ್ಲ, ಇಂಜೆಕ್ಷನ್ ಮಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಕಾನಿ ಫೋರ್ ಇಯರ್ಸ್ ಫೈವ್ ಇಯರ್ಸ್ ಆಗಿ ಚದುವುಕೊಂಡ ತರ್ವಾತ ನಾಲ್ಕೈದು ವರ್ಷ ಅಲ್ಲಿ ಕಲ್ತ್ಕೊಂಡ ಮೇಲೆ ಇಬ್ಬರು ಬಯಟಕ್ಕೆ ವಚ್ಚಿಂದ ಅಮ್ಮ ಈಗ ಹೊರಗಡೆ ಬಂದಿದ್ದಾರೆ. ಎಲ್ಲಿನಪ್ಪಡಿ ಅಲಾಗೊಂದ, ಇಬ್ರು ವಚ್ಚಿನಪ್ಪಡು ಕೂಡ ಅಲಾಗೆ ಒಂದ, ಹೋದಾಗ ಹೆಂಗಿದ್ರು ಹೊರಗೆ ಬರುವಾಗ ಹಂಗೆ ಇದಾರ, ಯಾಡ ಏನು ಉಂಟದ ಉಂಟದ ವ್ಯತ್ಯಾಸ ಏನು ಇರ್ತದೆ ಇರಲ್ವಾ. ಇಬ್ಬರು ಒಬ್ಬ ವ್ಯಕ್ತಿ ತಿರುಗಿ ವ್ಯಾನಕ್ಕೆ ವಚ್ಚಾಡು. ಈಗ ಒಬ್ಬ ವ್ಯಕ್ತಿ ಲೋಕದೊಳಗಿಂದ ಪುನಃ ದೇವರ ಬಳಿಗೆ ಬಂದಿದ್ದಾನೆ. ಕ್ರಿಸ್ತ ಪ್ರಭು ರಕ್ತವನ್ನು ಆಯ್ನ ಕಡಿಗಾಡು, ಯೇಸು ಕ್ರಿಸ್ತನ ರಕ್ತದಲ್ಲಿ ಆತನ ತೊಳೆಯಲ್ಪಟ್ಟಿದ್ದಾನೆ. ಇದು ಆಯ್ನ ತನ್ನ ಕುಮಾರ್ಲಿಗೆ ಸ್ವೀಕರಿಸಾಡು. ದೇವರು ಅಂತ ವ್ಯಕ್ತಿಯನ್ನ ತನ್ನ ಮಗನನ್ನಾಗಿ ಸ್ವೀಕಾರ ಮಾಡ್ಕೊಂಡಿದ್ದಾನೆ. ಕುಮಾರಲ್ಲಂದನ್ನು ಕೂಡ ಆಯ್ನ ಸಂಘವನ್ನು ಪೆಟ್ಟುಕೊಂಡು ಆ ರೀತಿ ಮಕ್ಕಳಾಗಿರುವಂತವರೆಲ್ಲರನ್ನು ಕೂಡ ತನ್ನ ಮಗನ ಸಭೆಯಲ್ಲಿ ಇರಿಸಿದ್ದಾನೆ. ಇವಡ ಆ ಸಂಘವನ್ನು ಎಪ್ಪಡಿ ನಿಷ್ಕ್ರಮಿತ ನೀವು ಆ ಸಭೆಯೊಳಗಿಂದ ಯಾವಾಗ ನೀನು ನಿರ್ಗಮಿಸ್ತೀಯ, ಹೊರಗೋಗ್ತೀಯ? ಈ ದೇಹ ಪ್ರಾಣ ಪೋಯಿನಪ್ಪುಡು, ಪ್ರಾಣ ಹೋದಾಗ ಮರಿ ಇಪ್ಪುಡು ಈ ಮಧ್ಯಲೋ ಈ ಸಂಘಂಲೋ ಕೊಂತಕಾಲ ಉನ್ನಾವ್ ಕದಾ, ಈ ಸಭೆಯಲ್ಲಿ ಸ್ವಲ್ಪ ಕಾಲ ಇದ್ದೀಯಲ್ಲ ನೀನು, ಮರಿ ಮಧ್ಯಲ ಏನ್ ಜರುಗೊಂಡಲ್ಲ, ಈ ನಡುವೆ ಏನ್ ನಡೆದಿರ್ಬೇಕು? ಪರಿಪೂರ್ಣತೆ ಸಾಧಿಸಿಂಡಾಲೆ ಅಂದ್ರೆ ಪರಿಪೂರ್ಣತೆಯನ್ನ ಸಾಧಿಸಿರ್ಬೇಕು. ಈ ಕ್ರಿಸ್ತುಲಾಂಟಿ ಸಾರೂಪ್ಯತ ಕೊರಕು ಸಂಘಮು, ಕ್ರಿಸ್ತನಂತ ಸಾರೂಪ್ಯವನ್ನ ಪಡೆದುಕೊಳ್ಳುವುದಕ್ಕೆ ಸಭೆ, ದೇವ ಸ್ವಭಾವಲೋ ಪಾಲಿವಾರಗುಟಕು ಸಂಘಮು, ದೇವರ ಸ್ವಭಾವದಲ್ಲಿ ಪಾಲುಗಾರರಾಗುವುದಕ್ಕೋಸ್ಕರ ಸಭೆ. ಎಂದಕಂಟೇ ಚುಟ್ಟು ಅನ್ನವಳು ಅಂದ್ರೆ ಅಲ್ಲಂಟೋಳೆ, ಯಾಕೆಂತಂದ್ರೆ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲರೂ ಕೂಡ ಅಂತವ್ರೇ, ಪಾಪನ ಬಿಡಿಸ್ಬಿಟ್ಟು ಪಾಪನ ಕಡ್ಕೊನವಳು ಅಂದ್ರೆ ಅಂದ್ರೆ ಪಾಪನ ಬಿಟ್ಟುಬಿಟ್ಟು ಪಾಪನ ತೊಳೆದುಕೊಂಡು ದೇವ್ರ ಬಳಿಗೆ ಬಂದಂತವ್ರೆ, ದೈವ ಕುಮಾರ್ಲಿಗೆ ಬ್ರತಕಡಾನಕ್ಕೆ ಉದ್ದೇಶಿಸಿ ಬಂಡವಾಳ ಅಂದ್ರೆ ವಿಚಾರ, ದೇವರ ಮಕ್ಕಳಾಗಿ ಬದುಕುವಂತ ಉದ್ದೇಶ ಇಟ್ಕೊಂಡೇ ಬಂದಂತವ್ರಾಗಿದ್ದಾರೆ. ಅಬದ್ಧ ಮಾಡ್ಕೊಂಡ ಮೋಸಂ ಜೇಯಕೊಂಡ ದೊಂಗತನ ಜೇಯಕೊಂಡ ವ್ಯಭಿಚಾರ ಜೇಯಕೊಂಡ ನಿಜಾಯಿತಿಗಾ ಬ್ರತಕಾಲನ್ಕೊನವಳು ಅಂದ್ರೆ ವಿಚಾರ, ಸುಳ್ಳು ಹೇಳದನೆ, ಮೋಸ ಮಾಡದನೆ, ಅಕ್ರಮ ಮಾಡದನೆ, ಅನ್ಯಾಯದನೆ, ನಿಜಾಯಿತಿಯಿಂದ ದೇವರ ಮಕ್ಕಳಾಗಿ ಬದುಕೋದಕ್ಕೆ ಬಂದಂತವ್ರೆ, ಇವ್ರು ಅಲಾಂಟಿವರಂದರತೋ ಕಲಿಸಿ ಸಹವಾಸಂ ಚೇಸಿ ರೊಟ್ಟಿ ವಿರಿಚಿ ಪ್ರಾರ್ಥನೆ ಚೇಸಿ ಎಡದಾಕೊಂಡ ವಾಳ್ತವರ್ನಪ್ಪಡಿ ಕೊಂತಕಾಲಂ ಎಲ್ಲ ಜರುಗೇಟಪ್ಪಡಿಕಿ, ಅಂಥವರೊಟ್ಟಿಗೆ ಇದ್ದುಕೊಂಡು ರೊಟ್ಟಿ ಮುರಿಯುತ್ತಾ ಅವ್ರ ಜೊತೆಗೆ ಸಹವಾಸ ಅನ್ಯೋನ್ಯತೆಯಲ್ಲಿ ಪ್ರಾರ್ಥನೆಗಳಲ್ಲಿ ಒಗ್ಗಟ್ಟಾಗಿದ್ದಾಗ ಸ್ವಲ್ಪ ದಿನಗಳ ಆದಮೇಲೆ ಕಾಬಟ್ಟಿ ಈ ಕಾಲದಲ್ಲಿ ಏನ್ ಜರುಗಿದಂತೆ, ಈ ಒಂದು ಕಾಲದಲ್ಲಿ ಏನ್ ನಡೀತು ಅಂತಂದ್ರೆ, ಏನ್ಲೋ ಯಾವನ ಸಮಸ್ಯೆ ಉಂಟೆ ನಿಂದಿದ್ದನು, ಈತನಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಇವರು ನಮ್ಮನ್ನು ತಿದ್ದಿದ್ದಾರೆ, ನೀನ್ ಎಕ್ಕಡೇನೋ ಒಗ್ವಾಳ ತಪ್ಪು ಬಾತುಂಟೆ ನನ್ನ ಹಿಂದಿದ್ದಾಡು, ನಾನು ಎಲ್ಲಾದ್ರೂ ತಪ್ಪು ಹೋಗ್ತಾ ಇದ್ರೆ ನನ್ನನ್ನ ಈತನ ತಿದ್ದಿದ್ದಾನೆ, ಒಕ್ಕನೊಕ್ಕರು ತಿದ್ದುಕೊನ್ನೋ, ಒಕ್ಕನೊಕ್ಕರು ಬುದ್ಧಿ ಚೆಪ್ಪುಕೊನ್ನೋ, ಒಕ್ಕನೊಕ್ಕರು ಗದ್ದಿಂಚುಕೊನ್ನೋ, ಒಬ್ರೊಬ್ರು ತಿದ್ದುಕೊಂಡಿದ್ದೇವೆ, ಒಬ್ರನೊಬ್ರು ಬುದ್ಧಿ ಹೇಳ್ಕೊಂಡಿದ್ದೇವೆ, ಒಬ್ರನೊಬ್ರು ಪ್ರೋತ್ಸಾಹಿಸ್ಕೊಂಡಿದ್ದೇವೆ, ಇದೀಗ ಒಕ್ಕರ್ನೊಕ್ಕರು ಕ್ಷಮಿಸ್ಕೊನ್ನೋ ಪ್ರೇಮಿಂಚ, ಒಬ್ರನೊಬ್ರು ಕ್ಷಮಿಸಿದ್ದೇವೆ, ಒಬ್ರನೊಬ್ರು ಪ್ರೀತಿಸಿದ್ದೀವಿ, ಲೋಪಾಲನ್ನು ಗುರ್ತಿಂಚಗಲಿಗ, ನಮ್ಮಲ್ಲಿರುವಂತ ಲೋಪದೋಷಗಳನ್ನ ಗುರುತಿಸಿಕೊಂಡಿದ್ದೀವಿ, ಮನ ಜಾಗ್ರತೆ ವಾಟಿನಿ ತಿದ್ದುಪಡಿ ಚೇಸ್ಕೊನ್ನೋ, ನಾವು ಎಚ್ಚರಿಕೆಯಿಂದ ನಮ್ಮ ತಿದ್ದುಪಡಿಯನ್ನ ಪ್ರೀತಿ ಮಾಡಿಕೊಂಡು ತಿದ್ದುಕೊಂಡಿದ್ದೀವಿ. ಆಟೋಮೆಟಿಕ್ ಮನವು ಆರಂಭಲೋ ವಚ್ಚಿನ ರೋಜಿಗೆ ದೇಹನ್ನು ಬಿಡಿಸಿಪೆಟ್ಟೆ ರೋಜಿಗೆ ತೇಡ ಉಂಡದ, ಆರಂಭದಿಂದ ಬಂದಂತ ದಿನಕ್ಕೂ ನಾವು ದೇಹನ ಬಿಡುವಂತ ದಿನಕ್ಕೂ ಏನಾದ್ರೂ ವ್ಯತ್ಯಾಸ ಆಗ್ತಾ ಇದೆ ಇಲ್ವೋ? ಅದಕ್ಕೆ ಅಪೋಸ್ತಲನ ಪೌಲ್ ಅಂತಾಡ, ಅದಕ್ಕೆ ಅಪೋಸ್ತಲನಂತ ಪೌಲ್ ಹೇಳ್ತಾ ಇದ್ದಾನೆ, ಕ್ರಿಸ್ತು ಸಾರೂಪ್ಯ ಮೀ ಎಂದೇ ಅರ್ಪಡುವರಕು, ಕ್ರಿಸ್ತನ ಸಾರೂಪ್ಯವು ನಿಮ್ಮಲ್ಲಿ ಉಂಟಾಗುವ ತನಕ ವಿಷಯಂಲೋ ನಾಕು ಪ್ರಸವ ವೇದನೆ ಕಲುಗುತ್ತನದಿ, ನಿಮ್ಮ ವಿಷಯದಲ್ಲಿ ನಾನು ಪ್ರಸವ ವೇದನೆಯನ್ನ ಹೊಂದತಾ ಇದ್ದೀನಿ, ಯಾವ ಸ್ವಭಾವ ಮುಂದೆ ಪಾಲಿವಾರಗನಟ್ಲು ವಾಗ್ದಾನಗಳನ್ನು ಗ್ರಹಿಸಿಬಿಟ್ಟಾಯ್, ದೇವ ಸ್ವರೂಪದಲ್ಲಿ ದೇವ ಸ್ವಭಾವದಲ್ಲಿ ನೀವು ಪಾಲುಗಾರರಾಗುವುದಕ್ಕೋಸ್ಕರನೇ ವಾಗ್ದಾನಗಳನ್ನು ವಿಷಯಂಲೋ ದೇವನ ಕುಮಾರನ ಗುರ್ತಿನ ಜ್ಞಾನ ವಿಷಯಂಲೋ ಯಾಕತ್ವಂ ಪೊಂದಿ ಸಂಪೂರ್ಣ ಪುರುಷಲ ಮಗುವರಕು, ನಾವೆಲ್ಲರೂ ಯೇಸು ಕ್ರಿಸ್ತನ ವಿಷಯವಾದಂತಹ ವಿಷಯದಲ್ಲಿ ಐಕ್ಯತೆಯನ್ನು ಹೊಂದಿ ದೇವ ಸ್ವರೂಪದಲ್ಲಿ ನಾವು ಪರಿಪೂರ್ಣರಾಗುವುದಕ್ಕೋಸ್ಕರ ನಮ್ಮನ್ನ ಬಲಪಡಿಸ್ತಾ ಇದ್ದಾನೆ. ಆ ಕ್ರಿಸ್ತು ಕಲಿಗಿನ ಸಂಪೂರ್ಣತೆಗೂ ಸಮಾನವಾದ ಸಂಪೂರ್ಣತೆ ಗಲವಾರ ಮಗುವರಕು, ಕ್ರಿಸ್ತನಿಗೆ ಉಂಟಾದಂತಹ ಒಂದು ಪರಿಪೂರ್ಣತೆಯಲ್ಲಿ ನಾವೆಲ್ಲರೂ ಕೂಡ ಪಾಲುಗಾರರೊಂದಿಗೆ ಪರಿಪೂರ್ಣತೆಯನ್ನು ಸಾಧಿಸುವುದಕ್ಕೋಸ್ಕರ ಅಪೊಸ್ತಲನೇ ಪೌಲು ಮಾತಾಡ್ತಾಡು, ಪ್ರತಿ ಮನುಷ್ಯನಿಗೆ ಕ್ರಿಸ್ತನಂದು ಸಂಪೂರ್ಣನಿಗಾ ಏಸಿ ಆಯನ ಎದುರು ನಿಲ್ಲಬೆಟ್ಟವಲ್ಲನಿ, ಕ್ರಿಸ್ತನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ನಾನು ಪರಿಪೂರ್ಣನಾಗಿ ಮಾಡಿಸುವುದಕ್ಕೋಸ್ಕರ ಇದ್ದೀನಿ ನಾನು. ಪ್ರತಿ ವ್ಯಕ್ತಿನಿ ಪರಿಪೂರ್ಣ ಜೇಸಿ ನಿಲ್ಲಬೆಟ್ಟಲ್ಲ ಪ್ರಭು ಮುಂದೆ, ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಪರಿಪೂರ್ಣನನ್ನಾಗಿ ಮಾಡಿ ಕರ್ತನ ಮುಂದೆ ನಿಲ್ಲಿಸ್ಬೇಕು ನಾನು, ಅದಕ್ಕೂ ಸಂಘ, ಅದಕ್ಕೋಸ್ಕರ ಸಭೆ. ಎಂದಿಗೆ ಸಂಘವಲ್ಲ ಉಂಡಲ್ಲ, ಸಭೆಗೆ ಸಭೆಯಲ್ಲಿ ಯಾಕೆ ಇರ್ಬೇಕು? ಇಪ್ಪುಡು ಭಾರ್ಯ ಭರ್ತಲ ವಲ್ಲ ಬೆಡ್ಡ ಪುಟ್ಟಿದ್ ಅನ್ಕೊಂಡೆ, ಈ ಗಂಡ ಹೆಂಡತಿರ ಮೂಲಕ ಮಗು ಹುಟ್ಟಿತಂತ ಇಟ್ಕೊಳ್ಳಿ, ಇಪ್ಪುಡು ಈ ಬೆಡ್ಡ ಆ ಕುಟುಂಬದಲ್ಲಿ ಎಂದ್ಕೊಂಡಲ್ಲ, ಈ ಮಗು ಆ ಕುಟುಂಬದಲ್ಲಿ ಯಾಕೆ ಇರ್ಬೇಕು? ಆ ಕುಟುಂಬ ಯಾಕ ಪನೆ ಏನು? ಆ ಕುಟುಂಬದ ಕೆಲಸ ಏನು? ಆ ಪಸಿ ಬೆಡ್ಡನೇ ವಾಳಂತ ಸ್ಥಾಯಿ ತೀಸಿರಾಡು, ಆ ಒಂದು ಚಿಕ್ಕ ಹಸುಗೂಸನ್ನ ಅವರ ಒಂದು ಹಂತಕ್ಕೆ ಬೆಳೆಸಬೇಕು. ಆ ಪುಟ್ಟಿನ ಬೆಡ್ಡನ ತೀಸ್ಕೆಲ್ಲಿ ಎಂಡ್ಲ ಬಡಿಸಿ ಅನ್ಕೊಂಡೆ, ಆ ಹುಟ್ಟಿದ ಮಗುನ ತಗೊಂಡು ಬಿಸಿಲಲ್ಲಿ ಹಾಕಿದ್ ಅಂತ ಇಟ್ಕೊಳ್ಳಿ, ಆ ರೋಡ್ ಮೇಲೆ ಎಕ್ಕಡೋ ತುಪ್ಪಲ ಬಡಿಸಿ ಅನ್ಕೊಂಡೆ, ಈ ರೋಡ್ ಅಲ್ಲೋ ಎಲ್ಲೋ ಒಂದ್ ಕಡೆ ಅಲ್ಲಿ ಬಿಸಾಕಿದ್ ಅಂತ ಇಟ್ಕೊಳ್ಳಿ, ಏನಾಗುತ್ತ ಮಗು ಕುಟುಂಬದಲ್ಲಿ ಎಂದುಕೊಂಡಲ್ಲ, ಕುಟುಂಬದಲ್ಲಿ ಆ ಮಗು ಯಾಕಿರ್ಬೇಕು?
ಇದು ವೆನಕ ತಿರುಗಿ ವಚ್ಚಿನ ವಾಡು ನೂತನ ಜನ್ಮಿಸಿ ದೇವನ ಕುಮಾರುಡಿಗೆ ಎಂದೂ ತನ್ನ ಕುಟುಂಬಲೋ ಉಂಡಲ್ಲ. ಈ ಹಿಂದಿರುಗಿ ಬಂದಂತಹ ಒಬ್ಬ ವ್ಯಕ್ತಿ, ದೇವರ ಮಗನಾದಂತಹ ವ್ಯಕ್ತಿ ದೇವರ ಸಭೆಯಲ್ಲೇನೆ ಯಾಕಿರ್ಬೇಕು, ಸಭೆಯಲ್ಲಿ ಯಾಕಿರ್ಬೇಕು? ಆ ಕುಟುಂಬವನ್ನು ಪೋಷಿಸಬಡ್ತಾಡೋ, ಆ ಕುಟುಂಬದಲ್ಲಿ ಆ ವ್ಯಕ್ತಿ ಪೋಷಿಸಲ್ಪಡ್ತಾನೆ, ಆ ಕುಟುಂಬವನ್ನು ಪ್ರೇಮಿಸಬಡ್ತಾಡೋ, ಆ ಕುಟುಂಬದಲ್ಲಿ ಆ ವ್ಯಕ್ತಿ ಪ್ರೀತಿಸಲ್ಪಡ್ತಾನೆ, ಆ ಕುಟುಂಬದ ದ್ವಾರ ದಿದ್ದಬಡ್ತಾಡೋ, ಆ ಕುಟುಂಬದ ಮೂಲಕ ಆತನು ತಿದ್ದಲ್ಪಡ್ತಾನೆ, ಇದೋ ಎದಗಡಾನಿಗೆ ಅವಕಾಶವೋ, ಆಗ ಆ ವ್ಯಕ್ತಿಗೆ ಬೆಳೆಯುವುದಕ್ಕೆ ಅವಕಾಶ. ಕಾಬಟ್ಟಿ ಸಂಗಮಲೋನಿಕಿ ಚೇರ್ಚಾಡು, ಸಂಗಮಲೋ ಪರಿಪೂರ್ಣತನ ಸಾಧಿಸ್ ಸಭೆಯಲ್ಲಿ ಸೇರಿಸಿದನೆ. ಆ ಸಭೆಯಲ್ಲಿ ಸೇರಿಸಿದಂತ ಉದ್ದೇಶ ಏನಂತಂದ್ರೆ, ಆ ಸಭೆಯಲ್ಲಿ ಆ ವ್ಯಕ್ತಿ ಪರಿಪೂರ್ಣತೆಯನ್ನ ಸಾಧಿಸ್ಬೇಕು, ಪರಿಪೂರ್ಣತೆ ಸಾಧಿಸಿಟವ, ಪರಿಪೂರ್ಣತೆಯನ್ನ ಸಾಧಿಸ್ಬೇಕು. ದೇವನಿ ಅನಾದಿ ಏರ್ಪಾಡು, ಇದು ದೇವರ ಅನಾದಿಯಲ್ಲಿ ಇರುವಂತ ಏರ್ಪಾಡು. ತನ್ನ ಪಿಲ್ಲಲು ಅಲಾಗೆ ಅಣಗಾರಿ ಪೋಲನ್ ಜೋಟ್ಲೇದೇನಾ, ಹಾಗೆ ತನ್ನ ಮಕ್ಕಳು ಹಾಗೆ ಇದ್ದು ಬಿಡ್ಬೇಕಂತ ಯೋಚನೆ ಮಾಡ್ತಾ ಇಲ್ಲ. ಇದು ಎಂತ ಕಾಲವನ್ನ ಎಂತ ಕಾಲ ತಿಂಡಿ ತಿನ್ನ ಹಿಂಗ ಪಸಿ ಪಿಲ್ಲಗಾರಿ ಉಂಡು ಪೋಲನ್ ಕೋರ್ಕೊಟ್ಲೇದೇ. ಎಷ್ಟು ಕಾಲ ಇದ್ರು, ಎಷ್ಟು ಊಟ ತಿಂದ್ರು ಕೂಡ ನನ್ನ ಮಕ್ಕಳು ಹಾಗೆ ಹಸುಗೂಸುಗಳಾಗಿರ್ಬೇಕಂತ ಆತನ ಬಯಸ್ತಾ ಇಲ್ಲ. ತನ್ನ ಪಿಲ್ಲಲೇ ಅದಗ ತನ್ನ ಮಕ್ಕಳು ಬೆಳಿಬೇಕು ಉನ್ನತ ಸ್ಥಾಯಿಗೆಲ್ಲ, ಉನ್ನತವಾದ ಸ್ಥಿತಿಗೆ ಬೆಳಿಬೇಕು. ಇದು ಚಿವರಗ ಅಂತಿಮವಾಗಿ ದೇವನೇ ಅನಾದಿ ಏರ್ಪಾಟ್ಲು, ದೇವರ ಒಂದು ಅನಾದಿಯ ಒಂದು ಏರ್ಪಾಟಿನಲ್ಲಿ ತೀತುಗೆ ರಾಶಿನ ಪತ್ರಿಕೆ ಒಕಟೋ ಅಧ್ಯಾಯಂಲು, ತೀತನ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯದಲ್ಲಿ ನಿತ್ಯ ಜೀವಮು, ನಿತ್ಯ ಜೀವವನ್ನ. ತೀತುಗೆ ರಾಶಿನ ಪತ್ರಿಕ ಒಕಟೋ ಅಧ್ಯಾಯ ಒಕಟು ನುಂಚಿ ನಾಲ್ಕು ವಚನಗಳು ಕಲ್ಪನ್ನಾಯಿ. ತೀತನ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಮೊದಲಿಂದ ನಾಲ್ಕನೇ ವಚನದವರೆಗೂ ಎಲ್ಲ ಒಂದು ಸೇರಿ ಇದಾವೆ. ನಾಲ್ಕು ವಚನ ಶುಭವಚನಗಳು ಅಯ್ಯನ ತರ್ವಾತ, ಈ ಶುಭ ವಚನಗಳು ಆದ ಮೇಲೆ, ಆ ನಿತ್ಯ ಜೀವವನ್ನು ಅಬದ್ಧ ಮಾಡನೇರಣಿ ದೇವುಡು ಅನಾದಿ ಕಾಲ ಮುಂದೆ ವಾಗ್ದಾನ ಚೇಸನು. ಆ ನಿತ್ಯ ಜೀವದ ನಿರೀಕ್ಷೆಯ ಆಧಾರವಾಗಿ ಸುಳ್ಳಾಡದ ದೇವರು ಆ ನಿತ್ಯ ಜೀವವನ್ನು ಕೊಡುತ್ತೇನೆಂದು ಅನಾದಿ ಕಾಲದಲ್ಲಿ ವಾಗ್ದಾನ ಮಾಡಿದ್ದಾನೆ. ಇದು ವಚನ ಏನ್ ಲೇದ ನಾವು ನಾಲ್ಕು ಅಂತೇ ಆ ಪೈ ನಿಂಚಿ ನಾಲ್ಗೋ ಲೈನ್ ಐದೋ ಲೈನ್ ಅಂದ್ರೆ ನೆಕ್ಸ್ಟ್ ಪ್ಯಾರದಲ್ಲಿ ಒಂದು ಎರಡು ನಾಲ್ಕನೇ ಲೈನ್ ಅಬದ್ಧ ಮಾಡಬೇರನಿ ದೇವುಡು ಅನಾದಿ ಕಾಲ ಮುಂದೆ ವಾಗ್ದಾನ ಚೇಸನು. ಸುಳ್ಳಾಡದ ದೇವರು ಆ ನಿತ್ಯ ಜೀವವನ್ನು ಕೊಡುತ್ತೇನೆಂದು ಅನಾದಿ ಕಾಲದಲ್ಲಿ ವಾಗ್ದಾನ ಮಾಡಿ ತನ್ನ ಕ್ಲುಪ್ತ ಸಮಯದಲ್ಲಿ ವಾಗ್ದಾನ ನೆರವೇರಿಸಿ. ಕಾಬಟ್ಟಿ ದೇವನ ಯಾಕ ಪ್ರಣಾಳಿಕಲೋ, ದೇವರ ಒಂದು ಪ್ರಣಾಳಿಕೆಯಲ್ಲಿ ಇಗೋ ನಿತ್ಯ ಜೀವ ಮುಂದೆ, ಇಗೋ ನಿತ್ಯ ಜೀವ ಇದೆ. ಯಾವ್ರಿಗೆ ನಿತ್ಯ ಜೀವ? ಯಾರಿಗೆ ನಿತ್ಯ ಜೀವ? ಯಾರೈತೆ ಪರಿಪೂರ್ಣ ಸಾಧಿಸ್ತಾರೋ ವಾಳಕೆ, ಯಾರಾದ್ರೂ ಪರಿಪೂರ್ಣತೆಯನ್ನು ಸಾಧಿಸ್ತಾರೋ ಅವರಿಗೆ ನಿತ್ಯ ಜೀವ. ಯಾರು ಪರಿಪೂರ್ಣತೆಯನ್ನು ಸಾಧಿಸಗಲ್ರೋ, ಯಾರು ಪರಿಪೂರ್ಣತೆಯನ್ನು ಸಾಧಿಸಬಲ್ಲರು, ಯಾರೈತೆ ಆಯ್ನ ಸಂಘವಲ್ಲಿ ಉಂಟಾರೋ ವಾಳು, ಯಾರು ಆತನ ಸಭೆಯಲ್ಲಿ ಇರ್ತಾರೋ ಅವರು, ಯಾರ ಪ್ರಭು ಸಂಘವಲ್ಲಿ ಉಂಟಾರೋ, ಯಾರು ಕರ್ತನ ಸಭೆಯಲ್ಲಿ ಇರ್ತಾರೆ, ಯಾರೈತೆ ದೇವನ ಚಾತ ಕುಮಾರ್ಲಿಗೆ ಸ್ವೀಕರಿಸಬಡ್ತಾರೋ ವಾಳು, ಯಾರು ದೇವರ ಮೂಲಕ ತನ್ನ ಮಕ್ಕಳನ್ನಾಗಿ ಸ್ವೀಕಾರ ಹೊಂದಿರ್ತಾರೋ ಅವರುಗಳು, ಯಾರು ದೇವನ ಚಾತ ತನ್ನ ಕುಮಾರ್ಲಿಗೆ ಸ್ವೀಕರಿಸಬಡ್ತಾರ, ಯಾರು ದೇವರ ಮೂಲಕ ತನ್ನ ಮಕ್ಕಳನ್ನಾಗಿ ಸ್ವೀಕಾರ ಮಾಡಿಕೊಳ್ಳಲ್ಪಡ್ತಾರೆ, ಯಾರೈತೆ ದೇವನ ಯಾಕ ಸಂದೇಶ ನೀನು ವೆನಕೋಸ್ತಾರ ವಾಳು, ಯಾರು ದೇವರ ವಾಕ್ಯ ಸಂದೇಶವನ್ನ ಕೇಳಿ ಹಿಂದಿರುಗಿ ಬಂದಿರ್ತಾರೋ ಅವರು. ಕಾಬಟ್ಟಿ ಯಾರು ದೇವನ ಯಾಕ ಸಂದೇಶ ವಿನಾಲ, ಯಾರು ದೇವರ ಸಂದೇಶವನ್ನು ಕೇಳಬೇಕು, ದೇವನಿಗೆ ದೂರವಾಗಿ ವಾರು, ದೇವರಿಗೆ ದೂರವಾಗಿರ್ತಕ್ಕಂಥವ್ರು, ವಾರಿ ಕೊರಕು ಯೇಸು ಕ್ರಿಸ್ತು ವಾರನ್ನ ನೇಮಿಸಿ ಅವ್ರಿಗೋಸ್ಕರ ಯೇಸು ಕ್ರಿಸ್ತನನ್ನು ನೇಮಿಸಲ್ಪಟ್ಟಿದ್ದಾರೆ. ಕಾಬಟ್ಟಿ ಇದಂತಾ ಕೂಡ ಇದೆಲ್ಲವೂ ಕೂಡ ದೇವನ ಯಾಕ ಪ್ರಣಾಳಿಕ, ದೇವರ ಒಂದು ಪ್ರಣಾಳಿಕೆ ಯೋಜನೆ. ಪ್ರಣಾಳಿಕೆಲೋ ಪ್ಲಾನ್ ಲೋ ಎನ್ನೇ ಉನ್ನಾಯಿ, ಪ್ರಣಾಳಿಕೆ ಆ ಪ್ಲಾನ್ ಅಲ್ಲಿ ಎಷ್ಟಿದಾವೆ? ನರಡಿಂಕ ಭೂಮಿ ಮೇಲೆ ಏರ್ಪಡಲೇದು, ಮನುಷ್ಯನ ಇನ್ನು ಭೂಮಿ ಮೇಲೆ ಉಂಟಾಗಿಲ್ಲ, ನರಡಿಂಕ ಪಾಪನ ಜೈಲಿ ಇನ್ನು ಮನುಷ್ಯನ ಪಾಪ ಮಾಡಿಲ್ಲ. ಆ ಎನ್ನಿ ತರ್ವಾತ ದೇವುಡು ಸೃಷ್ಟಿನ ಸೃಜಿಸ್ಟೋ, ನಂತರ ಸೃಷ್ಟಿಲೋ ದೇವುಡು ಮಾನವನ ನಿರ್ಮಿಸ್ಟೋ, ಆ ಸೃಷ್ಟಿ ನಿರ್ಮಾಣ ಮಾಡಿದ್ದು ಸೃಷ್ಟಿ ನಿರ್ಮಿಸ್ಟೋ, ಆ ಮಾನವನು ಭೂಮಿಯನ್ನು ತುಂಬಿಸಿದ್ದು, ಆ ನರಡು ಪಾಪನ ಚೇಸಿ ಪತನವಾಡು, ಆ ಮನುಷ್ಯನ ಪಾಪ ಮಾಡಿ ಪತನಗೊಂಡದ್ದು. ಅದಿಗೋ ಪಾಪನ ಚೇಸಿನಟುವಂಟಿ ವಾಡು ಮಳಿ ತಿರುಗಿ ವೆನಕ್ಕೆ ಬೆಳ್ಳು, ಪಾಪ ಮಾಡಿದಂತ ಪತನಗೊಂಡಂತ ವ್ಯಕ್ತಿಯನ್ನು ಪುನಃ ಹಿಂದೆ ಕರ್ಕೊಳ್ಳೋದು. ಈ ಸಂಗತಿಲನ್ನ ತರವಾದ ಜರುಗಿದ ಸಂಗತಿ ಇವೆಲ್ಲವೂ ಕೂಡ ನಂತರ ನಡೆದಂತ ಒಂದು ವಿಷಯ. ದೇವನ ಯಾಕ ನಿರ್ಣಯಲ್ಲೋ, ದೇವರ ಒಂದು ನಿರ್ಣಯಗಳಲ್ಲಿ ಅನಾದಿಲೋ, ಅನಾದಿಯಲ್ಲಿ ಪ್ರಭುವನ್ನು ಯೇಸು ಕ್ರಿಸ್ತು ನೇಮಿಸಬಡ್ಡಾರು, ಕರ್ತನಾದ ಯೇಸು ಕ್ರಿಸ್ತನು ನೇಮಿಸಲ್ಪಟ್ಟಿದ್ದಾನೆ. ಉಪದೇಶ ಮನ ಇರೋ ಚೆಪ್ಪುಕೊನೇ ವಾಕ್ಯ ಅನಾದಿಲೋ ನಿರ್ಣಯಿಸಬಡಿಂದಿ. ಇವತ್ತು ನಾವು ಕೇಳಲ್ಪಟ್ಟಂತ ಈ ಸಂದೇಶ, ಈ ವಾಕ್ಯ ಅನಾದಿಯಲ್ಲಿ ಏರ್ಪಡಿಸಲ್ಪಟ್ಟಿದೆ. ಉಪದೇಶ ನೀವು ಯಾರೈನಾ ವೆನಕೋಸ್ತೇ ದೇವುಡು ತನ್ನ ಕುಮಾರ್ಲಿಗಾ ಯೇಸು ಕ್ರಿಸ್ತು ದ್ವಾರ ಸ್ವೀಕರಿಸಿಟ್ಟು ಮುಂದೆ ನಿರ್ಣಯಿಸಬಡಿಂದಿ. ಉಪದೇಶವನ್ನ ಸಂದೇಶವನ್ನ ಕೇಳಿ ಯಾರು ಹಿಂದಿರುಗಿ ಬರ್ತಾರೋ ದೇವರು ಅಂತವರನ್ನು ತನ್ನ ಮಕ್ಕಳನ್ನಾಗಿ ಸ್ವೀಕಾರ ಮಾಡ್ಕೊಳ್ತಾರೆ. ದೇವನು ಕುಮಾರ್ಲಂದ್ರೆ ಉಂಡೇಟುವಂತಿ ಕ್ಷಾಮಕರಮೈನ ಸುರಕ್ಷಿತಮೈನಟುವಂತಿ ಸ್ಥಳಮು ಸಂಘಮು, ದೇವರ ಮಕ್ಕಳು ಇರುವಂತಹ ಸುರಕ್ಷಿತವಾಗಿರುವಂತಹ ಬೆಳೆಯುವಂತಹ ಒಂದು ಸಭೆ, ಒಂದು ಸ್ಥಳ ಯಾವ್ದಂತಂದ್ರೆ ಆತನ ಸಭೆ. ಪ್ರಭು ಸಂಘವನ್ನು ನಮ್ಮ ಗಂಗೆ ಕೊನಸಾಗುತ್ತೆ ಪರಿಪೂರ್ಣತಾ.
ಕರ್ತನ ಸಭೆಯಲ್ಲಿ ಪರಿಪೂರ್ಣತೆಯನ್ನ ಸಾಧಿಸಿಕೊಳ್ಳುವಂತ ದಿಕ್ಕಿನಲ್ಲಿ ಸಾಗಿದ್ರೆ ನಿತ್ಯ ಜೀವ ಸಿಗ್ತದೆ. ಪರಿಪೂರ್ಣತೆಯಲ್ಲಿ ಉಂಡು ಒಬ್ಬ ವ್ಯಕ್ತಿ ಮರಣಿಸ್ತೆ, ಪರಿಪೂರ್ಣತೆಯಲ್ಲಿ ಇದ್ದುಕೊಂಡು ಒಬ್ಬ ವ್ಯಕ್ತಿ ಸತ್ತೋದ್ರೆ ಅವನೊಂದು ಮೃತನೊಂದು ಮೃತರು ಧನ್ಯರು, ಕರ್ತನಲ್ಲಿ ನಿದ್ರೆ ಹೋಗುವವರು ಸಾಯುವವರು ಧನ್ಯರು ಅಂತ ಹೇಳ್ತಾನೆ. ಕಾಬಟ್ಟಿ ಅಲಾಂಟಿ ವಾರಿಗೆ ನಿತ್ಯ ಜೀವೋ, ಅಂತವ್ರಿಗೋಸ್ಕರ ನಿತ್ಯ ಜೀವ. ಇದಂತ ಕಡೆ ದೇವನ ಯಾಕೆ ಸಂಕಲ್ಪ ಪ್ಲಾನ್ ಲೋ ಭಾಗ ಇದೆಲ್ಲವೂ ಎಲ್ಲಿದೆ ಅಂತಂದ್ರೆ ದೇವರ ಸಂಕಲ್ಪದಲ್ಲಿ, ದೇವರ ಒಂದು ಯೋಜನೆಯಲ್ಲಿದೆ. ಕಾಬಟ್ಟಿ ಮನ ಭೋಜನ ಚೇಸಿನ ನಂತರ, ನಾವು ಊಟ ಮಾಡಿದ ನಂತರ, ಈ ಸಂಕಲ್ಪ ಭಾಗಂಗಾ, ಈ ಸಂಕಲ್ಪದಲ್ಲಿ ಒಂದು ಭಾಗವಾಗಿ ದೇವರು ನರುಣ್ಣ ಎಲ್ಲ ನಿರ್ಮಿಸಿಕೊಂಡು, ದೇವರು ಮನುಷ್ಯನನ್ನ ಯಾವ ರೀತಿ ನಿರ್ಮಾಣ ಮಾಡಿದಾನೆ, ನರುಡು ಎಲ್ಲ ಪಡಿಪೋಯಾಡು, ಮನುಷ್ಯನ ಹೇಗೆ ಬಿದ್ದೋದ, ಮಳಿ ಪಡಿಪೋಯಿನ ನರುಡು ಗುರಿಂಚಿ ದೇವನ ಏರ್ಪಾಡು ಏಂಟಿ, ಬಿದ್ದೋದಂತಹ ಮನುಷ್ಯನ ವಿಷಯದಲ್ಲಿ ದೇವರ ಏರ್ಪಾಡು ಏನು, ನರುಡು ಪಡಿಪೋಡಕ್ಕೆ ಕಾರಣಗಳೇಂಟಿ, ಮನುಷ್ಯನು ಬಿದ್ದು ಹೋಗುವುದಕ್ಕೆ ಕಾರಣಗಳೇನು. ಕಾಬಟ್ಟಿ ಸಂಗತಿಗಳನ್ನೇ ಮರಣ ಹೆಚ್ಚು. ಆದ್ರಿಂದ ವಿಷಯಗಳನ್ನ ನಾವೆಲ್ಲರೂ ಕಲ್ತ್ಕೊಳ್ಳೋಣ. ಅಂದ್ರಕ್ಕೆ ಒಂದು ಎಲ್ರಿಗೂ ವಂದನೆಗಳು.